ಸ್ನೇಹಿತರೆ, ನಾನು ಭಾಷಣಕಾರರಲ್ಲ. ನಾನು ಏನು ಅಲ್ಲಿ ಆ ಬದಿಯಲ್ಲಿ ಕೂತ್ಕೊಂಡು ಮಾತನಾಡುತ್ತಿದ್ದರು, ಇದೊಂದು ಅವಕಾಶವನ್ನು ಸಂಘದ ಅಧ್ಯಕ್ಷರಿದ್ದಾರೆ. ಸ್ನೇಹಿತರೆ, ವೇದಿಕೆಯಲ್ಲಿರುವಂತಹ ಗೌರವಾನ್ವಿತ ಕುಲಪತಿಗಳೇ, ಸಂಘದ ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಮತ್ತು ನನ್ನ ಅಧ್ಯಕ್ಷರ ಸ್ನೇಹಿತರೆ, ನಾನು ಕೆಲವು ಎರಡು ವಿಷಯಗಳನ್ನು ನನ್ನ ಸ್ನೇಹಿತರು ಬಿಟ್ಟಿರುವಂಥ ವಿಷಯಗಳನ್ನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಒಂದು ನನ್ನ ಮತ್ತೆ ವೈಬಿ ಸರ್ ಸಲಹೆ ಅವರಿರುವಂತಹ ಸಂಬಂಧ. ನಾನು ಕರೆಕ್ಟಾಗಿ 25 ವರ್ಷದ ಹಿಂದೆ ಜುಲೈ 3 ಇಂಟರ್ವ್ಯೂ ಬಂದಿದ್ದೆ ಇಲ್ಲಿ 1994 ಜಡಿ ಮಳೆ, ಈಗ ಹಾಗೆ ಬಿಸಿಲಿರಲಿಲ್ಲ, ಆಯ್ತಾ. ಸೊ 25th ರಿಪೋರ್ಟ್ ಮಾಡಿಕೊಂಡೆ. ನಾವಿಬ್ಬರು ಒಂದೇ ಬಿಲ್ಡಿಂಗ್ ಇದ್ವಿ, ಹ್ಯುಮಾನಿಟೀಸ್ ಬಿಲ್ಡಿಂಗ್ ಅಥವಾ ಕಾಮರ್ಸ್ ಬಿಲ್ಡಿಂಗ್ ಅಲ್ಲಿ. ಅವಾಗ ನನಗೆ ಅವರ ಸಂಪರ್ಕ ಇರಲಿಲ್ಲ. ಕ್ಯಾಂಟೀನ್ ಅಲ್ಲಿ ಇದೇ ಬಿಲ್ಡಿಂಗ್ ಅಲ್ಲಿ ಕ್ಯಾಂಟೀನ್, ಇಲ್ಲಿ ಕ್ಯಾಂಟೀನ್ ಇತ್ತು. ಸೊ ಕ್ಯಾಂಟೀನ್ ಮುಂದೆ ಅವಾಗ ಇದಾಗ್ತದೆ. ಅವರ ಹತ್ತಿರ ನಿಕಟ ಸಂಪರ್ಕ ಆಗಿತ್ತು. ಅವರ ಶ್ರೀಮತಿಯವರು ಇಲ್ಲಿಗೆ PhD ಮಾಡಿರುವಂತದ್ದು. ಆವಾಗ ಸ್ವಲ್ಪ ಸಣ್ಣ ಸಮಸ್ಯೆ ಇತ್ತು, ಅದು ಕೊನೆ ನಿವಾರಣೆ ಆಯಿತು. ಡಾಕ್ಟರ್ ಪಕ್ಕೀರಪ್ಪನವರ ಮಾರ್ಗದರ್ಶಕರಾಗಿದ್ದರು. ಅವಾಗ ಅವ್ರು ಹೇಳಿ ಏನು ತೊಂದರೆ ಆಗೋದಿಲ್ಲ ಮಾಡಿ ಅಂತೇಳಿ. ಅದು ಒಂದು ಆವಾಗಿಂದ ಸ್ವಲ್ಪ ನನಗೆ ಅವರ ಸಂಪರ್ಕ ಸ್ವಲ್ಪ ಇದಾಗ್ತಾ ಬಂತು. ಅವರು 3 ಹುದ್ದೆಗಳಲ್ಲಿ ಅಂಕಾರ ಮಾಡ್ತಾರೆ, ಫೈನಾನ್ಸ್ ಆಫೀಸರ್ ಆಗಿ, ಕಂಟ್ರೋಲ್ ಆಫ್ ಎಕ್ಸಾಮಿನೇಷನ್ ಆಗಿ, ರಿಜಿಸ್ಟರ್ ಗೊತ್ತಿದೆ ವಿಷಯ. ಸೊ ರಿಜಿಸ್ಟರ್ ಆಗಿದ್ದಾಗ ಸ್ವಲ್ಪ ಅವರು ಬಹಳ ಹತ್ತಿರವಾಗ್ಬೋದು, ಅದೊಂದು. ಎರಡನೇದು, ಬಹುಶಃ ನಾನು ಅವರು VC ಪೋಸ್ಟ್ಗೆ ಟ್ರೈ ಮಾಡ್ತಾ ಇದ್ರು. VC ಪೋಸ್ಟ್ಗೆ ಟ್ರೈ ಮಾಡ್ತಾ ಇರ್ಬೇಕಾದ್ರೆ ನನಗೆ, ನಾನು ಊರಿನಲ್ಲಿ ಸಿಕ್ಕಿದ್ದೇನೆ, ನನಗೆ ಅನಿಸ್ತಾ ಇದೆ, ಮೌಲ್ಡಿಂಗ್ ಇವತ್ತು ಒಂದು ಫೋನ್ ಬಂತು ಸಡನ್ ಆಗಿ, ಹೀಗೆ ನಿಮ್ಮಲ್ಲಿ ಒಬ್ಬರು ವೈಪಿ ಅಂತಿದ್ದಲ್ಲ ಯಾರು ನೀವು ಅಂತ ಕೇಳಿಬಿಡ್ತಾ ಯಾರು, ಅವರೇನೋ ರಾಮನ್ ಅಂತೆ, RSS ಅಂತೆ. ಅದು ಫೋನ್ ಬಂದಿದ್ದು ಮಾಜಿ ಮುಖ್ಯಮಂತ್ರಿಗಳ ಸಂಬಂಧಿಕರ ಫೋನ್. ಹೇಗೆ ಅವರು, ಅವರ ಸ್ವಭಾವ ಹೇಗೆ, ಹೀಗೆ ನನಗೆ. ನಾನು ಹೇಳಿದೆ ಅವರು ಬ್ರಾಹ್ಮಣರಿರುವವರು, ಆದರೆ ಅವರಲ್ಲಿ ಬ್ರಾಹ್ಮಣ್ಯತೆ ಇಲ್ಲ, ಭಾಳ ಸರಳ ಜೀವಿ, ಸ್ನೇಹಜೀವಿ. ಸೊ ನೀವು ಕಣ್ಣು ಮುಚ್ಕೊಂಡು ಅವರಿಗೆ ಇದು ಮಾಡ್ಬೋದು ಅಂತ ಹೇಳಿ ನಾನು ಅವರಿಗೆ ಫೋನ್ ಮಾಡಿದೆ. ಇಮೇಲ್ ಅವರಿಗೆ ಕಾಲ್ ಮಾಡಿ ಹೇಳಿದೆ, ಸರ್ ಹೀಗೆ ಫೋನ್ ಬಂದು, ಸರ್ ಮೂವ್ ಮಾಡಿ, ಗೋ ಆಯ್ತು, ಸೀರಿಯಸ್ ಟ್ರೈ ಮಾಡಿ ಅಂತ ಹೇಳಿ. ಸೊ ಇದು ನನ್ನ ಅವರ ಸ್ವಲ್ಪ ಇದಾಗಿ. ನಂತರ ಬಂದಿದ್ದು ನನಗೆ, ನಾನು ಅವರು ಚಾರ್ಜ್ ತಗೊಂಡಾಗ ಇವರು ಒಬ್ಬ ಮನೆಯ ಮಗ ಅಂದರೆ ಸನ್ನದ್ದಿ ಸಾಯಿಲ್ ಅಂತ ಎಲ್ಲ ಹಾಗೆ. ಯಾಕಂದ್ರೆ ಇದುವರೆಗೂ ಬಂದಂಥವ್ರು ಎಲ್ಲರೂ ಒಂದು ರೀತಿಯ ಅಳಿಯಂದಿದ್ದ ಹಾಗೆ, ಬರೀ ಆಲ್ಮೋಸ್ಟ್ ಶೇಖಲಿ ಅಂತ ಹೇಳಿದ್ದು ಮನೆ ಮಂದಿದ್ದವರೆಗೂ ಅಳಿಯಂದ್ರೆ ನಮ್ಮಲ್ಲಿ ಅಳಿಯ ಮನೆ ಕೊಳೆಯ. ಆದರೆ ಮನೆ ಮಗ ಹಂಗೆ ಮಾಡಬಹುದು ಆಯ್ತಲ್ಲ, ಎಲ್ಲ ಮನೆ ಮಕ್ಕಳು ಸಹ ಸುಳ್ಳಿರಲ್ಲ ಕಂಡಿರಲ್ಲ, ಆದರೆ ಮನೆ ಮಗ ಮಾತ್ರ ಕಳ್ಳ ಆಗ್ಬಾರ್ದು, ಸುಳ್ಳಾಗ್ಬಾರ್ದು, ಬಹಳ ಪ್ರಾಮಾಣಿಕನಾಗಿರ್ಬೇಕಾಗುತ್ತೆ, ಹಾಗಿದ್ರೆ ಮಾತ್ರ ಆ ಮನೆ ಮುಂದೆ. ಸೊ ಹಾಗಾಗಿ ನಾನು ಅವರಲ್ಲಿ ಕೇಳಿಕೊಳ್ಳೋದೇನು ಅಂತಂದ್ರೆ, ನಮಗೆ ಏನು 1914 ನಾನು ಹೆಚ್ಚಿನ ಸ್ನೇಹಿತರು ಇರ್ತಾರೆ, ಒಂದು ರೀತಿಯ ಸೂತಕದ ಚಾಯೆ ಕ್ಯಾಂಪಸ್ನಲ್ಲಿ. ಸೂತಕ ಚಾಯೆ ಅಂದರೆ ಅಷ್ಟು ಸಂಭ್ರಮದ ಇರಲಿಲ್ಲ, ಕೆಲವರಿಗೆ ಮಾತ್ರ ಸಂಭ್ರಮದ ವಾತಾವರಣ ಇತ್ತು, ಹೆಚ್ಚಿನವರಿಗೆ ಸಂಭ್ರಮದ ವಾತಾವರಣ ಇಲ್ಲ. ಹಾಗಾಗಿ ನಿಮ್ಮ ಅವಧಿಯಲ್ಲಿ ಆ ಸಂಭ್ರಮ ಅದು ಆಗಬೇಕು, ಏನೇನು ಲ್ಯಾಪ್ಸಸ್ ಆಗಿದ್ದಾವೆ ಅದೆಲ್ಲವನ್ನೂ ಸರಿಪಡಿಸಿ ದಯವಿಟ್ಟು, ಏನು ಯೂನಿವರ್ಸಿಟಿಯ ಡಿಫ್ರೆನ್ಸ್ ಅಂತ ಇದೆಯಲ್ಲ ಅದನ್ನು ದಯವಿಟ್ಟು ಆ ಟೈಟಲ್ ಏನಿದೆ ಅದನ್ನು ಕಾಪಾಡಬೇಕು ಅಂತ ಹೇಳಿ ತಮ್ಮ ಮತ್ತೊಮ್ಮೆ ಕೇಳಿಕೊಂಡು ನನ್ನ ಇದನ್ನು ಪ್ರೀತಿಯ ಮಾತುಗಳಿದ್ದವು, ಆ ರೀತಿಯ ಮಾತುಗಳಿದ್ದವು, ನೇರವಾದ ಮಾತುಗಳಿದ್ದವು, ಹಾಗೆಯೇ ದಾರಿದೀಪವಾಗುವ ಮಾತುಗಳು ಕೂಡ ಇದ್ದು ಎಲ್ಲರಿಗೂ ವಂದನೆಗಳು. ಇದೊಂದು ಕೂಡು ಕುಟುಂಬ ಇರುವ ಹಾಗೆ, ನಮ್ಮ ವಿಶ್ವವಿದ್ಯಾಲಯ ಅಂದರೆ ಒಂದು ಕೂಡು ಕುಟುಂಬ. ಇದರಲ್ಲಿ ಭಿನ್ನ ಭಿನ್ನ ವಿಷಯಗಳ ವಿಭಾಗಗಳಿದೆ, ನಾವು ಬೇರೆ ಬೇರೆ ವಯೋಮಾನದ ವ್ಯಕ್ತಿತ್ವಗಳಿದ್ದಾರೆ, ಭಿನ್ನ ಭಿನ್ನ ಅಭಿಪ್ರಾಯಗಳಿವೆ, ಭಿನ್ನಾಭಿಪ್ರಾಯಗಳು ಇದೆ, ಅವೆಲ್ಲವನ್ನ ಮುನ್ನಡೆಸುವ ಒಬ್ಬ ಯಜಮಾನನಾಗಿ ನಮಗೆ ನೂತನ ಕುಲಪತಿಗಳು ಬಂದಿದ್ದಾರೆ. ಯಜಮಾನರು ತುಂಬಾ ಮಂದಿ ಬರ್ತಾರೆ, ಆದರೆ ಪ್ರೊಫೆಸರ್ ವೈಪಿ ಅವರಲ್ಲಿ ನಮ್ಮ ಹೊಸ ನಿರೀಕ್ಷೆಗಳಿವೆ. ಯಾಕಂದ್ರೆ ಅವರಲ್ಲಿ ಕೇವಲ ಯಜಮಾನರ ಗುಣ ಮಾತ್ರ ಅಲ್ಲ, ಒಂದು ಕುಟುಂಬವನ್ನ ಮುನ್ನಡೆಸುವ ಒಂದು ತಾಯಿ ಹೃದಯ ಕೂಡ ಇದೆ. ಈ ಕಾರಣದಿಂದ ನಮಗೆ ಹೊಸ ನಿರೀಕ್ಷೆಗಳಿವೆ. ಅವರು ಮೊದಲ ಈ ವೇದಿಕೆಯಲ್ಲಿಯೇ ಈ ಓಪನ್ ಬುಕ್ಸಿನ ಮೊದಲ ದಿನ ಮಾತಾಡಿದ್ದು ಮಕ್ಕಳ ಬಗ್ಗೆ, ಇದು ಈ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ಸ್ನೇಹಿ ಆಗಬೇಕು ಅಂತ. ಅನಂತರ ಅವರು ಮಾತನಾಡಿದ್ದು ಪರಿಸರದ ಪ್ರೀತಿಯ ಬಗ್ಗೆ, ಪರಿಸರ ಸ್ನೇಹಿ ಕ್ಯಾಂಪಸ್ ಮಾಡಬೇಕು, ಇಂತಹ ಮೃದು ಕಾಳಜಿಯುಕ್ತ ಮನಸ್ಸುಳ್ಳ ಹೊಸ ಕುಲಪತಿಗಳು ನಿಮಗೆ ಬಂದಿದ್ದಾರೆ. ಇದೀಗ ಮೂಟ ಮತ್ತು SASTCLನ ಪರವಾಗಿ, ಅಸೋಸಿಯೇಷನ್ ಪರವಾಗಿ, ಸಾರಿ SASTC ಅಸೋಸಿಯೇಷನ್ನ ಪರವಾಗಿ ಹೊಸ ಕುಲಪತಿಗಳಿಗೆ ಗೌರವ ಸನ್ಮಾನವನ್ನು
ಅರ್ಥಿಸುವ ಸಮಯ. ಈ ಎರಡೂ ಸಂಸ್ಥೆಗಳ ಅಧ್ಯಕ್ಷರಾದ ಪ್ರೊಫೆಸರ್ ವಿಶ್ವನಾಥ್ ಮತ್ತು ಪದಾಧಿಕಾರಿಗಳು ಸೇರಿಕೊಂಡು ಪ್ರೊಫೆಸರ್ ಪಿ ಎಸ್ ಎಡಪಡಿತಾಯ ಅವರನ್ನ ನೂತನ ಕುಲಪತಿಯ ಹುದ್ದೆಗೇರಿರುವ ಇವರನ್ನ ಇದೀಗ ಗೌರವದಿಂದ ಅಭಿನಂದಿಸುವುದಕ್ಕಿದ್ದೇವೆ. ಮಂಗಳೂರು ಯೂನಿವರ್ಸಿಟಿ ಟೀಚರ್ಸ್ ಅಸೋಸಿಯೇಷನ್ ಮತ್ತು ಮಂಗಳೂರು ಯೂನಿವರ್ಸಿಟಿ ಎಸ್ ಸಿ ಎಸ್ ಟಿ ಎಂಪ್ಲಾಯೀಸ್ ಅಸೋಸಿಯೇಷನ್ ಈ ಎರಡು ಸಂಸ್ಥೆಗಳ ಪರವಾಗಿ ನಮ್ಮೆಲ್ಲರ ಪರವಾಗಿ ಇದೀಗ ನೂತನ ಕುಲಪತಿಗಳಾದ ಪ್ರೊಫೆಸರ್ ಪಿ ಎಸ್ ಎಡಪಡಿತಾಯಿಗಳಿಗೆ ಗೌರವದ ಅಭಿನಂದನೆಗಳು. ಕುಲಪತಿಗಳಿಂದ ಇದೀಗ ಮಾತುಗಳು ನಮ್ಮನ್ನು ಉದ್ದೇಶಿಸಿ. ನನ್ನ ಸ್ನೇಹಿತರಾದಂಥ ಪ್ರೊಫೆಸರ್ ವಿಶ್ವನಾಥ್ ಅವರೇ, ಪ್ರೊಫೆಸರ್ ಜಗದೀಶ್ ಪ್ರಸಾದ್ ಅವರೇ, ಪ್ರೊಫೆಸರ್ ದೇವೇಂದ್ರಪ್ಪ ಅವರೇ, ಈ ಎಸ್ ಹೇಳಲಿಕ್ಕೆ ಹೋದರೆ ಕುಲಪತಿಗಳಿಗೆ ಸಮಸ್ಯೆ ಇಲ್ಲ, ಅವರು ಬಹಳ ಆತ್ಮೀಯರನ್ನೇ ಬಿಟ್ಟು ಹೋಗ್ತೇವೆ ಪಕ್ಕ ಬರಲ್ಲ. ಒಂದು ಪ್ರಾಯದೋಷ, ಇನ್ನೊಂದು ಹೊಸ ಕೆಲಸದ ಒತ್ತಡ ನೀವೆಲ್ಲ ಅನುಭವಿಸಿರಲಿಲ್ಲ, ಶಿವಲಿಂಗನವರು ಅನುಭವಿಸಿರ್ತಾರೆ. ಆ ಒತ್ತಡಗಳಿಂದ ಏನಾಗ್ತದೆ, ಕೆಲವು ಅಗತ್ಯ ಸಂದರ್ಭದಲ್ಲಿ ಮೆಮೊರಿ ಲಾಸ್ ಆಗುತ್ತದೆ. ಅದಕ್ಕೆ ನಾವು ಹೆಚ್ಚಾಗಿ ಎಸ್ ಹೇಳಿಕ್ಕೆ ಹೋಗಲ್ಲ ಅಥವಾ ಪಟ್ಟಿ ಇಟ್ಕೊಂಡು ಹೋಗ್ತೇವೆ ಕುಲಪತಿಗಳು. ಹಾಗೆ ನನ್ನ ಸ್ನೇಹಿತರಾದಂಥ ಪ್ರೊಫೆಸರ್ ಶಿವಲಿಂಗನವರೇ, ರಿಜಿಸ್ಟರ್ ಆದಂಥ ಪ್ರೊಫೆಸರ್ ಹೇಮಕಾಂತ್ ಅವರೇ, ನೂತನ ಹಣಕಾಸು ಇದ್ದಾರಂತಹ ಪ್ರೊಫೆಸರ್ ಶ್ರೀಪತಿಗಳಿದ್ದಾರೆ, ಮತ್ತೆಲ್ಲ ಇಲ್ಲಿ ಸೇರಿದಂತಹ ಪ್ರಾಧ್ಯಾಪಕ ಪ್ರಾಧ್ಯಾಪಕ ಬಂದಿದ್ದೇನೆ, ಎಸ್ ಎಸ್ ಟಿ ಅಸೋಸಿಯೇಷನ್ನ ಎಲ್ಲ ಅಧಿಕಾರಿಗಳೇ, ಆಫೀಸ್ ಬ್ಯಾರಕ್ಸ್. ಇದರಲ್ಲಿ ಯಾಕೆ ಆಗಿದ್ರೆ ಖಾಲಿ ಒತ್ತಡದಿಂದ ಅಲ್ಲ, ಯಾಕಂದ್ರೆ ನನಗೆ ಸನ್ಮಾನ ಸ್ವೀಕರಿಸಿದ ಅನುಭವ ಇಲ್ಲ. ಈ ಸನ್ಮಾನ ಸ್ವೀಕರಿಸಿ ನಮ್ಮ ಆತ್ಮೀಯರು ಮಾತಾಡ್ತಾರಲ್ಲ, ಆಗ ನಾವು ಮಂತ್ರ ಮುಗ್ಧ ಆಗ್ತವೆ, ಆಲೋಚನೆಗಳು ಬರೋದಿಲ್ಲ. ಒಳಗಿಂದ ಒಳಗೆ ನನಗೆ ಅನಿಸದೆ ಡಿ ಯು ರಿಯಲಿ ಡಿಸರ್ವ್ ದೀಸ್ ಥಿಂಗ್ಸ್. ನನಗೆ ಫಸ್ಟ್ ಟೈಮ್ ನನ್ನ 32 ವರ್ಷ ಅನುಭವದ ಯಾವುದು ಯು ಜಿ ಸಿ ಪಿ ಎಸ್ ಸಿಯಲ್ಲಿ ಬರೋದು, 32,000 ರೂಪಾಯಿ ಸಂಬಳ ಇರೋದು ಮುಂದಿನ ತಿಂಗಳು, ನೆಕ್ಸ್ಟ್ ತಿಂಗಳು 1,00,000 ರೂಪಾಯಿ ಬರುವಾಗ ಆ ರಾತ್ರಿ ಪೂರ್ತಿ ನಿಮ್ಮ ಹಣೆಗೆ ದೇವರ ಹಣೆಗೆ ನಮ್ಮಾಗಲಿ. ಇದು ನಿಜವಾಗಿ ಈ ಆಗಲಿ ಸಾಧ್ಯ ಅಂತ ಕ್ಯಾನ್ ಯು ಸಸ್ಟೈನ್ ದಿಸ್ ಟೆಂಪೋ, ಇದೇನು ಅಂತ ವಿಶ್ವಾಸ ಹತ್ರ ಹೇಳಿದೆ. ನಿದ್ದೆ ಬರೋದಿಲ್ಲ, ಏನಾಯ್ತು ಕಾಯಿಲೆ ನಿಮಗೆ, ರೋಗ ಏನಾಯ್ತು, ನಿದ್ದೆ ಬರೋದು ಯಾರ್ಯಾರು ಕಾಲೆಯಲ್ಲಿ ಯಾವ್ದು ಬಂದರೆ ಇಲ್ಲಿರಲಿಲ್ಲ. ಈಗ 1,00,000 ಸಂಬಳ ಲಾಸ್ಟ್ ಟೈಮ್ 30 ರೂಪಾಯಿ ತಪ್ಪಿ ಏನಾದ್ರು ಆಗಿರ್ಬೇಕು, ಸರ್ಕಾರದಲ್ಲಿ ಏನೋ ಎಡವಟ್ಟಾಗಿರ್ಬೋದು, ಅಥವಾ ನಾನು 1,00,000 ರೂಪಾಯಿ ಸಂಬಳ ಕೆಲಸ ಮಾಡದೇ ಇಲ್ಲ ನಾನು ಏನಪ್ಪ. ಆಗ ಅವರು ಮಾತು ಹೇಳಿದ್ರು, ನಿಮ್ಮ ಶಿಷ್ಯರಿರಲಿಲ್ಲ ಎಷ್ಟು ಸಂಬಳ ತಗೊಳ್ತಾರೆ ಗೊತ್ತಾ, ಸಾಫ್ಟ್ವೇರ್ನಲ್ಲಿ ನೀವೇ ಎಂ ಕಾಮ್ ಕಲಿಸಿದವರು ಬೈ ಡಿಫಾಲ್ಟ್, ನಾಟ್ ಬೈ ಡಿಸೈನ್, ಬೈ ಡಿಫಾಲ್ಟ್ ಅವರು ಓಡಾಕ್ಲಿಲ್ಲ ಅಲ್ಲಿ ಇಲ್ಲಿ ಹೋಗಿರ್ತಾರೆ ಯಾವುದೋ ಒಂದು ಹೆಚ್ ಆರ್ ಅದಕ್ಕೆಲ್ಲ ಅವರಿಗೆ 1,00,000 ರೂಪಾಯಿ ಸಂಬಳ ಉಂಟು ಕರೆಕ್ಟ್ ಅಂತ ಹೇಳಿ ಅವ್ರು ತೊಗೊಂಡಿದ್ದಾರೆ. ಸೊ ಹಾಗೆ ಆಗುತ್ತೆ ಇಲ್ಲಿ ತುಂಬ ನೀವೆಲ್ಲ ಮಾತಾಡಿದ್ರಿ. ನಾನು ಕೇಳ್ತಾ ಇದ್ದೆ ಪ್ರೊಫೆಸರ್ ಬಾಲಕೃಷ್ಣ ಹೇಳಿದ್ರು, ಅವರು ನಮಗೆ ಭಾಳ ಹಿಂದಿನಿಂದ ಬೇರೆ ಬೇರೆ ಕಾರಣಕ್ಕೆ ಭಾಳ ಆತ್ಮೀಯರು, ನಮ್ಮಲ್ಲಿ ಇಬ್ಬರಲ್ಲಿ ಒಂದು ಕನ್ಸ್ಟ್ರಕ್ಟಿವ್ ಡಿಸೆಂಟ್ ಇತ್ತು, ಇವತ್ತಿಗೂ ಇದೆ ಅದು, ಅದು ಇಲ್ಲದೆ ಜೀವನ ನಡೆಯುವುದಿಲ್ಲ. ಡಿಸೆಂಟ್ ಬೇಕು, ಡಿಸ್ಕಂಫರ್ಟ್ ಬೇಕು. ನಾನೆಲ್ಲ ಕಮಿಟಿಗೆ ಹಾಕುವಾಗ ಪ್ರೊಫೆಸರ್ ಏನ್ ಕಾಂಗ್ರೆ ಹೇಳ್ತಾ ಇದ್ದೆ, ಅವ್ರು ಹೀಗೆ ಮಾಡ್ತಾರೋ ಇವ್ರು ಹೀಗೆ ಮಾಡ್ತಾರೋ ನನಗೆ ಬೇಡ, ಹಾಗೆ ಮಾಡೋರೇ ಬೇಕು, ಒನ್ ಹೂ ಚಾಲೆಂಜಸ್ ಮೀ ಸೊ ದಟ್ ವೈಸ್ ಚಾನ್ಸಲರ್ ಕ್ಯಾನ್ ಬಿ ಕಂಟಿನ್ಯೂಸ್ಲಿ ಅಲರ್ಟ್ ಅಂಡ್ ಅಟೆಂಟಿವ್, ಹೀ ಕ್ಯಾನ್ ಡೆಲಿವರ್ ದ ಗೂಡ್ಸ್. ಇದು ಬೇಕಾಗುವಂಥದ್ದು. ಅದ ಕಾರಣ ನನ್ನ 4 ವರ್ಷ ಅಡ್ಮಿನಿಸ್ಟ್ರೇಷನಲ್ಲಿ ಕಮಿಟಿಯಲ್ಲಿ ಹಾಕೊಳ್ಳುವಾಗ ಒಬ್ಬರು ನನ್ನ ಚಾಲೆಂಜ್ ಮಾಡೋರು ಇದ್ದೇ ಇರ್ತಾರೆ. ಇಲ್ಲಿ ಎಂಪ್ಲಾಯ್ ಅಂತ ಹೇಳಿದ್ರೆ ನನ್ನ ದೌರ್ಭಾಗ್ಯ, ಯಾರೋ ಒಬ್ಬರೇ ಇದ್ರೆ ಅಂತ ಎಂಪ್ಲಾಯ್ ಹಾಕ್ತೇನೆ ನಾನು, ಬಿಕಾಸ್ ಐ ವೆಲ್ಕಮ್
and I look forward to constructive dissent in administration. ಹಾಗೆ unconditional love ಮತ್ತು support ನಿಮಗೆ ಇದೆ ಅಂತ ಅವ್ರಿಗೆ ಕೊಟ್ಟರು. ಹಾಗೆ ನಾವು ಇನ್ನೊಬ್ಬರು ಸ್ನೇಹಿತರಾದ ಸೋಮಶೇಖರ ಅವರು ಹೇಳಿದ್ರು, ವಿದ್ಯಾರ್ಥಿಗಳು ಇಲ್ಲ ಅಂತ ಹೇಳಿದ್ರೆ ನಾವು ಯಾರು ಇಲ್ಲ ಅಂತ, ಯಾಕಂದ್ರೆ ನಮ್ಮ ಇಬ್ಬರ ವೇವ್ಲೆಂತ್ ಒಂದೇ ರೀತಿ ಇದೆ, ಆದರೆ ನಮ್ಮ ಯೋಚನೆಗಳು ಕೂಡ ಒಂದೇ ರೀತಿಯಲ್ಲಿದೆ, ಬಟ್ ಸ್ಟ್ರಾಟಜೀಸ್ ಬೇರೆ ಬೇರೆ ಆಗಿದೆ. ಯಾಕಂದ್ರೆ ಅವರ ಸೈನ್ಸ್ ಬ್ಯಾಕ್ಗ್ರೌಂಡ್, ನಾನು ಕಾಮರ್ಸು, ಅದರಲ್ಲಿ ಕೂಡ ಕಮರ್ಷಿಯಲ್ ಅವರು ಹೆಚ್ ಆಗಿದೆ ಮಾನವ ಸಂಪನ್ಮೂಲ ಅಭಿವೃದ್ಧಿ. ಸೊ ಆದ ಕಾರಣ ಅಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರು ವಿದ್ಯಾರ್ಥಿಗಳು ಆಮೇಲೆ ಅವರನ್ನು ಅದಕ್ಕೆ ಬೇಕಾದ ಪೂರಕವಾದ ವಾತಾವರಣ ಕಲ್ಪಿಸುವಂತ ಅವರು ಉಪನ್ಯಾಸಕರು, ಅವ್ರು ಒಳ್ಳೆ ಕೆಲಸ ಮಾಡುವಾಗ ಬೆನ್ನು ತಟ್ಟಿ ಪ್ರೋತ್ಸಾಹಿಸುವಂತ ಕುಲಪತಿಗಳ ಆಡಳಿತ ಕೊನೆಗೆ ಬರುವಂತದ್ದು, ನಾನು ಕೂಡ ಅದನ್ನು ಹೇಳ್ತಿರುವಂತದ್ದು, ಆಡಳಿತ ಬ್ಯಾಕಲ್ಲಿ ಇರುತ್ತೆ, ಆಡಳಿತದಲ್ಲಿ ಫಸ್ಟ್ ಇವರು ನಾನ್ ಟೀಚಿಂಗ್ ಸ್ಟಾಫ್ ಅಂತ ಹೇಳಿದೆ ನಾನು, ಶಿಕ್ಷಕೇತರ ನೌಕರರು ಅವ್ರು ಇಲ್ಲ ಅಂತ ಹೇಳಿದ್ರೆ ನಾವು ಹುಡುಗ ಆಫೀಸ್ ಅದು ದೋರ್ಬಿಡಿದು ಅಂತ ಹೇಳಿದ್ರಲ್ಲ ಜಾತ್ರೆಯಲ್ಲಿ, ಅದಕ್ಕೆ ಮಾತ್ರ ಆಗ್ತೇವೆ ನಾವು. ಆದ ಕಾರಣ ಸೋಮಶೇಖರ ಹೇಳಿದ ಫುಲ್ ಕನ್ಫಿಡೆನ್ಸ್ ಇದೆ. ಅವರ ಒಟ್ಟು ಸಾರಾಂಶ ಏನಂತ ಹೇಳಿದ್ರೆ, ನೀವೆಂತ ಲೀಡರ್ ಆಗಬೇಕಂದ್ರೆ ಸರ್ವೆಂಟ್ ಲೀಡರ್ಶಿಪ್ ಅಂತ ಕರಿತೇವೆ. ಮಹಾತ್ಮ ಗಾಂಧೀಜಿ ಅವರ ಒಂದು ಟ್ರಸ್ಟಿಶಿಪ್ ಮ್ಯಾನೇಜ್ಮೆಂಟ್ ಇರುವಂತದ್ದು ಸರ್ವೆಂಟ್ ಲೀಡರ್ಶಿಪ್. ಸೊ ಅದನ್ನು ಕೂಡ ನಾನು ಹೇಳಿದೆ. ಮತ್ತೆ ರೆಕಗ್ನಿಷನ್ ಫಾರ್ ದ ಜಾಬ್ ಬೆಲ್ಡ್ ಬಹಳ ಮುಖ್ಯ, ಕೆಲವು ವರ್ಷಗಳು ನನಗೆ ಸಿಕ್ಕಿಲ್ಲ, ಅದು ಬೇರೆ ಬೇರೆ ರೀತಿಯಲ್ಲಿ ಆಗ್ತಿತ್ತು, ಅಪಾತ್ರ ದಾನ ಆಗ್ತಿತ್ತು ಅಂತ ಹೇಳೋದನ್ನು ಬೇರೆ ಹೇಳಿದ್ರು. ರೆಕಗ್ನಿಷನ್ ಹೇಳುವಂಥದ್ದು ಅಪಾತ್ರ ದಾನ ಆಗಲ್ಲ, ಯಾರು ಒಳ್ಳೆ ಕೆಲಸ ಮಾಡ್ತಾರೆ ರೆಕಗ್ನಿಷನ್, ಯಾರು ಕೆಲಸ ಮಾಡೋದಿಲ್ಲೋ ಅವರಿಗೆ ಮೋಟಿವೇಶನ್. ಪ್ರತಿಯೊಬ್ಬರಿಗೆ ಒಂದೊಂದು ಸ್ಥಾನಮಾನ ಗೌರವ ಇದ್ದೇ ಇರುತ್ತೆ ಆಡಳಿತದಲ್ಲಿ, ಅದನ್ನು ನಾನು ಖಂಡಿತ ನಿಮಗೆ ನಡೆಸಿಕೊಡೋಕ್ಕೆ. ಹಳಿ ತಪ್ಪಿರುವ ವ್ಯವಸ್ಥೆ ಅಂತ ಹೇಳಿದೆ, ಹಳಿ ತಪ್ಪಿದ್ದಲ್ಲ, ಹಳಿಯೇ ಇಲ್ಲ ಅಂತ ನನಗೆ ನಿನ್ನೆ ಗೊತ್ತಾಗಿದೆ. ಆದ ಕಾರಣ ಫಸ್ಟ್ಗೆ ನಾನು ಹಳಿ ಹಾಕಬೇಕು, ಆಮೇಲೆ ವ್ಯವಸ್ಥೆಯನ್ನು ಕೂರಿಸಬೇಕು, ಆನಂತರ ರೈಲು ಓಡಬೇಕು. ಸೊ ಆಮೇಲೆ ಪ್ರೊಫೆಸರ್ ಟಿ ಮಲ್ಲಿಕಾರ್ಜುನಪ್ಪ ಅವರು ನನಗೆ ಟೀಚರ್ಗೆ ಸಮಾನ, ಯಾಕೆಂದ್ರೆ ನಾನು ಸ್ಟೂಡೆಂಟ್ ಆಗಿರುವಾಗಲೇ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಆನಂತರ ಅವರು ಕಲೀಗಾಗಿದ್ದರೂ ಕೂಡ ಪರ್ಟಿಕ್ಯುಲರ್ ಒಂದು ಸಬ್ಜೆಕ್ಟಲ್ಲಿ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟಲ್ಲಿ ಆಲ್ ಇಂಡಿಯಾ ಎಕ್ಸ್ಪರ್ಟ್. ಇವತ್ತು ಒಂದು ಕಾಲದಲ್ಲಿ ಸೌತ್ ಇಂಡಿಯಾ ಎಕ್ಸ್ಪರ್ಟ್ ಇರ್ತಿದ್ದೆ, ಇವತ್ತು ಆಲ್ ಇಂಡಿಯಾ ಎಕ್ಸ್ಪರ್ಟ್. ಇಂಟರ್ನ್ಯಾಷನಲ್ಲಿ ಕೂಡ ಅವರಿಗೆ ರೆಕಗ್ನಿಷನ್ ಇದೆ. ಬಹಳ ಹಂಪಲ್ ಸಿಂಪಲ್ ಮ್ಯಾನ್, ಅನ್ಅಸ್ಯೂಮಿಂಗ್ ಕ್ಯಾರೆಕ್ಟರ್. ಮತ್ತೆ ನೀವು ಬೈರಿ, ಅವ್ರು ಏನ್ ಹೇಳ್ತಾ ಹೋಗ್ತಾನೆ, ಅವನಿಗೆ ಆಯ್ತು, ನನಗೆ ಬಂದಾಯ್ತು, ನಮ್ದು ದುರ್ಗದ್ದು, ಅವನದು ಅಲ್ಲಿ ಏನ್ ಹೇಳ್ತಾ ಇರ್ತಾನೆ, ಪರವಾಗಿಲ್ಲ ಅಂತ ಲೆಟ್ ಗೋ ಫೀಲಿಂಗ್ ಉಂಟಲ್ಲ ಅವರಿಂದ ನಾನು ಎಷ್ಟೋ ಕಲ್ತಿದ್ದೇನೆ. ನನಗೇನಾಗುತ್ತೆ ಪ್ರಪಂಚ, ನಾನು ಆನೆ ಮೇಲೆ ಹೋಗ್ತಿದ್ದೆ, ನಾಯಿ ಒಳ್ಳೆ ಹೋಗಲಿಲ್ಲಪ್ಪ. ಸೊ ಇದು ಕಲಿಬೇಕಾದದ್ದು ಒಂದು ಅವರ ಹತ್ರ, ಮತ್ತೊಂದು ಪ್ರೊಫೆಸರ್ ಟಿ ಎಂ ಶ್ರೀಧರ್ ಅವರಿಗೆ ಇರ್ಲಿಕ್ಕೆ ಇವತ್ತು. ಸೊ ಅವರಿಂದ ಕೂಡ ನಾನು ತುಂಬ ಕಲ್ತಿದ್ದೇನೆ. ಸೊ ಎಂ ಬಿ ಎ ಡಿಪಾರ್ಟ್ಮೆಂಟ್ ಅವರು ಬರ್ತಾರೆ, ಮತ್ತು ಮುಸ್ತೇರಿಗೆ ಮತ್ತು ನಾವು ಜೊತೆಗೆ ಸಮಾನ ದುಃಖಿಗಳು ಆಗಿದ್ದವು, ಸಮಾನ ಸುಖಿಗಳಾಗಲಿಲ್ಲ, ಯಾಕಂದ್ರೆ ಪಿ ಎಚ್ ಡಿ ಮಾಡಿದ ನಮ್ಮ ಗೈಡ್ ಪ್ರೊಫೆಸರ್ ಎಂ ಪಿ ಸುಬ್ರಹ್ಮಣ್ಯನ್ ಆಗಿದ್ರು. ಸೊ ಕ್ವಾಲಿಟಿ ಬಗ್ಗೆ ಭಾಳ ಎಕ್ಸ್ಪೆಕ್ಟ್ ಮಾಡ್ತಿದ್ರು ಅವರು. ಹಾಗೆ ಅವರು ಡ್ರೀಮ್ ಕಮ್ ಟ್ರೂ ಅನುಭವ ಆಯ್ತು ನಮಗೆಲ್ಲ, ಮಂಗಳ ಆಲಿನ ಅಸೋಸಿಯೇಷನ್ಗೆ ನಾನು ಯಾರಿದ್ರು ಅದೆಲ್ಲ ಹೇಳಿದ್ರು ಅವರು. ನಾನು ಎಂಥದ್ದೇನು ಮಾಡಲಿಲ್ಲ, ಉಳಿದವ್ರು ಏನು ಮಾಡಲಿಲ್ಲೋ ಅದನ್ನು ನಾನು ಮಾಡಿದೆ, ಯಾಕಂದ್ರೆ ಯಾರಾದರೂ ಮಾಡಬೇಕಿತ್ತಲ್ಲ ಅದನ್ನು ಮಾಡಿದೆ. ಪಡಿದ್ದೇನಾಗಿ ನಾನು ಜನ ಆಗಬೇಕು ಅಂತ ಯಾವುದೂ ಇಲ್ಲವೇ ಮಾಡಲಿಲ್ಲ. ಆಮೇಲೆ ಪ್ರೊಫೆಸರ್ ಬಿ ಶೇಖ್ ಆಲಿ ಅಂತ ಹೇಳಿದ್ರು, ನಾನು ಆ ಶೇಖ್ ಆಲಿ ಅವರ ದೊಡ್ಡ ಅಭಿಮಾನಿ ಬೇರೆ ಬೇರೆ ಕಾರಣ. ಒಂದು ಇಂಗ್ಲಿಷ್ ನಾನು ಅವರಾಗೆ ಮಾತಾಡಬೇಕು ಅಂತ ಕನಸು ಕಂಡವ ಲೆಕ್ಚರ್, ಟೆಂಪರ್ ಲೆಕ್ಚರ್ ಆಗಿರುವ ಅವರು, ಮಹಾತ್ಮ ಗಾಂಧಿ ಅಲ್ಲ ಮಹಾವೀರ ಪೈಗಂಬರ ಅದನ್ನು ಹೇಳ್ತಾ ಹೋಗುವಂತದ್ದು ಇದಿದೆ ನಾನ್ ಸ್ಟಾಪ್ ಅದು ಪ್ರೆಸ್ ಆಗಿ ನಾನ್ ಸ್ಟಾಪ್ ಆಗಿ ಹೇಳ್ತದ್ದು ಇವತ್ತಿಗೂ ನನಗೆ ಕೇಳ್ತಾ ಇದೆ. ಹೀಗೆ ಆ ಮುಖದಲ್ಲಿ ನಗು, ಆ ಮುಖದಲ್ಲಿ ಇದಂತ ಎಲ್ಲರನ್ನು ಪ್ರೀತಿಯಲ್ಲಿ ಕಾಣುವಂಥದ್ದು, ಪ್ರತಿಯೊಬ್ಬರು ಕೂಡ ಆ ಮೇಲು ಕೀಳುಗಳ ಭಾವನೆ ಇಲ್ಲ, ಒಂದು ರೀತಿಯ ಬಹಳ ಒಂದು ಮನುಷ್ಯ ಅಂತ ಹತ್ತಿರ ನೋಡುವಂಥದ್ದು, ಆ ಮಾನವ ಸಂಬಂಧ, ಆ ಪ್ರೀತಿ ವಿಶ್ವಾಸ ಅವ್ರಿಗೆ ಎದ್ದು ಕಾಣುತ್ತಿತ್ತು. ಬಟ್ ಅವ್ರಿಗೆ ಬಹಳ ತೊಂದರೆ ಕೊಟ್ಟರು, ತೊಂದರೆ ಕೊಟ್ಟರೆ ಸಿಸ್ಟಮ್ ಆಗಿತ್ತು, ತೊಂದರೆ ಆಯಿತು, ತೊಂದರೆ ಅನುಭವಿಸಿದ್ರು. ಆನಂದ್ರೆ ಇಲ್ಲಿ ನೋಡಿ ಗೋವಾ ವಿಶ್ವವಿದ್ಯಾಲಯದ ಕುಲಪತಿಗಳಾದರು. ಒಂದ್ಸಲ ನಾನು ಕುಕ್ಕರಹಳ್ಳಿ ಕೇರಲ್ಲಿ ವಾಕ್ ಹೋಗುವಂತ ಸಿಕ್ಕಿದ್ರು, ಹೆಸರು ನೆನಪಾಗಿಲ್ಲ ಅವರಿಗೆ. ಐ ಥಿಂಕ್ ಜನರಲ್ ಐ ಹ್ಯಾವ್ ಸೀನ್ ಸಮ್ ವೇರ್ ಯು ಆರ್ ಫ್ರಮ್ ಮೆನ್ ಡೆಫಿನೆಟ್ಲಿ ಐ ನೋ, ಬಟ್ ಸಮ್ ಯು ಆರ್ ಕನೆಕ್ಟೆಡ್ ಟು ಮೈ ಯೂನಿವರ್ಸಿಟಿ. ಇದಿರುವಂತಹ ಒಂದು ಕನೆಕ್ಟಿವಿಟಿ, ಸಂಬಂಧಗಳಲ್ಲಿ ಕನೆಕ್ಟಿವಿಟಿ ಅಥವಾ ಮನಸ್ಸು ಮನಸ್ಸನ್ನು ಜೋಡಿಸಬೇಕು ಅಂತ ನಾನು ಹೇಳಿದೆ. ಮಂಗಳೂರು ವಿಶ್ವವಿದ್ಯಾಲಯ ಡೆವಲಪ್ಮೆಂಟ್ ಆಗುವ ಅಭಿವೃದ್ಧಿ ಆಗಬೇಕಂದ್ರೆ ನಾನು ದೊಡ್ಡ ಕೆಲಸ ಏನು ಮಾಡಬೇಕಂತಿಲ್ಲ, ಅಲ್ಲಿಯ ಮನಸ್ಸು ಮನಸ್ಸುಗಳನ್ನು ಸೇರಿಸುವಂಥದ್ದು, ಕುಡಿಸುವ ಕೆಲಸ ಮಾಡಿದರೆ ನನ್ನ ಕೆಲಸ ಮುಗಿದೋಯ್ತು. ಕುಲಪತಿ ಏನು ಮಾಡಬೇಕಂತಿಲ್ಲ, ಯಾಕಂದರೆ ಉಳಿದವರು ಅವರು ಏನೆಲ್ಲ ಮಾಡಬೇಕು ಅವ್ರು ಮಾಡ್ತಾ ಹೋದರೆ ಕುಲಪತಿಗೆ ನಯ ವಯಸ್ಸೇ ಕೆಲಸ ಇಲ್ಲ ಹೇಳಿದ್ರು. ಸೊ ಇವತ್ತು ಅದಾಗಬೇಕು. ಸೊ ಇದು ನನಗೆ ಪ್ರೇರಣೆ ಕೊಟ್ಟದ್ದು ಪ್ರೊಫೆಸರ್ ಬಿ ಶೇಖ್ ಆಲಿ.
ಖಂಡಿತ ಮಲ್ಲಿಕಾರ್ಜುನಪ್ಪ ಹೇಳಿದಾಗೆ ನಾನು ಮೈಸೂರಿಗೆ ಹೋಗ್ಲಿಕ್ಕಿದೆ ಬರ್ತೀನಿ, ಅವ್ರು ಎಲ್ಲಿದ್ದಾರೆ ಹುಡುಕಿಕೊಂಡು ಹೋಗ್ತೇನೆ, ಅವರಿಗೆ ನಮಸ್ಕಾರ ಮಾಡಬೇಕು, ನಾನು ಗುರುಗಳಿಗೆ ನಮಸ್ಕಾರ ಮಾಡೋ ಸಂಪ್ರದಾಯ ನಾನು ನಮಸ್ಕಾರ ಮಾಡಬೇಕು, ಪುನಃ ನೆನಪು ಮಾಡಬೇಕು ಅವರಿಗೆ, ಅವರ ಮಾತು ಮಾತು ನಿಮಿಷ ಕೇಳಬೇಕು. ಆ ನಂತರ ಅವ್ರು ಏನಾದರೂ ಮಾಡಿ ವಿಮಾನದಲ್ಲಿ ಏನು ಬರ್ತಾರೆ ಅಲ್ಲಿ ಅಲ್ಲಿಂದ ಏನಾದ್ರು ಎತ್ತಿಕೊಂಡಾದ್ರೆ ಇಲ್ಲಿ ಬಂದು ಕೂರಿಸಿ ಒಂದು 10 ನಿಮಿಷ ಕೇಳಬೇಕು. ಹಿಂದಿನ ಕುಲಪತಿಗಳು ಕೂಡ ಅವನಂತ ಒಂದು ಸಾಹಸ ಮಾಡಿದ್ರು. ಬಟ್ ನಾನೇನು ಸಾಹಸ ಮಾಡಿದ್ರೆ, ಸಾಹಸ ಏನಂದ್ರೆ ಬಿಷೇಕಲ್ಲಿ ಅವರಲ್ಲಿ ಧರಿಸಿ ಫೌಂಡೇಶನ್ಗಾದ್ರೂ ಪ್ರಯತ್ನ ಮಾಡ್ತೇನೆ, ಧರಿಸಿ ಅವರ 4 ಮಾತುಗಳನ್ನು ನಿಮಗೆ ಕೇಳಿಸ್ಬೇಕು. ನಾನಲ್ಲಿ ಹೋಗಿ ಕೇಳ್ತೇನೆ, ನನಗೆ ಆಶೀರ್ವಾದ ಮಾಡಿದ್ದಾರೆ ಬಂದಷ್ಟು ವಿಚಾರ. ಸೊ ಇದು ನೀವು ಹೇಳಿದ ಮಾತನ್ನು ಹೋಗ್ತೇನೆ. ಮಲ್ಲಿಕಾರ್ಜುನ ಹೇಳಿದಾಗೆ ಎಕ್ಸ್ಪೆಕ್ಟೇಷನ್ ಆರ್ ವೆರಿ ಹೈ. ಎಡಪ್ಪಾಡಿ ಓದ್ತಾ ಇದ್ರೆ ದಾರಿಯಲ್ಲಿ ಅವ್ರು ಹೇಳ್ತಾರೆ ನಡೀತಾ ಹೋಗ್ತಾ ಇದ್ದಾರೆ. ಇದನ್ನು ಮುಂದಿನ ಸಮಾರಂಭದಲ್ಲಿ ಹೇಳಿ ನಾನು ನಿರೀಕ್ಷೆ ಸಹಜ ಜಾಸ್ತಿ ಬರ್ತದ್ದು. ಪ್ರೊಫೆಸರ್ ಪಿ ಎಲ್ ಧರ್ಮ ನನ್ನ ಬಹಳ ಆತ್ಮೀಯರವರು, ಯಾಕಂದ್ರೆ ನಮ್ಮ ಪ್ರೊಫೆಸರ್ ಇದು ಬಿ ಸಿ ಪೋಸ್ಟ್ಗೆ ಟ್ರೈ ಮಾಡ್ತಾ ಇರುವಾಗ ನನಗೆ ಕೆಲವು ಸಲಹೆ ಸೂಚನೆ ಮಾರ್ಗದರ್ಶನ ನೀಡಿದವರು, ಕೆಲವು ಸಂದರ್ಭದಲ್ಲಿ ನನಗೆ ಧೈರ್ಯ ಕೊಟ್ಟವರು, ಅವರು ನನ್ನ ಯಂಗರ್ ಬ್ರದರ್ ಆಗಿ ಅವರು ನನ್ನ ಜೊತೆ ಇದ್ದವರು. ಅವರು ಅವ್ರು ಹೇಳಿದರು ಈ ಊರು ಈ ನೆಲ ಈ ಜಲ ಈ ಗಾಳಿ ಇರುವ ಎಲ್ಲ ಪಕ್ಷಿ ಪಶು ಪಕ್ಷಿ ಪ್ರಾಣಿಗಳೆಲ್ಲ ಎಡಪ್ಪಾಡಿ ಯುನಿಕ್ ಕಾಂಟ್ರಿಬ್ಯೂಷನ್ ಎಕ್ಸ್ಪೆಕ್ಟ್ ಮಾಡ್ತಾರೆ. ಯುನಿಕ್ ಕಾಂಟ್ರಿಬ್ಯೂಷನ್ ಖಂಡಿತ ಯುನಿಕ್ ಕಾಂಟ್ರಿಬ್ಯೂಷನ್ ನಾನು ಮಾಡಬೇಕಾದ್ರೆ ಸರ್ವರ ಸಹಕಾರ ನನಗೆ ಬೇಕಾಗುತ್ತೆ. ನಾನು ಅದೃಷ್ಟವಂತ, ಯಾಕಂದ್ರೆ ಎಲ್ಲ ನಿಮ್ಮ ಮಾತು ಕೊಟ್ಟಿದ್ದೀರಿ, ನಿಮ್ಮ ಮಾತನ್ನು ಉಳಿಸಿಕೊಂಡ್ರೆ ಮಾತ್ರ ನೀವು ನಿಮ್ಮ ಮಾತನ್ನು ಉಳಿಸಿಕೊಳ್ತೀರಿ ಅಂತ ನನಗೆ ಗೊತ್ತಿದೆ. ಸೊ ನೀವೆಲ್ಲ ಎಂಪ್ಲಾಯೀಸ್ ಅಲ್ಲ ಅಂತ ನಾನು ಹೇಳ್ತೇನೆ, ಯು ವಿಲ್ ಬಿ ಮೈ ಪಾರ್ಟ್ನರ್ಸ್ ಇನ್ ಡೆವಲಪ್ಮೆಂಟ್. ನಿಮ್ಮನ್ನು ಪಾರ್ಟ್ನರ್ಸ್ ಆಗಿ ನಾನು ಸ್ವೀಕರಿಸ್ತೇನೆ. ಈ ಮಾತು ಮತ್ತು ಈ ಆಶ್ವಾಸನ ನಿಮ್ಮೆದುರಿಗೆ ಇಲ್ಲಿ ಪ್ರಮಾಣ ವಚನದಲ್ಲಿ ಕೊಡ್ತಾ ಇದ್ದೇನೆ. ನಾನು ಯು ವಿಲ್ ನಾಟ್ ಬಿ ಟ್ರೀಟೆಡ್ ಆಸ್ ಎಂಪ್ಲಾಯೀಸ್ ಇರ್ಬೋದು. ನಾನು ಮುಂದೆ ಅನುಭವ ಹೇಳ್ತೇನೆ ನಿಮಗೆ, ನನ್ನ ಕೃಷ್ಣ ಡ್ರೈವರ್ ಆಗಿದೆ, ಅದರ ಮೊದಲು ರೈಲ್ವೆ ಡ್ರೈವರ್ ಇದ್ದರು. ಕೃಷ್ಣ ನನ್ನ ಜೊತೆ ಬೆಂಗಳೂರಿಗೆ ಬರೋವರು, ನಾನು ಶೀತಲ ಇಳುಕೋರು. ನಾನು ಯಾವ ರೂಮ್ ಮಾಡಿದೆ ಅಂತದೇ ರೂಮ್ ಅವರಿಗೆ ಮಾಡಿಕೊಟ್ಟಿದ್ದೆ. ರಾತ್ರಿ ಅವರು ನನ್ನಲ್ಲಿ ಏನು ಕೇಳಿಲ್ಲ, ನೋಡಪ್ಪ 500 ರೂಪಾಯಿ ನೀನು ಅಲ್ಲಿ ಹೋಗಿ ದೇವಸ್ಥಾನದಲ್ಲಿ ತೀರ್ಥ ಕುಡಿ ಅಥವಾ ನೀನು ಹಾಲು ಕುಡಿ ಏನು ಬೇಕಾದ್ರೂ ಕುಡಿ, ಆರಾಮ ಮಲಗು, ರಾತ್ರಿ ಡ್ರೈವಿಂಗ್ ಇಲ್ಲ, ಅವನಿಗೆ ಲೈಸೆನ್ಸ್ ರಾತ್ರಿ ಡ್ರೈವಿಂಗ್ ಇಲ್ಲ, ಚೆನ್ನಾಗಿ ನಾನ್ ವೆಜ್ ಅಲ್ಲಿ ಊಟ ಮಾಡಿ ಮಲಗು, ಬೆಳಿಗ್ಗೆ ಬೇಕಾದ 5 ಗಂಟೆಗೆ ಹೋಗುವ. ಹೋಗ್ತಾ ಇರುವಾಗ ನಾನು ಹೇಳ್ತಿದ್ದೆ ಅವ ಏನಂತಾರೆ, ಟೀ ಕುಡಿಲಿಕ್ಕೆ ಬರುವಾಗ ರಿಜಿಸ್ಟರ್ ಆ ಟೇಬಲ್ ಇಲ್ಲ, ಎಲ್ಲ ಟೇಬಲ್ ಫುಲ್ ರಶ್, ನನ್ನ ಟೇಬಲ್ ಬರಲಿಲ್ಲ, ನೀನ್ ದಾರಿ ಆಮೇಲೆ ಕುಡಿತೇನೆ ಮತ್ತೆ ಕುಡಿತೇನೆ, ಯಾಕೆ ರಿಜಿಸ್ಟರ್ ಪಕ್ಕದಲ್ಲಿ ಕುಡಿಬಾರದು. ಪ್ರೋಟೋಕಾಲ್ ಏನು ಆಕ್ಚುಲಿ ವೈಶಾಂತ ಪ್ರೋಟೋಕಾಲ್ ಇದೆ, ಅಪಾಯಿಂಟ್ಮೆಂಟ್ ಗವರ್ನರ್ ಬೇರೆ ರಿಜಿಸ್ಟರ್ ಏನೋ ಪ್ರೋಟೋಕಾಲ್ ಇರೋದಿಲ್ಲ. ಬಟ್ ರಿಜಿಸ್ಟರ್ ಮೇಂಟೈನ್ ಡಿಸಿಪ್ಲಿನ್, ಅದನ್ನು ಪ್ರೀತಿ ಮೂಲಕ ಡಿಸಿಪ್ಲಿನ್ ಮೇಂಟೈನ್ ಮಾಡಲಿಕ್ಕಾಗ. ನಾನು ಹೇಳಿದೆ ಕೃಷ್ಣ ಏನಿಲ್ಲ, ಏನ್ ನನಗೆ ಅಂಟುದಿಲ್ಲ, ನಿಮಗೆ ಕೂತ್ಕೋ ಇಲ್ಲೂ ನಾನೇ ಕೊಡೋದಲ್ಲ ಕೂತೇ ನಿಮಗೆ, ಹಾ ನೀನು ಇಡ್ಲಿದ್ದಕ್ಕ ಎರಡಕ್ಕೆ ನೀನು ಬೇಜಾರಿಲ್ಲ, ನನಗೆ ಮುಜುಗರ ಆಗಲ್ಲ, ಕರ್ಮನೆ ಒಂದು ಮಾತು ತಿಳ್ಕೋ, ನಾನು ಗೃಹ ಸಚಿವನಾಗಿ ಕೆಲಸ ಮಾಡ್ತೇನೆ, ಡ್ರೈವರ್ ಆಗಿದ್ದು, ಇಬ್ಬರು ಒಂದೇ ಸಂಸ್ಥೆ ಕೆಲಸ ಮಾಡೋರು, ಒಂದೇ ತಾಯಿ ಸೇರೋರು, ಇಲ್ಲಿ ಮೇಲು ಕೀಳು ಕೆಳ ಕೆಳಗೆ ಮೇಲೆ ಅದೆಲ್ಲ ಕಾಲೇಜ್ ಸ್ಟ್ರಕ್ಚರ್ ಇರುತ್ತೆ, ಬೇಸ್ ಲೆವೆಲ್ ಇರ್ಬೋದು, ಕೆಲಸ ಜಾಗ ಬೇರೆ, ಡ್ರೈವಿಂಗ್ ಮಾಡ್ತಾ ಇದ್ದೆ. ನನ್ನ ಡ್ರೈವರ್ ಚೆನ್ನಾಗಿ ಗಾಡಿ ಓಡಿಸಿಲ್ಲ ಅಂತಂದ್ರೆ ಗೃಹ ಸಚಿವ ಚರಂಡಿಯಲ್ಲಿ ಇರ್ತಾನೆ ಹೇಳಿದ್ರೆ ನನ್ನ ಆಗಿರುವಾಗ ನಿನ್ನನ್ನು ಚೆನ್ನಾಗಿ ನೋಡ್ಕೊಂಡ್ರೆ ನಾನ್ ಚೆನ್ನಾಗಿರುತ್ತೆ, ನಾನ್ ಚೆನ್ನಾಗಿರುತ್ತೆ ಆ ಫೈಲ್ಗಳು ಚೆನ್ನಾಗಿರುತ್ತೆ. ಅಂಗಡಿ ಹತ್ರ ನೋಡ್ಬೇಕು ಶ್ರೇಯಂ ಖಾನ್ ನನಗಿಂತ ಜಾಸ್ತಿ ಚೆನ್ನಾಗಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಅವರು ಅವ್ರಿಗೆ ಗೊತ್ತಿದೆ ಅರ್ಥ ಆಗುತ್ತೆ ಯಾವ ಲೆವೆಲ್ ಮಾತಾಡ್ತೇನೆ ಅಂತ. ಸೊ ಹಾಗೆ ನಾನು ಅದನ್ನು ಅರ್ಥ ಮಾಡ್ಕೊಂಡವ ಯಾಕಂದ್ರೆ ನಾವು ಅರ್ಥ ಮಾಡ್ಕೊಂಡು ಪ್ರತಿಯೊಬ್ಬರು ಏನಂದ್ರೆ ಪಾರ್ಟ್ನರ್ಸ್ ಇನ್ ಡೆವಲಪ್ಮೆಂಟ್. ಹಾಗೆಲ್ಲ ವಿಭಾಗದಲ್ಲಿ ಕೂಡ ಹಾರ್ಮೋನಿ ಬಹಳ ಮುಖ್ಯ, ಕೆಲವು ಡಿಪಾರ್ಟ್ಮೆಂಟ್ ಬಹಳ ಕಡಿಮೆ ಇದೆ, ಅವ್ರನ್ನೆಲ್ಲ ನಾವು ಪಾರ್ಟ್ನರ್ಸ್ ಇನ್ ಡೆವಲಪ್ಮೆಂಟ್ ಅಂತ ಅರ್ಥ ಮಾಡ್ಕೊಂಡ್ರೆ ಸಮಸ್ಯೆ ಯಾವುದೇ ಇರೋದಿಲ್ಲ. ಹಾಗೆ ಮೋನಾಗೆ ಬಹಳ ನನಗೆ ಹತ್ತಿರದ ಸಂಬಂಧ, ಬೇರೆ ಬೇರೆ ಕಾರ್ಯಕ್ರಮಗಳು ಇಮೇಲ್ ಗೊತ್ತಿರ್ಲಿಕ್ಕಿಲ್ಲ, ಅವ್ರು ಕೆಲವರ ಟ್ರಸ್ಟ್ ಇದೆ ಅದಕ್ಕೆ ನಾನು ಹೋಗ್ತಿದ್ದೆ, ಅವರಿಗೆ ಹುರಿದುಂಬಿಸಿದ್ದೆ. ಸರ್ ರಣ್ಣಾತ್ರೆಯವರು ನನ್ನ ಜೊತೆಗೆ ಇದ್ರು, ನಾವು ಒಂದು ಪ್ರೋಗ್ರಾಮ್ ಅನ್ನು ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ರು. ಅದ್ರಲ್ಲಿ ಏನು ಹೇಳಿದೆ ನಾನು ಅದನ್ನು ಅದನ್ನು ಬರೆದುಕೊಂಡು ಇವತ್ತು ನೆನಪಲ್ಲಿ ಹೇಳಿದ್ದಾರೆ ಅಂತ ಹೇಳಿದ್ರೆ ಹೊಗಳಿಗೆ ಮಾತಲ್ಲ, ಇದು ಅವರ ಅಂತರಗಳನ್ನು ಬಂದ ಮಾತು. ಅದಲ್ಲಿ ಅದೇನು ಹೇಳಿದ್ರು ಅಂತ ನೀವು ಬ್ಯಾಲೆನ್ಸ್ಡ್ ಮೈಂಡ್ ಇದೆ ಅಂತ ಹೇಳಿದ್ರು ಅವರು, ಅದು ನಿಜವಾದ ಸರ್ಟಿಫಿಕೇಟ್ ನಾನು ಅಂದುಕೊಂಡು ಅದನ್ನು ಕಾಪಾಡಿಕೊಂಡು ಬರ್ತೇನೆ ಮುಂದೆ ಕೂಡ. ಯಾಕಂದ್ರೆ ನಾನು ಮೊನ್ನೆ ಹೇಳಿದ್ರೆ ನನಗೆ ಜಾತಿ ಇಲ್ಲ, ಧರ್ಮ ಇಲ್ಲ, ನನಗೆ ಯಾವುದು ಅಂದರೆ ವಿಶ್ವವಿದ್ಯಾಲಯ ಅಂದರೆ ಜಾತಿ, ವಿಶ್ವವಿದ್ಯಾಲಯ ಧರ್ಮ ಅಂತ. ಇದನ್ನು ಮುಂದೆ 4 ವರ್ಷ ಕೂಡ ಆ ನಂತರ ಕೂಡ, ಯಾಕಂದ್ರೆ ಈ ಹಿಂದೆ ಕೂಡ ಮಾಡಿದರೆ ಇದು ಪ್ರಚಾರಕ್ಕೆ ಬರಲಿಲ್ಲ, ಪ್ರಚಾರ ಬೇಡ ನನಗೆ, ಕಾರ್ಯರೂಪದಲ್ಲಿ ಅದನ್ನು ಮಾಡಿ ತೋರಿಸ್ತೇನೆ ಅಂತ ಭರವಸೆ ನಿಮ್ಮೆದುರಿಗೆ ಕೊಡ್ತೇನೆ. ಸ್ವಲ್ಪ ತಪ್ಪಿದರೆ ಪ್ರತಿಯೊಬ್ಬನಿಗೆ ಕೃಷ್ಣನಿಗೆ ಕೂಡ, ಕೃಷ್ಣ ರಿಟೈರ್ ಆಗಿ
ಸೊ ಅಂತ ಅಂತವ್ರು ಕೂಡ ನನಗೆ ಕೇಳ್ಬೋದು ಸರ್ ನೀವೆಲ್ಲ ಅದನ್ನ ಬಿಟ್ಟು ದೊಡ್ಡವ್ರದ್ದು ಇದು ಇವತ್ತು ಮಾಡಿದ್ರು ಸರಿಯಿಲ್ಲಲ್ಲ ಸ್ವಾಗತಿಸ್ತೇನೆ ಬಿಕಾಸ್ ಐ ವೆಲ್ಕಮ್ ಡಿಸ್ಕಂಫರ್ಟ್ ಪ್ರೊಫೆಸರ್ ಕಿಶೋರಿ ನಾಯಕ್ ಮೇಡಮ್ ಅವರು ಖಂಡಿತ ಹೇಳಿದ್ರು ಆಮೇಲೆ ವಿಮೆನ್ ಸ್ಟಡಿ ಸೆಂಟರ್ ಅಲ್ಲಿ ನಾವು ಜೊತೆ ಕೆಲಸ ಮಾಡಿದ್ದೆವು ಕಾಲೇಜಲ್ಲೆಲ್ಲ ನನ್ನ ಶ್ರೀಮತಿ ಅವರವರ ಕಲೀಗಾಗಿದ್ರು ಆಮೇಲೆ ಅವರೊಂದು ಸರ್ಟಿಫಿಕೇಟ್ ಕೊಟ್ಟರು ಅವರಿಂದ ಸರ್ಟಿಫಿಕೇಟ್ ಪಡ್ಕೊಳ್ಳೋದು ಬಹಳ ಕಷ್ಟ ಸುಲಭ ಇಲ್ಲ ಏನಂತಾರೆ ನಮ್ಮ ಜೆಂಡರ್ ಸೆನ್ಸಿಟಿವ್ ಅಂತ ಹೇಳಿದ್ರು ಇವತ್ತು ಬಹಳ ಇಂಪಾರ್ಟೆಂಟ್ ಸರ್ಟಿಫಿಕೇಟ್ ಅದು ಇವತ್ತು ನಮಗೆ ಟೈಮ್ಸ್ ಆಫ್ ಇಂಡಿಯಾ ವಿವೇಕಾನಂದ ಕಾಲೇಜಲ್ಲಿ ಆದ ವಿಷಯದ ಬಗ್ಗೆ ನಂತರ ಮಾತಾಡಿದವರು ಬಹಳ ಬೇಸರ ಆಗುವಂಥದ್ದು ಕುಲಪತಿಗಳಾಗಿ ನೀವು ಏನು ಮಾಡ್ತೀರಿ ಅಂತ ಹೇಳುವಂಥದ್ದು ಸೊ ಅವೇರ್ನೆಸ್ ಖಾಲಿ ವಿಶ್ವವಿದ್ಯಾಲಯಕ್ಕೆ ಮಾತ್ರ ಅಲ್ಲ 210 ಕಾಲೇಜಿಗೆ ಮಾಡ್ತಾರೆ ಅದಕ್ಕೆ ಬೇಕಾಗಿರುತ್ತೆ ನಾವು ಕುಲಸಚಿವರು ಚರ್ಚೆ ಮಾಡಿ ಅದಕ್ಕೊಂದು ಕಾರ್ಯಕ್ರಮ ಆಗಬೇಕು ಯಾಕಂದ್ರೆ ನನಗೆ ಹನುಮಂತರಾಯ ಕಾಲೇಜು ಎಸ್ವಿ ಡ್ರಗ್ ಮಾಫಿಯಾ ಒಂದು ಪ್ರಾಬ್ಲಮ್ ಇದೆ ಡ್ರಗ್ ಅಬ್ಯೂಸ್ ಇದೆ ಹಾಗೆ ಬೇರೆ ಕಡೆ ಈ ಸೆಕ್ಷುವಲ್ ಹೆರಾಸ್ಮೆಂಟ್ ರ್ಯಾಗಿಂಗ್ ಇಲ್ಲ ಇದ್ರು ಅದು ಆನ್ ರೆಕಾರ್ಡ್ ರ್ಯಾಗಿಂಗ್ ರೆಕಾರ್ಡ್ ಆಗಲ್ಲ ಆ್ಯಂಟಿ ರ್ಯಾಗಿಂಗ್ ಒಂದು ಇದೆಲ್ಲ ಇದ್ರು ಕೂಡ ಸಣ್ಣ ಪುಟ್ಟ ಲೆವೆಲಲ್ಲಿ ಹಿಂಸೆ ಮನಸ್ಸಿಗೆ ಹಿಂಸೆ ಆಗುತ್ತೆ ಸೊ ಅದಕ್ಕೆ ಹೆಚ್ಚಿನ ಸಂದರ್ಭದಲ್ಲಿ ಅವೇರ್ನೆಸ್ ನ ಕೊರತೆ ಮಾಹಿತಿಯ ಅಭಾವದಿಂದ ಅಥವಾ ಅಸಮರ್ಪಕ ಅಥವಾ ಅಪೂರ್ಣ ಮಾಹಿತಿಯಿಂದ ಹೀಗಾಗುತ್ತೆ ಒಂದು ಡ್ರೈವ್ ಮಾಡಿ ಅಂತ ಹೇಳಿದ್ದಾರೆ ನಾನು ಕೈಗೆತ್ತಿಕೊಳ್ತೇನೆ ಅಂತ ಹೇಳಿದ್ರು ಟೆನ್ಷನ್ ಕೇಳಿದ್ದೇನೆ ಸೊ ಹಾಗೆ ನಾವೆಲ್ಲರೂ ಜೆಂಡರ್ ಸೆನ್ಸಿಟಿವ್ ಆಗಿರಬೇಕು ಮಾತ್ರ ಅಲ್ಲ ಹ್ಯೂಮನ್ ಸೆನ್ಸಿಟಿವ್ ಆಗಬೇಕು ಅಂದರೆ ಎಲ್ಲ ಮನುಷ್ಯನ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ ಹಾಗೆ ಉಮೇಶ್ ಚಂದ್ರ ಏನು ಆಶ್ಚರ್ಯ ಇಲ್ಲ ಯಾಕಂತಂದ್ರೆ ಅವರೊಂದು ರೀತಿಯ ಅಭಿಮಾನಿ ನಂದು ಇನ್ನೊಂದು ರೀತಿಯಲ್ಲಿ ನಾನು ಅವರ ಅಭಿಮಾನಿ ಯಾಕಂದ್ರೆ ಅವರು ಮಾತಾಡುವ ಸ್ಟೈಲು ಮತ್ತೆ ಆ ವಿಷಯದ ಬಗ್ಗೆ ಇರುವಂತಹ ಒಂದು ಅವರ ಪ್ರೇಮ ಯಾವುದೇ ವಿಷಯ ಇಲ್ಲ ಒಳ್ಳೆದಿರಲಿ ಕೆಟ್ಟದಿರಲಿ ಅದ್ರ ಬಗ್ಗೆ ಒಂದು ಪ್ರೇಮ ಅದನ್ನೊಂದು ರಂಗರಂಗ ಹೇಳುವಲ್ಲ ನೀವು ಮನಸ್ಸು ಮುಟ್ಟುವಾಗಿ ಹೇಳ್ತಾರೆ ಕೆಲವೊಮ್ಮೆ ಖಾರವಾಗಿ ಹೇಳ್ತಾರೆ ಅದು ಹಾಗೆ ಹೇಳ್ಬೇಕು ಹೇಳಿ ನೀವು ಹೇಳಿ ಆ ಖಾರವಾಗಿ ಹೇಳಿದ್ರೆ ರುಚಿ ಬರುವಂಥದ್ದು ನೀವು ಇಲ್ಲ ಏನಾಗುತ್ತೆ ಗ್ಯಾಸ್ ಇಲ್ಲ ಸೋಡ ಹೋದಾಗುತ್ತೆ ಆ ಸೋಡ ಅಂದ್ರೆ ಸೋಡ ಒಂದು ಸೋಡ ಕುಡ್ದೆ ಅಂತ ಆಗ್ತದೆ ಹಾಗೆ ನಂದು ಅವ್ರ ಸಂಬಂಧ ಆ ರೀತಿಯಲ್ಲಿ ಎಷ್ಟೋ ಸಂದರ್ಭದಲ್ಲಿ ಕನ್ಸಕ್ಕೆ ಡಿಸೆಂಟ್ ಇತ್ತು ಎಷ್ಟೋ ಸಂದರ್ಭದಲ್ಲಿ ಅವ್ರು ಹೇಳಿದಾಗ ಶಿವಶಂಕರ್ ಮೂರ್ತಿ ಜೊತೆಗೆ ನಾನು ಅವರ ಬಗ್ಗೆ ಅವ್ರ ಹತ್ರ ಹೇಳಿದಪ್ಪ ಬ್ಯಾಲೆನ್ಸ್ ಮಾಡಬೇಕಾಗಿತ್ತು ಅವರು ಸರಿ ಅಂತ ಕಂಡ್ರೆ ಶಿವಶಂಕರ್ ಮೂರ್ತಿ ಕೇರ್ ಮಾಡಿದ್ರು ಯಾರು ಮಾಡಲ್ಲ ಮಾಡಬಾರದು ಕನ್ವಿಕ್ಷನ್ ಮ್ಯಾನ್ ಆಫ್ ಕನ್ವಿಕ್ಷನ್ ಹಾಗೆ ಕೆಲವೊಮ್ಮೆ ಅವರಿಗೆ ಅವರಿಂದ ಜಾಸ್ತಿ ಪ್ರಯಾದ ಕಾರಣ ನಾನು ಕೂಡ ಅವರಿಗೆ ಬುದ್ಧಿ ಹೇಳಿದೆ ಇನ್ನು ಹೇಳ್ತೇನೆ ನಾನು ಬೇರೆ ಸಂದರ್ಭದಲ್ಲಿ ಬಿಕಾಸ್ ಈಸ್ ಇಸ್ ನೈಸ್ ಜನರನ್ನು ಅಂತ ನಾನು ಎಲ್ಲರಿಗೂ ಹೇಳ್ತಾ ಇದ್ದೇನೆ ಯಾಕಂದ್ರೆ ಹೆಚ್ಚಿನವರು ಅವರನ್ನು ಅರ್ಥ ಮಾಡಿಕೊಳ್ಳಿಲ್ಲ ಏ ಹೊಗೆ ಏನಾದ್ರು ಮಾತಾಡ್ತಾನೆ ಅಲ್ಲ ಪ್ರತಿಯೊಬ್ಬರ ಹತ್ರ ಒಂದು ಒಳ್ಳೆ ಗುಣ ಇದನ್ನು ಡಿಸ್ಕವರ್ ಮಾಡಬೇಕು ಅವರು ಡಿಸ್ಕವರ್ ಮಾಡಿರಲಿಲ್ಲ ಅವರ ಪರವಾಗಿ ನಾವು ಹತ್ತಿರದಲ್ಲಿ ಸ್ನೇಹಿತರಾಗಿ ಡಿಸ್ಕವರ್ ಮಾಡಿದರೆ ನಾವು ಎಲ್ಲಿಯೂ ಕಂಡುಕೊಳ್ಳೋದು ಶಕ್ತಿ ಆ ಸತ್ಯದ ಶಕ್ತಿ ನಾವು ಅಂತ ಕಂಡುಕೊಳ್ಬಹುದು ಅದರಲ್ಲಿ ನಾನು ಒಬ್ಬ ಇವರಿಗೆ ಶಕ್ತಿಯನ್ನು ಕಂಡುಕೊಂಡಿದ್ದೇನೆ ಈ 4 ವರ್ಷ ಅವರ ಪೂರ್ತಿ ಸಹಾಯ ಪಡಬೇಕು ನಾವು ಇಟ್ ಮೀನ್ಸ್ ಐ ಮಸ್ಟ್ ಬಿ ದಿ ಪೋರ್ಷನ್ ಟು ಅನ್ಲೀಶ್ ಹಿಸ್ ಪೊಟೆನ್ಷಿಯಲ್ ವಿದ್ ಇನ್ ಹಿಮ್ ಯಾರು ಪೊಟೆನ್ಷಿಯಲ್ ಯೂಸ್ ಮಾಡಿಲ್ಲ ಆದ ಕಾರಣ ಅದು ನನ್ನ ಮನಸ್ಸಲ್ಲಿದೆ ಆಮೇಲೆ ಪ್ರೊಫೆಸರ್ ಹನುಮ ನಾಯಕ್ ಹೇಳಿದ್ರು 1994 ಇಂದ ನಮಗೆ ಒಂದು ನಚ್ಚಿತ್ತು ನನ್ನ ಹೆಂಡತಿ ಪಿ ಎಚ್ ಡಿ ಮಾಡುವಾಗ ಯಾವುದೋ ಒಂದು ಪ್ರಾಬ್ಲಮ್ ಅಲ್ಲಿ ಹೇಳಿದ್ರೆ ಪಿ ಎಚ್ ಡಿ ಗೈಡ್ ಪ್ರೊಫೆಸರ್ ಪಕ್ಕೀರಪ್ಪ ಮನೆಯಲ್ಲಿ ಗೈಡ್ ನಾನು ನಂದು ಮತ್ತೆ ಪಕ್ಕೀರಪ್ಪ ಗೈಡೆನ್ಸ್ ಅಲ್ಲಿ ಹೋಗ್ತಿರಲಿಲ್ಲ ಅದು ಈಸ್ಟ್ ಆದ ಒಂದು ಬೆಸ್ಟ್ ಅಪ್ರೋಚ್ ಬೇರೆ ಆನಂದ್ ಹೇಳಿದೆ ಒಂದು ಪಿ ಎಚ್ ಡಿ ಸ್ಟೂಡೆಂಟ್ ಇಬ್ಬರು ಗೈಡ್ ಆದ್ರೆ ಕಷ್ಟ ಏಕಿ ಮ್ಯಾಮ್ ಏಕಿ ತಲವರ ಧ್ವನಿ ಸೊ ಆ ರೀತಿಯಲ್ಲಿ ಗೈಡೆನ್ಸ್ ಒಬ್ಬರೇ ಮಾಡಲಿ ಎಡಪಡಿತಾರೆ ಮಾಡೋದು ಬೇಡ ಪಕ್ಕೀರಪ್ಪ ಹೇಳಿದ್ರು ಮತ್ತೆ ಅದು ಬೇರೆ ಬೇರೆ ಕಾರಣ ಆಯಿತು ಆಗ ನಮ್ಮ ಹನುಮ ನಾಯಕ್ ನನ್ನ ಮಿಸ್ಸಸ್ಗೆಲ್ಲ ಹೇಳಿದ್ದಾರೆ ಬೇರೆ ಶೈಲಿ ಇರಬೇಕು ಏನೆಲ್ಲ ಮಾಡ್ಕೋಬಹುದು ಅದು ಅವಳಿಗೆ ತುಂಬಾ ಹೆಲ್ಪ್ ಆಗಿತ್ತು ಅದನ್ನು ಫೀಡ್ಬ್ಯಾಕ್ ಕೊಟ್ಟಿದ್ರು ಅವರಿಗೆ ಹಾಗೆ ಆ ನಂತರ ಪ್ರೊಫೆಸರ್ ಹನುಮ ನಾಯಕ್ಗೆ ಕೆಲವು ತೊಂದರೆಗಳಾಗಿತ್ತು ಆಡಳಿತಾತ್ಮಕ ತೊಂದರೆ ಅಂತ ಹೇಳಿದ್ರು ಅಂಥದ್ದೆಲ್ಲ ಆಯಿತು ಅದನ್ನು ಕೂದಲೇ ಅಂತರದಲ್ಲಿ ಕೆಲವೆಲ್ಲ ಅದನ್ನು ರಿಪೇರಿ ಮಾಡಲಿಕ್ಕೆ ಹೇಳಿಕೊಟ್ಟೆ ಮತ್ತೆ ಅವರ ಸ್ನೇಹಿತರು ಸಹಾಯ ಮಾಡಿದ್ರು ಇನ್ನು ಸ್ವಲ್ಪ ಅದರಲ್ಲೆಲ್ಲ ವಿದ್ಯುತ್ ಶಕ್ತಿಯಲ್ಲಿ ಕಸ ಹೇಳ್ತಾರಲ್ಲ ಅಂಥದ್ದೆಲ್ಲ ಇರಬಹುದು ಅದೆಲ್ಲ ಆಟೋಮ್ಯಾಟಿಕ್ ಅದೇ ಆಗಿ ಹೋಗುತ್ತೆ ಯಾಕಂದ್ರೆ ಮಾರ್ನಿಂಗ್ ಬಿಸ್ಟ್ 10 ಗಂಟೆ ಹೋಗಿರುತ್ತಿಲ್ಲ ಅದೆಲ್ಲ ಹೋಗಿರ್ತದೆ ಬಿಸಿಲು ಬರುವಾಗ ಸೊ ಒಟ್ಟು ಸಾರಾಂಶ ಏನಂತ ಹೇಳಿದ್ರೆ ನನಗೆ ಇಡೀ 4 ವರ್ಷ ಹೇಳುವಾಗ ನಿಮಗೆ ಇಷ್ಟು ಮಾತಾಡಿದ್ರೆ ನಾನು ನನ್ನ ಒಂದು 5 ನಿಮಿಷ ಹೇಳಿಬಿಡ್ತೇನೆ ಹೆಚ್ಚು ಮಾತಾಡಿರೋದಿಲ್ಲ ಮೊತ್ತ ಮೊದಲಿನಾಗಿ ನಿಮ್ಮ ಒಂದು ಹೃದಯಾಲಂಕಾರಗಳಿಂದ ಕೊಟ್ಟಂತ ಅಭಿನಂದನೆ ನನ್ನೊಂದು ಗೌರವಿಸಿದ್ರಿ ಯಾರು ಮುಟಾ ಮತ್ತೆ ಎಸ್ ಎಸ್ ಪಿ ಅಸೋಸಿಯೇಷನ್ ಸೊ ಆದ ಕಾರಣ ಇಲ್ಲಿರುವ ಪ್ರೊಫೆಸರ್ ವಿಶ್ವನಾಥ್ ಪ್ರೊಫೆಸರ್ ಜಗದೀಶ್ ಪ್ರಸಾದ್ ಪ್ರೊಫೆಸರ್ ದೇವೇಂದ್ರಪ್ಪ ತಪ್ಪಲಿಲ್ಲ ಯಾಕಂದ್ರೆ ನಾವು ಆತ್ಮೀಯ ಜಾಸ್ತಿ ಆತ್ಮೀಯರ ಹೆಸರು ತಪ್ಪದೆ ಕೆಲವೊಮ್ಮೆ ಹೇಳ್ತೀರ ನಪ್ಪ ಹೆಸರು ನೆನಪಾಗಲ್ಲ ಟೆಲಿಫೋನ್ ನಂಬರ್ ಇರುತ್ತೆ ನಪ್ಪಿಲ್ಲ ಅದು ಬೇರೆ ವಿಷಯ
ಸೊ ಇವರಿಗೆ ನಾನು ಚಿರಋಣಿ ಆಗ್ತೇನೆ. ಯಾಕಂದ್ರೆ ಈ ಸಂದರ್ಭದಲ್ಲಿ ನನಗೆ ನನಗೆ ಗೊತ್ತಿರೋ ಅಂಶಗಳನ್ನೆಲ್ಲ ನಿಮ್ಮ ಬಾಯಿಂದ ಹೇಳಿಸಿ ಬೆನ್ನು ತಟ್ಟಿ ನನ್ನ ಜವಾಬ್ದಾರಿ ಜಾಸ್ತಿ ಮಾಡಿದ್ದಾರೆ. ಆದ ಕಾರಣ ನಾನು ಎಲ್ಲೆಲ್ಲಿ ಹೋಗಿ ಅಭಿನಂದನೆ ಸ್ವೀಕರಿಸ್ತೇನೆ ಅಲ್ಲೆಲ್ಲ ಎಡಪಡ್ತಾರೆ ಅಭಿನಂದನೆ ಅಲ್ವೇ ಅಲ್ಲ, ಅದು ಮಂಗಳದ ವಿಷಯ ಅನ್ನಿಸ್ಕೊಂಡ ಗೌರವ ಅಂತ ಅರ್ಥ ಮಾಡ್ಕೊಳ್ತೇನೆ. ಆದ್ರೆ ಅದೇ ರೀತಿ ನಾನು ನಡೆಸ್ಕೊಂಡು ಹೋಗ್ತೇನೆ, ಅದಕ್ಕೆ ಸ್ವಲ್ಪವೂ ಕೂಡ ಒಂದು ಬರದ ರೀತಿ ನಾನು ನೋಡಿಕೊಡ್ತೇನೆ ಅಂತ ಹೇಳಿ ನನಗೆ ಹೇಳ್ತೇನೆ. ಇದಾದ ನಂತರ ಜಾನ್ ಸಿ ಮ್ಯಾಕ್ಸ್ವೆಲ್ ಹೇಳ್ತಾನೆ, ಎ ಲೀಡರ್ ಇಸ್ ಒನ್ ಹೂ ನೋಸ್ ದ ವೇ, ಗೋಸ್ ದ ವೇ ಅಂಡ್ ಶೋಸ್ ದ ವೇ. ನೀವು ನನ್ನ ನಾಯಕ ಅಂತ ಒಪ್ಪಿಕೊಳ್ಬೇಕಾಗುತ್ತೆ, ಆದ್ರೆ ನಾನಿನ್ನು ಕೂಡ ಪರಿಪೂರ್ಣವಾದ ನಾಯಕ ಅಲ್ಲ ಅಂತ ನಾನು ಕನ್ಫೆಸ್ ಮಾಡ್ತೇನೆ. ಯಾಕೆಂದರೆ ಲೀಡರ್ ಇಸ್ ದ ಒನ್ ಹೂ ನೋಸ್ ದ ವೇ, ಪೂರ್ತಿ ಗೊತ್ತಿಲ್ಲ, ಮಬ್ಬು ಮಬ್ಬುವಾದ ವಾತಾವರಣ ಇದೆ. ಇಲ್ಲಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ನಿಮ್ಮ ಸಹಾಯ ಬೇಕು ನಮಗೆ, ಈ ಪವರ್ ಗ್ಲಾಸ್ ಚೇಂಜ್ ಮಾಡಬೇಕಾಗುತ್ತೆ. ಸೊ ಆದ ಕಾರಣ ಒಂದು ನೋಸ್ತವೆ ಅಂತಂದ್ರೆ ಐ ಡು ನಾಟ್ ಕಂಪ್ಲೀಟ್ಲಿ ನೋ ಮೈ ವೇ, ಐ ನೋ ಸಮಥಿಂಗ್ ಯುವರ್ ಹೆಲ್ಪ್ ಇಸ್ ರಿಕ್ವೈರ್ಡ್, ಗೋಸ್ ದ ವೇ ಸ್ವಲ್ಪ ಸಪೋರ್ಟ್ ಬೇಕಾಗುತ್ತೆ. 60 ವರ್ಷ ಆಯಿತು, ಏ ವಾಕಿಂಗ್ ಸ್ಟಿಕ್ ಇನ್ ಹ್ಯಾಂಡ್ಸ್ ಅಂದ್ರೆ ಓಲ್ಡ್ ಮ್ಯಾನ್ ಹೇಳ್ತಾರೆ. ಆ ರೀತಿ ಸ್ವಲ್ಪ ಹೀಗೆ ಮಾಡುವ ಚಾನ್ಸ್ ಇರುತ್ತೆ ಪ್ರಾಯ ಆರೋಗ್ಯ ಮತ್ತೆ ಗರಿತೆಯಲ್ಲಿ ಅಂತ ಊರುಗೋಲು ನೀವು ಆಗಬೇಕಾಗುತ್ತೆ ನನಗೆ. ಜನರಲಿ ಗೋಸ್ ದ ವೇ ಆಗುತ್ತೆ ಅಂಡ್ ಶೋಸ್ ದ ವೇ, ಖಂಡಿತ ಶೋಸ್ ದ ವೇ. 12 ಜನರ ಥಿಂಕ್ ಟ್ಯಾಂಕ್ ಅನ್ನು ನಾನು ಮಾಡಿಕೊಂಡು ಬಂದೆ ವಿಮಾನದಲ್ಲಿ ಬರುವಾಗ, ಹೆಸರು ಬರ್ಕೊಂಡು ಬಂದೆ. ಐಸು ಇಲ್ಲಿ ಓದ್ತಾ ಇಲ್ಲ, ಯಾಕಂದ್ರೆ ಸ್ವಲ್ಪ ಅಫೀಷಿಯಲ್ ಶೇಪ್ ಕೊಡಬೇಕು. ಕುಲ ಸಚಿವರು ಚರ್ಚೆ ಮಾಡಿದ್ರೆ ಏನು ಮಾಡ್ತಾ ಇಲ್ಲ. ನಮ್ಮ ಟೀಮ್ ಹೇಳಿದ್ರು, ನಾನು ಖಾಲಿ ಟೀಮ್ ಲೀಡರು, ಟೀಮ್ ಮೆಂಬರ್ಸ್ ಎಲ್ಲ ಚರ್ಚೆ ಮಾಡಿ ಇದು ಮಾಡ್ತಾ ಇದ್ದೇನೆ, ಅನೌನ್ಸ್ ಮಾಡಿದ್ದೆ ಫಸ್ಟ್ ಟೈಮ್ ಹಿಸ್ಟ್ರಿ ಆಫ್ ಮ್ಯಾನ್ಯುನರ್ಸ್ಟಿ ಇದು ಮಾಡ್ತಾ ಇದ್ದೇನೆ. ಥಿಂಕ್ ಟ್ಯಾಂಕ್, ಕುಲಪತಿ ಸರ್ವಜ್ಞ ಅಲ್ಲ, ನನಗೆ ಇನ್ಪುಟ್ ಬೇಕಾಗುತ್ತೆ ಬಲ್ಲವರಿಂದ ತಿಳಿದವರಿಂದ. ಆ ಥಿಂಕ್ ಟ್ಯಾಂಕ್ ಕೂಡ ವೆರಿ ವೆರಿ ಇನ್ಕ್ಲೂಸಿವ್ ಆಗಿರುತ್ತೆ, ಲೋಕಲ್ ಇನ್ಪುಟ್ ಜೊತೆಗೆ ಎಕ್ಸ್ಟ್ರಲ್ ಇನ್ಪುಟ್ ಇರುತ್ತೆ ಅಂತ ಹೇಳಿ ನಾನು ಇಷ್ಟಪಡ್ತೇನೆ. ಸೊ ಹಾಗೆ ಶೋಸ್ ದ ವೇ, ಇವರ ಹೆಲ್ಪ್ ತಗೊಂಡು ನಿಮಗೆ ನಾನು ಶೋಸ್ ದ ವೇ ಮಾಡ್ತೇನೆ. ಒಟ್ಟು ಏನಂತ ಹೇಳಿದ್ರೆ ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡುವಂಥದ್ದು, ಟೇಕ್ ಅವರ್ ವಿಷನ್ ಫಾರ್ವರ್ಡ್ ವಿತ್ ಎ ಸೆನ್ಸ್ ಆಫ್ ಪರ್ಪಸ್, ಪ್ರೈಡ್ ಅಂಡ್ ಡೈರೆಕ್ಷನ್. ಮುಂದೆ ಕೊಡೋಗುವ ನಂದು ತಿಳಿದಿಲ್ಲ, ನಮ್ದು ಆ ವಿಷನ್ ಮುಂದೆ ಕೊಡೋಬೇಕಾದ ನೀವೆಲ್ಲ ಬೇಕಾಗುತ್ತೆ. ಮತ್ತೆ ಒಂದು ಹೇಳ್ತೇನೆ, ಯಾರು ಪರ್ಫೆಕ್ಟ್ ಇಲ್ಲ, ಎಡಪಡಿತಾ ಕೂಡ ಪರ್ಫೆಕ್ಟ್ ಇಲ್ಲ. ಯು ಏನಂಟ್ ಎಕ್ಸಲೆನ್ಸ್ ನಾಟ್ ಪರ್ಫೆಕ್ಷನ್. ಹಾಗಾದ್ರೆ ಏನು ಮಾಡಬೇಕು? ಉಮೇಶ್ ಚಂದ್ರ ಮಿತ್ರ ನೀವು ಅದನ್ನು ಹೇಳ್ತಿರುವಂಥದ್ದು, ಪುಟ್ ಯುವರ್ ಬೆಸ್ಟ್ ಫುಟ್ ಫಾರ್ವರ್ಡ್. ಅವ್ರು ಮಾಡ್ತಾ ಇದ್ದಾರೆ, ಈಗ ವಿವಾದಕ್ಕೆ ಬಂದಿದ್ದಾರೆ, ಯಾವಾಗಲೇ ಕಳಿಸ್ಬೇಕಿತ್ತು ಪಾಪ ಅವರು, ನನಗೆ ಕೆಲವೊಮ್ಮೆ ನೋವಾಗ್ತಿತ್ತು ಅಂದ್ರೆ ಅವ್ರ ಪೊಟೆನ್ಷಿಯಲ್ ಇಲ್ಲಿ ಗೋ ವೇಸ್ಟ್. ಆಡಳಿತ ಯೋಚನೆ ಮಾಡೋದು ಸರ್, ನೀವು ತುಂಬಾ ಕೆಲಸ ಇದೆ ನನಗೆ ಮಾಡಿ. ಸೊ ಪುಟ್ ಯುವರ್ ಬೆಸ್ಟ್ ಫುಟ್ ಫಾರ್ವರ್ಡ್, ನೀವು ಅದ್ಭುತ ಮಾಡಬೇಕು ಅಂತ ಹೇಳಿರಲಿಲ್ಲ. ಯಾವಾಗ ಈಗ ಪುಟ್ ಯುವರ್ ಬೆಸ್ಟ್ ಫುಟ್ ಫಾರ್ವರ್ಡ್, ಓನ್ಲಿ ವೆನ್ ಯುವರ್ ಇನ್ ಎಮೋಷನ್ ಟು ಕೀಪ್ ಯುವರ್ ಮೈಂಡ್ ಬಾಡಿ ಅಂಡ್ ಸೋಲ್ ಇನ್ ಒನ್ ಪ್ಲೇಸ್. ನೀವು ನಿಮ್ಮಲ್ಲಿ ಇರಬೇಕು, ನಿಮಗೆ ಶಾಂತಿ ಇರಬೇಕು. ನನ್ನ ಸಂಸ್ಥೆ ಇವತ್ತು ನಾನು ಹೇಳ್ತಾ ಇದ್ದೇನೆ ಆಸ್ ಎ ಮ್ಯಾಟರ್ ಆಫ್ ಪ್ರೈಡ್, ಮತ್ತೆ ಬಹಳ ಧೈರ್ಯದಲ್ಲಿ ಹೇಳ್ತಾ ಇದ್ದೇನೆ, ನಾನು ಇವತ್ತು ಏನಾದರೂ ಸಣ್ಣ ವ್ಯಕ್ತಿಯಲ್ಲಿ ಆಗಿದ್ದರೆ ಬಿಕಾಸ್ ಆಫ್ ಮ್ಯಾಂಗ್ಳೂರ್ ಯೂನಿವರ್ಸಿಟಿ. ಸೊ ಆದ ಕಾರಣ ನಾನು ಕೊನೆಯ ಉಸಿರಿರೋ ತನಕ ಮಂಗಳೂರು ವಿಷಯದ ಮೇಲೆ ಮರಿಲಿಕ್ಕೆ ಆಗೋದಿಲ್ಲ. ಮತ್ತೆ ಮಲ್ಲಿಕಾರ್ಜುನ ಬೆಳೆದಾಗಿ ಇಲ್ಲಿ ಯಾರೆಲ್ಲ ಕೆಲಸ ಮಾಡಿದ್ದಾರೆ, ಈಶ್ವರ ಈಶ್ವರ ಕಲೇಶನು ಅವರು ಇವರು ಎಲ್ಲರೂ ಒಬ್ಬ ಸೃಷ್ಟಿ ಮಾಡಿದ್ದಲ್ಲ, 9ನೇ ಕುಲಪತಿ 3ಕ್ಕೆ ಅಧಿಕಾರ ಸ್ವೀಕರಿಸಿದ್ರು ಕೂಡ ಸ್ವೀಕರಿಸುವಾಗ ನಾನು ನಮಸ್ಕಾರ ಮಾಡಿ ಹಸಿ ಅಂತ ಕೊಂಡೆ. ಅದಕ್ಕೆ ಹಿಂದೆ ನಾರಾಯಣರು ಆ ಕುರ್ಚಿಗೆ ನಮಸ್ಕಾರ ಮಾಡಬೇಡಿ, ನಾನು ಕುಲಪತಿಯ ಕುರ್ಚಿಗೆ ನಮಸ್ಕಾರ ಮಾಡಿದ್ದೆ, ಯಾರಿಗೆ ನಮಸ್ಕಾರ ಮಾಡಿಲ್ಲ. ಆ ಸ್ಥಾನಕ್ಕೆ ನಾನು ಅಲಂಕರಿಸುವಾಗ ಅದಕ್ಕೆ ನಮಸ್ಕಾರ ಮಾಡಿದ್ದೇನೆ. ಇದು ಯಾರನ್ನೂ ಫಾಲೋ ಮಾಡ್ತಾ ಇಲ್ಲ, ಅದಕ್ಕೆ ನನ್ನ ಸಂಸ್ಕಾರ ಸಂಸ್ಕೃತಿ ಯಾವ ರೀತಿಯಾಗಿದೆ. ಇವತ್ತು ಊರಿಗೆ ಹೋದರೆ ಒಬ್ಬರು ಬಂದಿದ್ದಾರೆ ಎಲಿಮೆಂಟರಿ ಸ್ಕೂಲ್ ಟೀಚರ್, ಅವರಿಗೆ 3 ಸಲ ನಮಸ್ಕಾರ ಮಾಡ್ತೇನೆ, ತಿಂತ 3 ಸಲ ತಗೊಳ್ಬೇಕಂತ ಯಾರು ಹೇಳಿ. ಸೊ 3 ಸಲ ನಮಸ್ಕಾರ ಮಾಡ್ತೇನೆ, ಯಾಕೆ ಅದು ನಮ್ಮದು ಏನಂದ್ರೆ ಆ ಕಲ್ಚರ್ ಇರಬೇಕಾಗುವಂಥದ್ದು. ಹಾಗಿರುವಾಗ ನಾವು ಅಂಥ ಒಂದು ಕೆಲಸ ಮಾಡಬೇಕಾಗುತ್ತೆ. ಸೊ ಅಲ್ಟಿಮೇಟ್ಲಿ ಏನಂದ್ರೆ ವಿ ಆರ್ ವಾಟ್ ವಿ ಆರ್ ಅಂಡ್ ವಾಟ್ ವಿ ವಿಲ್ ಬಿ ಓನ್ಲಿ ಬಿಕಾಸ್ ಆಫ್ ಮ್ಯಾಂಗ್ಳೂರ್ ಯೂನಿವರ್ಸಿಟಿ ಅಂತ ನೆನಪಿಟ್ಕೊಳ್ಬೇಕಾಗುತ್ತೆ. ಪ್ರತಿಯೊಬ್ಬರು ರೈಟ್ ಫ್ರಮ್ ದ ಗೇಟ್ ಕೀಪರ್ ಟು ದ ವೈಸ್ ಚಾನ್ಸಲರ್. ಮತ್ತೆ ಯಾವುದು ನಾನು ಮೊನ್ನೆ ಹೇಳಿದೆ, ಫಸ್ಟ್ ನನ್ನ ಸ್ಪೀಚ್ ಒಂದು ಪ್ರಶ್ನೆ ಬಿಡಲಿಲ್ಲ, ದುಂದು ವೆಚ್ಚಕ್ಕೆ ಕಡಿಯೋಣ, ಆಂತರಿಕ ಸಂಪನ್ಮೂಲ ಕ್ರೋಢೀಕರಣ ಮಾಡುವಂಥದ್ದು, ಮತ್ತೆ ಬೇರೆ CSR ಅದರಿಂದೆಲ್ಲ ಬರುವಂತಹ ಸಂಬಂಧವನ್ನು ತರುವಂಥದ್ದು ಹಾಗೆ ಹೇಳಿದೆ. ಆಗ ಅವರು ಹೇಳಿದರೆ ದುಂದು ವೆಚ್ಚಕ್ಕೆ ಕಡಿವಾಣ ಪ್ರಾರಂಭ ಆಗುವುದು ಎಲ್ಲಿಂದ ಅಂತ ಹೇಳಿದ್ರೆ PU ನಿಂದ ಅಲ್ಲ, ಟೆಂಪರರಿ ಟೀಚರ್ಸ್ ಇಂದ ಅಲ್ಲ, ಟೆಂಪರರಿ ನೌಕರಿಂದ ಅಲ್ಲ,
ಒಬ್ಬ ಕೆಲಸ ತೆಗೆದಲ್ಲ, ಒಬ್ಬ ಡಿಮೋಷನ್ ಮಾಡದಲ್ಲ, ಒಬ್ಬ ನೆಮ್ಮ ಕೊಡೋದ್ರಲ್ಲಿ ಅಲ್ಲ. ಎಲ್ಲಿ ಸ್ಟಾರ್ಟ್ ಆಗೋದು? ಕುಲಪತಿಯ ಸ್ಥಾನದಿಂದ ಸ್ಟಾರ್ಟ್ ಆಗೋದು. ಯಾಕಂದ್ರೆ ನಾನು ಬೇಕಾದ್ರೆ ಮಿನಿಸ್ಟರ್ ಮ್ಯಾನಲ್ಲಿ ನಿಲ್ಬಹುದು, ನಮ್ದು ರೀಪರ್ಸ್ ಆಗುತ್ತೆ. ಇನ್ನೊಬ್ಬ ಕುಲ ಹಚ್ಚಿ ಹೋದ್ರೆ ಪಾಪ ಅವರಿಗೆ ಎಷ್ಟು ಇರುತ್ತೆ ಅದಕ್ಕೆ ಹೆಚ್ಚು ಆಗುದಿಲ್ಲ. ಅದನ್ನ ಅರ್ಥ ಮಾಡಿಕೊಂಡು ನಾನು ಶೀತಲಲ್ಲಿ ನಿಂತು ತೊಂದರೆ ಇಲ್ಲ, ಬಟ್ ಶೀತಲಲ್ಲಿ ನಿಲ್ಬೇಡಿ ಅಂತ ನನಗೆ ಅಡ್ವೈಸ್ ಮಾಡಿದ್ರು ಗವರ್ನಮೆಂಟ್ ಆಫೀಸ್ ಅಲ್ಲಿ. ಅದಕ್ಕೆ ಈ ಸಲ ಮೌರ್ಯದಲ್ಲಿ ನಿಂತಿದ್ದೇನೆ, ಇನ್ನು ವರ್ಷ ಹೆಚ್ಚು ತೊಂದರೆ ಆಗಬಾರದು. ಇಲ್ಲ ಲಲಿತ ಅಶೋಕ ನಿಲ್ಲಿ ಅಂತ ನನಗೆ ಗೌರವರು ಹೇಳಿದ್ರು, ಅದು 15,000 ಕೊಟ್ಟರೆ ಅದರಿಂದ ಬರಲ್ಲ. ಅಂತ ಕುಲಪತಿ ಅಲ್ಲ ನಾನು. ಆದ ಕಾರಣ ಇಲ್ಲಿ 3,000 ಒಳಗೆ ಆಗುತ್ತೆ, ಅದು ಕೂಡ ನೋವಾಗುತ್ತೆ ನನಗೆ. ಸೊ ಇದು ಯಾಕಂದ್ರೆ ಈ ದುರ್ವೆಚ್ಚ ನನ್ನನ್ನು ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಕ್ಲಿಯರ್ ಆಡಿಟ್ ಹೇಳಿದ್ ನಾನು, ಯಾರ ಮೇಲೆ ಇವತ್ತು ಏನೋ ಮಾಡಿದ್ದಾರೆ ಅಂತಲ್ಲ. ನಾನು ಮಾತನ್ನು ಪ್ರತಿಫಲಕ್ಕೆ ತೋರಿಸ್ಬೇಕಾಗತ್ತೆ, ಇಲ್ಲ ನನ್ನ ಮಾತಿಗೆ ಮುಂದೆ ಬೆಲೆ ಇರೋದಿಲ್ಲ. ಆದ ಕಾರಣ ಮಾತು ಕಡಿಮೆ ಮಾಡಿ ಈಗ ಆಕ್ಷನ್ಗೆ ಹೋಗ್ತಾ ಇದ್ದೇನೆ. ಕುಲ ಸಚಿವರಿಗೆ ತುಂಬಾ ಒತ್ತಡ ಕೊಟ್ಟಿದ್ದೇನೆ, ಒಂದು ಸ್ವಲ್ಪ 50-50 ವರ್ಕ್ ಕೊಡ್ತಾರೆ ಪಾಪ. ಯಾಕಂದ್ರೆ ಚಾರ್ಜ್ ಮಾಡಿದ್ರೆ ಟ್ರಾಫಿಕ್ ಅಂತ ಬೇರೆ ಇರುತ್ತೆ. ಹಾಗೆ ಐ ಆಮ್ ಲಕ್ಕಿ ಟು ಹ್ಯಾವ್ ಎ ವೆರಿ ಯಂಗ್ ಡೈನಾಮಿಕ್ ಅಂಡ್ ವೈಬ್ರೆಂಟ್ ರಿಜಿಸ್ಟ್ರಾರ್, ಹಿ ಕ್ಯಾನ್ ಬೇರ್ ದ ಲೋಡ್. ಸೊ ಇಲ್ಲಿ ಇರುವಂತದ್ದು ಅಷ್ಟೇ. ಮದರ್ ಇಸ್ ದ ಟ್ರೂತ್, ಫಾದರ್ ಇಸ್ ದ ಮಿತ್, ಮೈ ಮದರ್ ಈಸ್ ಮ್ಯಾಂಗ್ಲೂರ್ ಯೂನಿವರ್ಸಿಟಿ. ಇದನ್ನು ನಾನು ಮಾಡಿ ತೋರಿಸ್ತೇನೆ. ಸೊ ಯು ಹ್ಯಾವ್ ಟು ಫಾಲೋ ಮೈ ಫುಟ್ ಪ್ರಿಂಟ್ಸ್ ಅಂತ ನಿಮ್ಮ ಕೈ ಮುಗಿದು ಕೇಳಿಕೊಡ್ತೇನೆ. ಆ ಕೊಟ್ಟಿಲ್ಲಿ ಹೇಳುವಾಗ ನಾನು ಹೆಚ್ಚು ಮಾತಾಡೋದಿಲ್ಲ. ಈಗ ನನ್ನ ಸ್ವಲ್ಪ ಏನು ಮನಸ್ಸಲ್ಲಿದೆ ಅಂತ ಸ್ವಲ್ಪ ಹಂಚಿಕೊಳ್ಬೇಕಾಗುತ್ತೆ. ಮುಂದಿನ 3 ತಿಂಗಳಲ್ಲೇ ನಾನು ನನಗೆ ಕಾಯಕಪ್ಪ ಕೊಡ್ತಾ ಇದ್ದೇನೆ ಅಂತ ಅನ್ನೋದು. ಆಮೇಲೆ ನಾನು ಯಾವುದನ್ನು ಸ್ವಂತಕ್ಕೆ ಮಾಡ್ತಾ ಇಲ್ಲ ಅಂದರೆ ನಾನೇ ಮಾಡಿ ಅಂತ ಹೇಳೋ ಒಂದು ಸ್ಟೈಲ್ ಇದೆ. ಬಟ್ ಮೈ ನೇಚರ್ ಈಸ್ ಐ ಶೋ ಮೈ ಪಾರ್ಟ್ಸ್ ಬಿಫೋರ್ ಪ್ಲೇ. ಅದು ಈಗಾಗಲೇ ನೀವು ನೋಡಿರ್ಬೋದು. ಮಾಡೋ ಬಂದು ಹೇಳ್ತೇನೆ, ನನಗೆ ಭಯ ಇಲ್ಲ. ಯಾಕಂದ್ರೆ ನಾನು ಏನು ಮಾಡಬಾರ್ದು ಮಾಡ್ತಾ ಇಲ್ಲ ಅದಕ್ಕೆ ಭಯ ಇಲ್ಲ. ಎಲ್ಲರಿಗೆ ಅನುಕೂಲ ಆಗುತ್ತದೆ ಮಾಡುವಂಥದ್ದು ಅದನ್ನು ನಾನು ಮಾಡ್ಬೋದು. ಆದರೂ ನಿಮಗೆ ನಾನು ಫ್ರೀಡಮ್ ಕೊಡ್ತೇನೆ, ಪರ್ಮಿಷನ್ ಕೊಡ್ತೇನೆ. ನೀವು ಸ್ವಲ್ಪ ಇದರ ಸ್ವಲ್ಪ ಮಾಡಿಫೈ ಮಾಡಿ ಅಮೆಂಡ್ ಮಾಡಿ ಅಂತ ಹೇಳಿ ನೀವು ಆಕ್ಸೆಸ್ ನಮ್ಮ ಚೇಂಬರ್ ಯಾವಾಗಲೂ ಇದೆ. ಆದ ಕಾರಣ ನೀವು ಗೋವಿಂದಮಟ್ಟಿ ಬಹಳ ಖುಷಿಯಲ್ಲಿ ನನಗೆ ಹೇಳಿದ್ರು, ನನ್ನಲ್ಲಿ ಎಲ್ಲ ಇನ್ನೊಬ್ಬರಲ್ಲಿ ಪರವಾಗಿ ಎಡಪಡಿತರ ವಿಷಯ ಆಗಿದ್ದಾರೆ, ಧಾರಾಳವಾಗಿ ನಾವು ಯಾವಾಗ ಬೇಕಾದ್ರೆ ಹೋಗಿ ಮಾತಾಡ್ಬೋದಲ್ಲ, ಇನ್ನು ನೋ ಅಪಾಯಿಂಟ್ಮೆಂಟ್ ಅನ್ನೋ ಪ್ರಶ್ನೆ ಬರೋದಿಲ್ಲ. ಇದು ಇಲ್ಲಿ ಮನಸ್ಸುಗಳು ಮಾತಾಡ್ತದೆ, ಖಾಲಿ ಈ ಮಾತಲ್ಲ ಮನಸ್ಸುಗಳು. ಅಂತ ಮನಸ್ಸುಗಳ ಜೊತೆ ನಾನು ಇದ್ದೇನೆ ಹೇಳೋದು ನನ್ನ ಭಾಗ್ಯ ಅಂತ ಹೇಳಿ ಇಷ್ಟಪಡ್ತೇನೆ ನಾನು. ಸೊ ನಾನು ಅದ್ಭುತ ಹೇಳೋದಲ್ಲ, 9ನೇ ಕುಲಪತಿಯಾಗಿ ಬಂದೆ ಅಂತ ಹೇಳಿ 8 ಕುಲಪತಿಗಳು ಮಾಡಿದ ಕೆಲಸ ಇದೆ ಇಲ್ಲಿ. ನಾನು ಮರೆಯುವಂತ ಮೂರ್ಖ ಅಲ್ಲ. ಆದರೆ ನನ್ನ ಪಾಲಿಸಿ ಅಂದರೆ ಕಂಟಿನ್ಯೂಟಿ ವಿತ್ ಚೇಂಜ್. ಅವ್ರು ಮಾಡಿದ ಒಳ್ಳೆ ಕೆಲಸ ಮುಂದುವರಿಸ್ತೇನೆ, ಸ್ವಲ್ಪ ಬದಲಾವಣೆ ಜೊತೆ ಹೋಗಬೇಕಾಗುತ್ತೆ. ಯಾಕಂದ್ರೆ ಈ ಬದಲಾದ ಕಾಲಘಟ್ಟದಲ್ಲಿ ಕೆಲವು ಸೂಕ್ತವಾದ ಸಮರ್ಪಕವಾದ ಬದಲಾವಣೆ ತರಲೇಬೇಕು. ಇಲ್ಲದ್ರೆ ನಾನು ನನ್ನ ಹುದ್ದೆಗೆ ಅನ್ಯಾಯ ಮಾಡಿದಾಗ ಆಗುತ್ತೆ ನನಗೆ. ಅಂತ ಅನ್ಯಾಯದ ಬದುಕು ನನಗೆ ಬೇಡ ಅಂತ ಹೇಳ್ತೇನೆ. ಪ್ರಯಾರಿಟೀಸ್ ಏನು? ಈಗಾಗಲೇ ಫಸ್ಟ್ ಪ್ರಯಾರಿಟಿಗೆ ನಾನು ಚಾಲನೆ ಕೊಡ್ತೇನೆ. ಅದ್ರಲ್ಲಿ ಪಾಪ ಪ್ರೊಫೆಸರ್ ಎ ಎಂ ಖಾನ್, ನವೀನ್ ಕುಮಾರ್ ಎಲ್ಲ ಕೆಲಸ ಮಾಡಿದ್ದಾರೆ. ಯೂನಿವರ್ಸಿಟಿ ಡೇಟಾ ಇನ್ಫಾರ್ಮ್ ಸಿಸ್ಟಮ್ ಮತ್ತು ಕ್ಯಾಂಪಸ್ ಮ್ಯಾನೇಜ್ ಸಿಸ್ಟಮ್ ಬಗ್ಗೆ ಎಲ್ಲ ಚಾಲನೆಗಳನ್ನು ಕನ್ಸಲ್ಟ್ ಮಾಡಿ, ಅದರಲ್ಲಿ ಸೀನಿಯರ್ ಟೀಚರ್ಸು ಅದರ ಬಗ್ಗೆ ಮಾಹಿತಿ ಇದ್ದವರದು ಟೆಕ್ವಳ್ಳಿ ವರ್ಡ್ಸು ಕ್ಯಾನ್ ಯು ಗೋ ಹೆಡ್ ವಿತ್ ಮಾಡಿಫಿಕೇಶನ್, ವಿತೌಟ್ ಮಾಡಿಫಿಕೇಶನ್ ಅವ್ರು ಕೆನಾಟ್ ಗೋ ಹೆಡ್ ವಿತ್ ದಟ್ ಕೇಳಿ. ಅದಕ್ಕೆ ನಾನು ಹೇಳಿದ್ದು ಪಾರ್ಟಿಸಿಪೇಟಿವ್ ಡೆಮೋಕ್ರೆಟಿವ್ ಆ್ಯಂಡ್ ಇನ್ಕ್ಲೂಸಿವ್ ಆ್ಯಂಡ್ ಕನ್ಸಲ್ಟೇಟಿವ್ ಅಡ್ಮಿನಿಸ್ಟ್ರೇಷನ್ ಅಂತ ಹೇಳಿದ್ರು. ಇದನ್ನು ನಾನು ಫಾಲೋ ಮಾಡ್ತಾ ಇದ್ದೇನೆ. ನ್ಯಾಕ್ ಭಾಳ ಇಂಪಾರ್ಟೆಂಟ್, ನ್ಯಾಕ್ ರಿಹಾಬಿಲಿಟೇಷನ್. 6 ತಿಂಗಳ ಹಿಂದೆ ಹೋಗ್ಬೇಕಿತ್ತಂತೆ, ನಾವು ಈಗ ಎ ಗ್ರೇಡ್ ಹಾಕೊಳ್ಳೋ ಇಲ್ಲ ಅಂತ ಮಾಹಿತಿ ಬಂದಿದೆ. ನಾನು ಹಿಂದಿನ ಅಡ್ಮಿಷನ್ ದೂರಲಿಲ್ಲ, ಯಾಕಂದ್ರೆ ಹಿಂದೆ ಪ್ರೊಫೆಸರ್ ಕಿಶೋರಿ ನಾಯಕ್ ಪಾಪ ಬಹಳ ಆನೆಸ್ಟ್ ಆಗಿ ಎಫರ್ಟ್ ಹಾಕಿ ಆ ಕೆಲಸ ಮಾಡಿದ್ದಾರೆ. ನಾವೀಗ ಅದಕ್ಕಾಗಿ ಬಹಳ ಶೀಘ್ರದಲ್ಲಿ ಅಡ್ಮಿಷನ್ ಡೇಟಾ ಬೇಕಂದ್ರೆ ಆ ಡೇಟಾ ಬಂದ ಕೂಡಲೇ ನಾವು ಐ ಪಿ ಏನಾಗಿದೆ ಅದು ಪರ್ಮಿಷನ್ ಬರೆಯುವಂಥದ್ದೊಂದು ಫಾರ್ಮೆಟ್, ಅದು ಹಾಕಿದ ಕೂಡಲೇ ನಾವು ಚಾಲನೆ ಕೊಟ್ಟಾಗುತ್ತೆ. ಸೊ ನ್ಯಾಕ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ಈಗ 2 ದಿವಸದಲ್ಲಿ ಅವರು ನಾವು ಚರ್ಚೆ ಮಾಡಲಿಕ್ಕಿದೆ. ಅದಕ್ಕಾಗಿ ಅವರಿಗೆ ಫುಲ್ ಟೈಮ್ ಚಾರ್ಜ್ ಕೊಟ್ಟಿದ್ದೆ ನಾನು. ಇಲ್ಲ ಯಾರು ಫುಲ್ ಟೈಮ್ ಕೊಡಲ್ಲ. ಮೊನ್ನೆ ನ್ಯಾಕಲ್ಲಿ ಚರ್ಚೆ ಆಯಿತು, ನನ್ನ ವೆಲ್ ವಿಶ್ವದ ಪ್ರೊಫೆಸರ್ ಎಸ್ ಸಿ ಶರ್ಮಾ ಅಲ್ಲಿದ್ದಾರೆ ಡೈರೆಕ್ಟ್ರು, ಅವ್ರು ಹೇಳಿದರು ಎಲ್ಲ ಯೂನಿವರ್ಸಿಟಿಯಲ್ಲಿ ಐ ಪಿ ಎಸ್ಗೆ ಕೊಡಬೇಕಾದ ಮನ್ನಣೆ ಕೊಡಬೇಕು, ಗೌರವ ಕೊಡಬೇಕು, ಪ್ರಾಮುಖ್ಯತೆ ಕೊಡಬೇಕು. ಐ ಪಿ ಎಸ್ಗೆ ಫುಲ್ ಟೈಮ್ ಮಾಡಿ ಎಕ್ಸ್ಟ್ರಾಕ್ಟ್ ದ ವರ್ಕ್, ಅದು ಭಾಳ ಇಂಪಾರ್ಟೆಂಟ್. ಇದು ಲಾಸ್ಟ್ ಮಿನಿಟ್ಗೆ ಪ್ರೊಫೆಸರ್ ಡಿ ಸಿ ಶಿವಕರಿ ಕೊಟ್ಟಿರೋ 6 ತಿಂಗಳು ನಾವು ಡೇ ನೈಟ್ ಹೋಗ್ತಾ ಇದ್ದೇವೆ ನ್ಯಾಕಲ್ಲಿ, ಸುಮ್ಮನೆ ಆಗಲಿಲ್ಲ ಹೇಗೆ. ಸೊ ಈ ಸಲ ಅದನ್ನು ಏಕೆ ಉಳಿಸಿಕೊಳ್ಳೋ ಜೊತೆಗೆ ಎ ಪ್ಲಸ್ ಎ ಡಬಲ್ ಪ್ಲಸ್ ಅಂದರೆ ಅದು ಬಹಳ ಅದೃಷ್ಟ ಅಂತ ಏನು ಹೇಳುವಾಗಿಲ್ಲ. ಸೊ ಹಾಗೆ ಎ ಪ್ಲಸ್ ಅಂದ್ರೆ ರಿಯಾಲಿಸ್ಟಿಕ್ ಹೋಪ್ ನಂದು. ಬಟ್ ಎ ಇಲ್ಲ ಅಂತಂದ್ರೆ ನನ್ನ ಮಾನ ಮರ್ಯಾದೆ ಉಳಿದಿಲ್ಲ, ನಂದು ಉಳಿಲ್ಲ, ನಿಮ್ದು ಯಾರು ಉಳಿದಿಲ್ಲ. ಸೊ ನಾನು ಕೆಲವಾಗ ನಿಮ್ಮನ್ನು ಒಟ್ಟಿಗೆ ಸೇರಿಸಿಕೊಂಡು ಹೇಳ್ತಿರುವಂಥದ್ದು. ಸೊ ನೆನಪಿಟ್ಟುಕೊಳ್ಳಿ, ಸಕ್ಸಸ್ ಬಂದರೆ ಶೇರ್ ಮಾಡ್ತೇನೆ, ಏನಾದರೂ ಫೇಲ್ಯೂರ್ ಆದರೆ ಯು
ಎಲ್ಲ ಬಿಟ್ಟು ಬಂದವ ಸ್ವೀಕರಿಸ್ತಾನೆ, ನಾನೇನು ಆಗಬೇಕು ಅಂತಿಲ್ಲ, ಮಗಳ ಮದುವೆ ಕೂಡ ಆಗಿದೆ, ಅದಕ್ಕೆ ಎಲ್ಲೋ ನಾನು ತಗೊಳ್ತೇನೆ, ಫೇಲ್ಯೂರ್ ಆದರೆ ಸಕ್ಸಸ್ ಆದರೆ ನನಗೆ ಒಂದು ಹೆಚ್ಚು ಬೇಡ, ಯಾಕಂದ್ರೆ ಮುಂದೆ ಏನು ಆಗಲಿಲ್ಲ, ಆಗಲೆಲ್ಲ ಆಯಿತು ಆ ಭಗವಂತನ ದೆಸೆಯಲ್ಲಿ, ಯಾರು ಮಾಡಲಿಲ್ಲ ಭಗವಂತನ ದೆಸೆಯಲ್ಲಿ ಆಯಿತು. ಸೊ ಅದನ್ನು ಹೇಳಿ ಇಷ್ಟಪಟ್ಟರೆ ನ್ಯಾಯಿಗೆ ನಾವು ಅಹರ್ನಿಶ ದುಡಿಯುವ ನಾನು ನಿಮ್ಮ ಜೊತೆ ಇದ್ದೇನೆ. ಆ ನಂತರ 7th UGC ಬೇಸ್ಗೆ ನಾವು ಬಹಳ ಶೀಘ್ರದಲ್ಲಿ ಕೊಡ್ತೇವೆ, ಈ ತಿಂಗಳಿಂದಲೇ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಸ್ವಲ್ಪ ಒಂದು ಸರ್ಕಾರಕ್ಕೆ ಒಂದು ಇದು ಬರೀಲಿಕ್ಕಿದೆ ಅನ್ನೋ ಕಾನೂನಿಗೆ ಇದು ಮಾಡಿದ್ದಾರೆ, ಹೊಸ ಹಣಕಾಸು ಅಧಿಕಾರಿ ಶ್ರೀಪತಿ ಕೇಂದ್ರದಲ್ಲಿದ್ದಾರೆ, ಅವರಿಬ್ಬರು ಧೈರ್ಯ ಕೊಟ್ಟಿದ್ದಾರೆ ನನಗೆ, ಅವ್ರು ಕೊಟ್ಟಿಲ್ಲ ಇವರು ಕೊಟ್ಟಿದ್ದಾರೆ, ಎಸ್ ಸರ್ ಏನ್ ಗೋಯಿಂಗ್ ಅಂತ. ಬಟ್ ಅವರು ಕೊಡೋದೆ ಅವ್ರು ಕೊಡ್ಲಿಕ್ಕೆ ಅವರಿಗೆ ಹೇಳಿಕ್ಕೆ ಆಗಲ್ಲ, ಅಷ್ಟು ಭಯದ ವಾತಾವರಣ ಸೃಷ್ಟಿ ಆಗಿದೆ. ಅದಕ್ಕೆ ಇದು ಅಲಿಯೇ ಇಲ್ಲ, ಅಲ್ಲಿ ತಪ್ಪದೇ ಇಲ್ಲ, ಅಲಿ ತಪ್ಪಿ ಅಲಿಯೇ ಮಾಯ ಆಗುತ್ತದೆ ಮತ್ತೆ ಇಲ್ಲ. ಆದ್ರೆ ಏನೇ ಆಗಲಿ ಈ ಸಂದರ್ಭ ಅನೌನ್ಸ್ ಮಾಡ್ತಾ ಇದ್ದೆ, ನಮ್ಮ ಅಫಿಷಿಯಲ್ ಪ್ರಚಾರಕ್ಕಲ್ಲ, ಇದೊಂದು ಒಳ್ಳೆಯ ಪ್ಲಾಟ್ಫಾರ್ಮ್. 7th ಪೇ ಸ್ಕೇಲ್ ಅನ್ನು ನಾವು ಈ ತಿಂಗಳಿಗೆ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಇದು ನಿಮ್ಮ ಒಂದು ಪ್ರಶಂಸೆಗೆ ಇದು ಮಾಡಿಕೊಂಡು ಹೇಳಲ್ಲ, ಯಾಕಂದ್ರೆ ಪೊಲಿಟಿಷಿಯನ್ ಇವನ್ನ ನನ್ನ ಪೋಸ್ಟ್ ಪೊಲಿಟಿಕಲ್ ಅಪಾಯಿಂಟ್ಮೆಂಟ್ ಆಗಬೇಕು ಕೂಡ, ಅಕಾಡೆಮಿಕ್ ಅಡ್ಮಿನಿಸ್ಟ್ರೇಷನ್ ಪೊಲಿಟಿಷಿಯನ್ ಆಗಿ ಬಿಹೇವ್ ಮಾಡಬಾರ್ದು, ಕಷ್ಟ ಆಗುತ್ತೆ ನನಗೆ, ಅದನ್ನ ಏನಾದ್ರು ಹೊಂದಾಣಿಕೆ ಮಾಡಿದೆ, ಯಾಕಂದ್ರೆ ಇನ್ನೆಲ್ಲ ನಾನು ಇಲ್ಲೆಲ್ಲ ಓಡಾಡಿ ಬಂದೇನೆ, ಮುಂದೆ ಮಹೋದಯ ಅದನ್ನೆಲ್ಲ ಕಂಡು ಬಂದಿದ್ದೇನೆ. ಸೊ ಧೈರ್ಯ ಮಾಡಬೇಕಾಗತ್ತೆ, ಆದರೆ ಅರಿಯರ್ಸ್ ಕೊಡ್ಲಿಕ್ಕೆ ತಾಕತ್ತಿಲ್ಲ ನನಗೆ. ಸೊ ಈ ಬೇಸ್ಗೆಲ್ಲ ನಾವು ಮಾಡಲಿಕ್ಕೆ ನಾವು ಕೈ ಎತ್ಕೊಳ್ತೇವೆ. ಆಮೇಲೆ ಸೀನಿಯಾರಿಟಿ ಲಿಸ್ಟ್ ಆಫ್ ಟೀಚರ್ಸ್ ಇಲ್ಲ ಅಂತ, ಅದು ಖಂಡಿತ ಸೀನಿಯರ್ ಟೀಚರ್ಸ್ ಅನ್ನು ಜೊತೆ ಇಟ್ಟುಕೊಂಡೇ ಸೀನಿಯರ್ ಲಿಸ್ಟ್ ಪ್ರಿಪೇರ್ ಮಾಡ್ಬೋದು. ಯು ಜಿ ಸಿನ ಡೈರೆಕ್ಷನ್ ಅನ್ನೋದು ಆಗಲೇ ಇತ್ತು, ಅದು ಆನಂತರ ಕಾರಣಾಂತರಗಳಿಂದ ಸ್ವಲ್ಪ ನೆನೆಗುದಿಗೆ ಬಿದ್ದಿದೆ, ಅದನ್ನ ನೆನಪಿಸಬೇಕಾಗುತ್ತೆ, ಬಹಳ ಕಷ್ಟ ಆಗುತ್ತೆ ನಮಗೆ. ಸೀನಿಯಾರಿಟಿ ಸಿ ಎಸ್ ಪೆಂಡಿಂಗ್ ಅಪ್ಲಿಕೇಶನ್ಸ್ ಇದೆ, ಮುಂದೆ ಅದೇನಿರಬೇಕು ಅದನ್ನು ಈಗಾಗಲೇ ಹೇಳಿದೆ, ಅವರು ಕಾರ್ಯೋನ್ಮುಖರಾಗಿದ್ದಾರೆ, ಸಿ ಎಸ್ ಸಿ ಅದು ಕಾಯಬೇಕು ಅಂತಿಲ್ಲ, ಅದು ಮಾಡಬೇಕು. ಆನಂತರ ಫಿಲ್ಲಿಂಗ್ ಅಪ್ ಆಫ್ ವೇಕೆಂಟ್ ಟೀಚಿಂಗ್ ಆ್ಯಂಡ್ ನಾನ್ ಟೀಚಿಂಗ್ ಪೋಸ್ಟ್ ಈಗಾಗಲೇ ಅದು ಅಪ್ರೂವಲ್ ಎಲ್ಲ ತಗೊಂಡಿದ್ದಾರೆ ಕಾಣ್ತದೆ ಸರಿ ಅಂತ ನಾನು. ಅದು ಸ್ವಲ್ಪ ಟೆಕ್ನಿಕಲ್ ಇದಿದೆ, ಹೈದರಾಬಾದ್ ಕರ್ನಾಟಕದ್ದು ಅದೇನು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಬಂದು ಸರಿ ಇಲ್ಲ ಅಂತ ಹೇಳಿ ಹೋಗಿದ್ದಾರೆ, ಸ್ವಲ್ಪ ಸ್ಟ್ರಿಕ್ಚರ್ಸ್ ಪಾಸ್ ಮಾಡಿ ಹೋಗಿದ್ದಾರೆ, ಅದಕ್ಕೆ ಈಗ ಸರಿ ಮಾಡಿದ್ದಾರೆ ಅಂತೆ. ನಾನು ಹೇಳಿದೆ ಅಡ್ಮಿನಿಸ್ಟ್ರೇಷನ್ಗೆ, ನೀವು ನನಗೆ ಹೇಳಿದರೆ ಸಾಲದು, ಇಟ್ ಶುಡ್ ಬಿ ಪರ್ಫೆಕ್ಟ್ಲಿ ವೆಟೆಡ್ ಬೈ ಕಾಂಪಿಟೆಂಟ್ ಪೀಪಲ್ ಅಂತ. ಕಾಂಪಿಟೆಂಟ್ ಪೀಪಲ್ ನಮ್ಮಲ್ಲಿ ಇದ್ದಾರೆ, ವಿಶ್ವನಾಥ್ ಅಂಡ್ ಪಾರ್ಟಿ ದೇವೇಂದ್ರಪ್ಪ ಅವರು ಇದ್ದಾರೆ ಹೈದರಾಬಾದ್ ಕರ್ನಾಟಕದವರು. ಸೊ ಹಾಗಿರುವಾಗ ಸ್ವಲ್ಪ ಅಂಥವ್ರನ್ನ ತೆಗೊಂಡು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ರಿಟೈರ್ ಆದವ್ರನ್ನ ಅದನ್ನು ಹಾಕೊಂಡು ಕರೆಕ್ಟ್ ಇದನ್ನು ನೋಡ್ಕೊಂಡು ನಾನು ಮುಂದೆ ಹೋಗ್ಬೇಕು ನಡೆಸಬೇಕು. ಹಾಗೆಯೇ ಬ್ಯಾಕ್ ಲಾಗ್ ಎಸ್ ಸಿ ಎಸ್ ಸಿ ಕೂಡ ಕರೆಕ್ಟ್ ಬ್ಯಾಕ್ ಲಾಗ್ ಹೌದ 1976 ಲೆಕ್ಕ ಹಾಕೋದು ಅದೇ ಸರಿ ಇದೆ ಅಂತ, ಯಾಕಂದ್ರೆ ಆ ನಂತರ ಆಗೋದು ಯಾಕಂದ್ರೆ ಅಡ್ರೆಸ್ ಮಾಡೋದೇ ನಾನು ಕೇಬೇಟ್ ಹಾಕ್ತದೆ, ಅದು ಎಲ್ಲರೂ ಹಾಗೆ ಕೇಬೇಟ್ ಹಾಕಿದ್ರೆ ನಾನು ಹೋಗೋದು ಅದು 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 ದೊಡ್ಡ ಸಹಾಯ ಸಹ ಇದಲ್ಲ, ಕೇಬೇಟ್ ಹಾಕೋದು ಅದ್ಭುತಲ್ಲ, ಇದು ಸರಿ ಉಂಟಾ ರೋಸ್ಟರ್ ಸರಿ ಉಂಟಾ ನೋಡೋದು. ಸೊ ಅದು ಬಹಳ ಇಂಪಾರ್ಟೆಂಟ್, ಅದನ್ನು ನಾವು ಮಾಡಿಸ್ತೇವೆ ನಾವು. ಆಮೇಲೆ ನಾನ್ ಟೀಚಿಂಗ್ ಸ್ಟಾಫ್ಗೆ ಕರ್ನಾಟಕ ರಾಜ್ಯದಲ್ಲಿ ವಿಶ್ವವಿದ್ಯಾಲಯ ಇಲ್ಲ ಅಂತ ಕಾಣ್ತಾ ಫಸ್ಟ್ ಟೈಮ್ ಅಂತ ಕೊಚ್ಚಿಕೊಳ್ಳಿಕ್ಕೆ ಹೋಗೋದಿಲ್ಲ, ನನ್ನ ಒಂದು 10 ವರ್ಷದ ಆಡಳಿತ ಅನುಭವದಲ್ಲಿ ಹೇಳ್ತಿರುವಂಥದ್ದು, ನಾನ್ ಟೀಚಿಂಗ್ ಸ್ಟಾಫ್ನಲ್ಲಿ ಏನಿದೆ ಟ್ರಾನ್ಸ್ಫರ್ ಪಾಲಿಸಿ ಇಲ್ಲ. ಟ್ರಾನ್ಸ್ಫರ್ ಪಾಲಿಸಿ ಏನಂತಂದ್ರೆ ಒಂದು ಹುದ್ದೆ ಇಲ್ಲವ ಒಂದು ಜಾಗದ ಹುದ್ದೆ ಒಂದು ಜಾಗದಲ್ಲಿ 5 ವರ್ಷಕ್ಕಿಂತ ಹೆಚ್ಚಿರಬಾರ್ದು. ನನ್ನ ಅನುಭವ 14 ವರ್ಷ ಇದ್ರು ಅವರನ್ನು ಅಲ್ಲಿಂದ ಎತ್ತಗಡಿ ಮಾಡಲಿಕ್ಕೆ ಜೀವ ಜೀವ ಹೋಗಿದ್ದಾರೆ. ಆ ನಂತರ ಕೂಡ ಶಾಪ್ ಆಯ್ತು ನನಗೆ, ಅವ್ರು ಹೇಳಿದೆ ನೀವು ಫೈನಾನ್ಸ್ ಹೋಗಲಿ ಎಲ್ಲ ಕಡೆ ಹೋಗಿ ನೀವು ಒಳ್ಳೆ ಹೆಸರು ವಾಸಿ ಆಗಿದ್ದೀರಿ, ಈಗ ಫೈನಾನ್ಸ್ ಹೋಗ್ಬೇಕು ನೀವು, ಆ ಫೈನಾನ್ಸ್ ಅಲ್ಲಿ ಅವ್ರು ಈ ಕಡೆ ಬರಲಿಕ್ಕೆ ಹೇಳ್ತಾ ಇಲ್ಲ, ನಾನು ರಿಟೈರ್ ಆಗ್ತಾ ಇದ್ದೇನೆ, ರಿಟೈರ್ ಆಗಿ ಒಂದು ದಿವಸ ಇದ್ರೆ ನೀವು ಬರ್ಬೋದು ಹೇಳಿ ಹೊಸತನ ಕಲಿಯಲಿ. ಹಾಗೆ ಅಂಥದ್ದೆಲ್ಲ ಒಂದು ಮನ ಪರವಾಗಿ ಪರಿವರ್ತನೆ ಮಾಡಿ ಬಹಳ ಕಷ್ಟ ಆಗಿತ್ತು ನನಗೆ. ಹಾಗಾಗಿ ಒಂದು ಕಮಿಟಿ ಎಲ್ಲ ಮಾಡಿ ಹೇಗು ನನ್ನ ಸ್ನೇಹಿತರು ಬರ್ತಾರೆ ಶಿವಲಿಂಗಯ್ಯ ಅವರಿದ್ದಾರೆ, ಅವ್ರ ಹತ್ರ ಹೇಳಿದ್ರೆ ನನಗೆ ಬೆನ್ನೆಲುಬಾಗಿ ನಿಲ್ಬೇಕು ಅಂತ ಕೇಳಿಕೊಂಡಿದ್ದೀನಿ ಅವ್ರ ಹತ್ರ. ಮತ್ತೆ ಅವರು ಅವರ ರಿಜಿಸ್ಟ್ರಾರ್ ಇವಾಲ್ಯೂಷನ್ ಅವರ ಕೈಯಿಂದ ನಾನು ತಗೊಂಡಿದ್ದೇನೆ, ನಾನು ಆ ಫೇವರಿಗೋಸ್ಕರ ಅದನ್ನು ಮಾಡಬೇಕು ಹೇಳಿದ್ದೇನೆ, ಇಲ್ಲಿ ಮಾತ್ರ ತಮಾಷೆ ಹೇಳಿದ್ದು, ಯಾಕೆ ನಂದು ಅವರ ಸಾಧಾರಣ ಜೀವನ ಸಾಗಿದ ಒಂದೇ ರೀತಿಯಲ್ಲಿ, ಕಷ್ಟ ಅವರು ಪಟ್ಟಿದ್ದಾರೆ ನಾನು ಪಟ್ಟಿದ್ದೇನೆ, ಕಷ್ಟ ಪಡೋದಿಲ್ಲ ದೇವರಲ್ಲಿ ನಾವು ಕಷ್ಟ ಪಡಬೇಡ ಅಂತ ಹೇಳೋದಿಲ್ಲ, ಆ ಕಷ್ಟ ಕಾರ್ಪಣೆಗಳನ್ನು ಸಹಿಸಿಕೊಳ್ಳುವ ಶಕ್ತಿಯನ್ನು ಕೊಡು ಅಂತ ಕೇಳಿದ್ದು, ಅವರಿಗೂ ದೇವರು ತುಂಬ ಶಕ್ತಿ ಕೊಟ್ಟರು, ಇಲ್ಲದ್ರೆ ಕೆ ಎಸ್ ಎಲ್ ಎಲ್ಲ ಮಾಡಿ ತಂದ ಮಾಡಿ ಅನುಭವಿಸಿಕೆ ಆಗಲಿಲ್ಲ ಅವ್ರು ಬಂದಿದ್ದಾರೆ. ಆದರೆ ಅದು ಬೇಸರ ಇಲ್ಲ ಅವರಿಗೆ, ಯಾಕಂದ್ರೆ ಅವ್ರು ಏನು ಮಾಡಬೇಕು ಮಾಡಿದ್ದಾರೆ, ಅವರಿಂದ ನಾನು ಸ್ಫೂರ್ತಿ ಪಡೆದಿದ್ದೇನೆ. ಇದನ್ನು ಎಲ್ಲ ಕಡೆ ಹೇಳಿದ್ದೇನೆ, ನಿನ್ನೆ ಕೆಲವರು ಮಹಾನುಭಾವರು ಭೇಟಿ ಆಗಲು ಅವ್ರ ವಿಷಯ ಬಂತು ನನಗೂ ಅವ್ರು ಹೇಳಿದರು. ಸೊ ಆ ರೀತಿಯಲ್ಲಿ ನಾವು ಅವರ ಸಹಾಯ ಪಡೀತಾ ಇದ್ದೇನೆ, ಅವ್ರದ್ದು ಹೇಳಬೇಕಾಗುತ್ತೆ ಈ ಟ್ರಾನ್ಸ್ಫರ್ ಪಾಲಿಸಿ ಫಾರ್ ಮಾಡಿ ಜಿಂಗ್ ಸ್ಟಾಫ್.
ಆಮೇಲೆ ಇನ್ನೊಂದು ವಿತ್ಡ್ರಾವಲ್ ಆಫ್ ರೆಗ್ಯುಲರ್ ನಾನ್ ಟೀಚಿಂಗ್ ಸ್ಟಾಫ್ ಫ್ರಮ್ ದ ಡಿಪಾರ್ಟ್ಮೆಂಟ್ಸ್. ಏನಾಗಿದೆ ಅಂದ್ರೆ ನೋಡಿ, ಈಗ ಇವ್ಯಾಲ್ಯುಯೇಷನ್ ಬಹಳ ಇಂಪಾರ್ಟೆಂಟ್, ಟೆಂಪರರಿ ಅವರು ಫೈಲ್ ಹ್ಯಾಂಡ್ ಮಾಡಿದ್ದಾರೆ, ಕೆಲವೊಮ್ಮೆ ಎಡವಟ್ಟು ಆಗಿದೆ, ನಾನು ಇವಾಗಲೂ ಆಗಿದೆ, ಯಾವಾಗ ಆಗ್ತಾ ಇರ್ತದೆ ಅದು ಎಡವಟ್ಟು ಆಗಲಿ ಅಂದ್ರೆ ರಿಜಿಸ್ಟರ್ ಇವ್ಯಾಲ್ಯೇಷನ್ ಆಫೀಸ್ ಅಲ್ಲ, ಎಡವಟ್ಟು ಆಗಲಿ ಅಂದ್ರೆ ಫೈನಾನ್ಸ್ ಆಫೀಸ್ ಅಲ್ವೇ ಅಲ್ಲ, ಎರಡು ರಿಜಿಸ್ಟರ್ ಏನಾಗಲಿಲ್ಲ ಆದ್ರೂ ಗೊತ್ತಾಗಲ್ಲ, ಅದೇನು ಆಗಲಿಲ್ಲ ನಮ್ಮ ರಿಜಿಸ್ಟರ್ ಮಾತಾಡೋ ಮೊರಲ್ ಸ್ಟ್ರೆಂತ್ ಇದೆ. ಬಟ್ ಆದ ಕಾರಣ ಇದರಲ್ಲಿ ಸಾಧ್ಯವಾದಷ್ಟು ಮಟ್ಟಿಗೆ ಡಿಪಾರ್ಟ್ಮೆಂಟ್ ಚೇರ್ಮನ್ಗಳಿಗೆ ಪರ್ಮನೆಂಟ್ ಸ್ಟಾಫ್ಗಿಂತ ಅಥವಾ ರೆಗ್ಯುಲರ್ ಸ್ಟಾಫ್ಗಿಂತ ಟೆಂಪರರಿ ಭಾಳ ಒಳ್ಳೆಯದು ಕೆಲಸ ಮಾಡಿಸಿದೆ ಅಂತ ಅದ್ಭುತ ಕೆಲಸ ಇಲ್ಲ. ಸೊ ಅದೊಂದು ಯೋಚನೆ ಇದೆ, ನಿಮ್ಮ ಒಂದು ಅನಿಸಿಕೆ ಅಂತ ಹೇಳಬೇಕಾಗುತ್ತೆ. ಇಲ್ಲಾಂದ್ರೆ ಫಸ್ಟ್ ಒಂದು ಇವ್ಯಾಲ್ಯೇಷನ್ ಯಾಕಂತದ್ದು ಮತ್ತೆ ನಾನು ಇವರಿಗೆ ಹಣಕಾಸು ಅಧಿಕಾರಿಗಳು ಅವರ ಕೈ ಬಲಪಡಿಸಬೇಕು, ತುಂಬ ಕೆಲಸ ಉಂಟು ಎರಡು ಸೆಕ್ಷನ್ನಲ್ಲಿ, ತುಂಬ ಅಂದರೆ ತುಂಬ ಇರುವುದಾಗಬಹುದು. ಸೊ ಇಲ್ಲೊಂದಕ್ಕೆ ಹೇಳಿದ್ರೆ ಅಷ್ಟು ಕಷ್ಟದ ಕೆಲಸ ಇಲ್ಲದಲ್ಲಿ ಅದು ಟೆಂಪರರಿ ಹ್ಯಾಂಡಿಲ್ ಅವ್ರಿಗೆ ಮೆಮೊ ಕೊಟ್ಟು ಡಿಸ್ಕಸ್ ಮಾಡಲಿಕ್ಕೆ ಆಗಲ್ಲ. ಪರ್ಮನೆಂಟ್ ಅವರ ಬ್ಯಾಂಕ್ ಮಾಡ್ತಾ ಇರೋದಲ್ಲ, ಅವ್ರು ಚೆನ್ನಾಗಿ ಮಾಡ್ತಾರೆ, ನನ್ನನ್ನು ಅರ್ಥ ಮಾಡಿಕೊಂಡಿದ್ದಾರೆ, ನಾನು ಅವ್ರನ್ನ ಅರ್ಥ ಮಾಡಿಕೊಂಡಿದ್ದೇನೆ. ಆದ ಕಾರಣ ನಮ್ಮ ನ್ಯಾಯಕ್ಕಲ್ಲಿ ನಾವು ಕೆಲಸ ಮಾಡಿಸಿಕೊಳ್ಬೋದು, ಪ್ರೀತಿಯಿಂದ ಪ್ರೀತಿಯನ್ನು ಗೆಲ್ಲಬಹುದು ಅಂತ ನಾನು ಕಂಡುಕೊಂಡಿದ್ದೇನೆ. ಮುಂದೆ ಕೂಡ ಅದೇ ಟೆಕ್ನಿಕ್ ಅಡಾಪ್ಟ್ ಮಾಡ್ತೇನೆ. ಅದಾಯ್ತು. ಸೊ ಹಾಗೆ ಫ್ರಮ್ ಬಿಜಿ ಡಿಪಾರ್ಟ್ಮೆಂಟ್ಸ್ ಅಂಡ್ ಪ್ಲೇಸಿಂಗ್ ದೆಮ್ ಆನ್ ಕೀ ಪೊಸಿಷನ್ಸ್ ಇನ್ ಆರ್ ಇ ಅಂಡ್ ಎಫ್ ಐ ನೆಟ್ ಆರ್ಡರ್ ಅಂತ ಬರ್ಕೊಂಡಿದ್ದಾರೆ. ಆಮೇಲೆ ರೀಅಸೆಸ್ಮೆಂಟ್ ಆಫ್ ಟೆಂಪರರಿ ಮ್ಯಾನ್ ಪವರ್ ರಿಕ್ವೈರ್ಮೆಂಟ್ಸ್ ಇನ್ ಔಟ್ಸೋರ್ಸಿಂಗ್ ಟು ಕಿಯೋನಿಕ್ಸ್ ಆರ್ ಇ ಟೆಂಡರ್ ಪ್ರಾಸೆಸ್. ಈಗ ಇಲ್ಲೊಂದು ವಿಚಿತ್ರ ಪದ್ಧತಿ ಇದೆ, ನೀವೆಲ್ಲ ಹೇಳಬೇಕು. ಎರಡು ರೀತಿ ತಂದೆ, ಒಂದು ಔಟ್ಸೋರ್ಸ್, ಇನ್ನೊಂದು ಯೂನಿವರ್ಸಿಟಿ ಟೆಂಪರರಿ ಅಪಾಯಿಂಟ್ಮೆಂಟ್. ವೈಸ್ ಚಾನ್ಸಲರ್ಗೆ ಆಕ್ಟ್ ಅಲ್ಲಿ ಪವರ್ ಹೇಳೋದು 10 ತಿಂಗಳಿಗೆ ಕ್ಲಿಯರ್ ಬೇಕೆ ಅನ್ಸಿದ್ರೆ ಮಾತ್ರ ನಾನು ಸಾಧ್ಯ ಗೊತ್ತಿದೆ ಅಷ್ಟೇ. ಹಾಗಾದ್ರೆ ಯೂನಿವರ್ಸಿಟಿ ಕೂಡ ಕೆಲವು ಒಬ್ಬರಿಗೆ 40,000 ಅಂತ, ಒಬ್ಬರು 50,000 ಅಂತ ಓಡಿಸಿ ಅವರ ಕ್ವಾಲಿಫಿಕೇಶನ್ಗೆ
ಸರಿಯಾದಂತಹ ಜಾಗದಲ್ಲಿ ಕೂತುಗೊಳಿಸಿ ಕೆಲಸ ಮಾಡ್ತಾರೆ, ಇದು ಕಂಪ್ಲೀಟ್ ಔಟ್ ಸೋರ್ಸ್ ಮಾಡ್ತಾರೆ. 20 ರೂಪಾಯಿ ಒಳ್ಳೆ ಅವಕಾಶ ಇರಬೇಕು, ಅದು 15 ರೂಪಾಯಿ ಎಲ್ಲಿ ಸಿಗಬೇಕು. ಇದು ಬಡ ವಿದ್ಯಾರ್ಥಿಗಳಿಗೆ ಮತ್ತೆ ರಮೇಶ್ವರಲ್ಲಿ ಎಲ್ಲರಿಗೂ ಕೂಡ ಅಲ್ಲಿ ಎಸಿ ರೂಮ್ ಅನ್ನು ಮಾಡ್ತಾರೆ. ಅಲ್ಲಿ ಫೀಚರ್ ಆಗಬೇಕಂತಿಲ್ಲ, ಖಾಲಿ ಇದ್ರೆ ಕೂತ್ಕೊಳ್ಬಹುದು, ಬಟ್ ರೇಟ್ ಸ್ವಲ್ಪ ಜಾಸ್ತಿ ಇರುತ್ತೆ. ಯಾಕಂದ್ರೆ 8 ಸಿಕ್ಕವಸ್ ಮಾಡ್ಬೇಕಾಗುತ್ತೆ. ಸೊ ಅಂತ ಫೆಸಿಲಿಟಿ ಫುಡ್ ಕೋರ್ಟ್ ಯಾರಿಗೆ ಬರ್ತಾರೆ ಅಂತ ಗೊತ್ತಿಲ್ಲ, ಮೈಯ ಸಾಡಿಗಾಸ್ ಯಾರು ಹೇಳ್ತಾರೆ ಗೊತ್ತಿಲ್ಲ, ಯಾರು ಬರ್ತಾರೆ ಅಂತ ಗೊತ್ತಿಲ್ಲ. ಸಾಯಿ ಪ್ಯಾಲೇಸ್ ಮುಂಬೈನಲ್ಲಿ ರೆಡಿ ಇದ್ದಾರೆ, ಅಥವಾ ಪಕ್ಕದ ನಿಟ್ಟೆ ಯೂನಿವರ್ಸಿಟಿ ಯಾರು ಇದ್ದಾರೆ ಅಂತ ಅವನು ಬರಬಹುದು. ಬಟ್ ಪ್ರೊಸೀಜರ್ ಪ್ರಕಾರ ಆಗಬೇಕು. ಕಮಿಟಿ ನಾನು ವಯಸ್ಸಾಗಿ ಇರಲಿಲ್ಲ, ಸಣ್ಣ ಉದಾಹರಣೆ ನಾನು ಗೆಸ್ಟ್ ಬ್ಯಾಕ್ ಇಂಟರ್ವ್ಯೂ ನಾನು ಇರಲಿಲ್ಲ, ಪ್ರಚಾರಕ್ಕೆ ಅಲ್ಲ. ನಾನು ಬಂದು ಅಲ್ಲಿ ಎಚ್ ಓಡಿಗೆ ಡೀನಿಗೆ ಒತ್ತಡ ತರಬಾರದು. ಕುಲ ಸಚಿವ ಕೂಡ ಪಾಪ ಅವರು ರೋಲ್ ಇಲ್ಲ, ಮೆಂಬರ್ ಸೆಕ್ರೆಟರಿ ಆಗಿಬಿಟ್ಟು ಅವರು ಕೆಲಸ ಮಾಡಿದ್ದಾರೆ. ಸೊ ಆದ ಕಾರಣದಲ್ಲಿ ತುಂಬಾ ಒತ್ತಡ ಬಂದಿದೆ, ಅದಕ್ಕೆ ಉತ್ತರ ಕೊಡಲಿಕ್ಕೆ ನಾನೆಲ್ಲ ದಾರಿ ಮಾಡಿದ್ದೇನೆ. ಸೊ ಇಲ್ಲಿ ರೆಂಟ್ ಫ್ರೀ ಸಬ್ಸಿಡೈಸ್ ಫುಡ್ ಸಪ್ಲೈ ಇನ್ ಯೂನಿವರ್ಸಿಟಿ ಕ್ಯಾಂಟೀನ್ ಅಂಡ್ ನೇತ್ರಾವತಿ ಗೆಸ್ಟ್ ಹೌಸ್, ಕಾವೇರಿ ಬೇರಿ ಗೆಸ್ಟ್ ಹೌಸ್. ಔಟ್ ಸೋರ್ಸಿಂಗ್ ಫುಡ್ ಅಂಡ್ ಹೌಸ್ ಕೀಪಿಂಗ್ ಇನ್ ದೋಸ್ ಪ್ಲೇಸಸ್ ಟು ರೆಪ್ಯೂಟೆಡ್ ಪ್ರೊವೈಡರ್ಸ್ ಟು ಟೆಂಡರ್ ಪ್ರೊಸೆಸ್. ಅಡ್ವೈಸರಿ ಫ್ರಮ್ ಕ್ಯಾಂಟೀನ್ ಅಡ್ವೈಸರಿ ಕಮಿಟಿ, ಅವ್ರಿಗೆ ಅಡ್ವೈಸರಿ ಬರ್ತದೆ ನಮಗೆ, ಅದನ್ನು ನಾವು ಕರೀಲಿಕ್ಕೆ ಕೇಳಿದ್ದೇನೆ. ಆಮೇಲೆ ನೆಕ್ಸ್ಟ್ ನ್ಯೂ ಹೈ ಎಂಡ್ ಜನರೇಟರ್ ಫಾರ್ ದಿ ಮಂಗಳ ಆಡಿಟೋರಿಯಂ, ಅಲ್ಲಿ ಎಲ್ಲ ಅವ್ರು ಕೂತಿದ್ದಾರೆ, ಖುಷಿ ಆಗುತ್ತೆ ಅವ್ರು ಬಂದಿದ್ದಾರೆ ಇವತ್ತಿಗೆ. ಸೊ ಅವರೆಲ್ಲ ಉದ್ದೇಶ ಹೇಳ್ತಿರೋದು ಅದಕ್ಕೆ ಟೆಂಡರ್ ಏನು ಪ್ರೋಸ್ ಆದಾಗ ಕಾಣೋದಿಲ್ಲ, ಅದನ್ನು ಸ್ವಲ್ಪ ನಾಗರಿಕ ಇಟ್ಕೊಳ್ಳಿದ್ರೆ ಆಗೋದಿಲ್ಲ ಅಂತ ಗೊತ್ತಿದೆ. ಇದು ನಾನು ಬರುವ ಅದರಲ್ಲಿ ಕಂತ ಹಿಡಿದು ಮಾಡಿಸ್ತೇನೆ. ಯಾಕಂದರೆ ನಾವು ಪ್ರತಿ ಸಲ 9,000 6,000 ಕೊಟ್ಟು ತರೋದು, ಅಲ್ಲಿ ಎಲ್ ಇ ಡಿ ಪ್ರೊಜೆಕ್ಟ್ ನಾವೇ ತರಬೇಕು, ಸ್ಕ್ರೀನ್ ಬೇಕಲ್ಲಿದೆ, ಮತ್ತೆ ಮೇಂಟೆನೆನ್ಸ್ ಇಲ್ಲ, ಎ ಸಿ ವರ್ಕ್ ಆಗೋದಿಲ್ಲ, ಆ ಚೇರ್ಸ್ ಅಲ್ಲಿ ಕೂತ್ರೆ ಅರ್ಧ ಜನ ಕಾಣೋದೇ ಇಲ್ಲ, ಆ ಚೇರ್ಸ್ ಅಲ್ಲಿ ಎತ್ತುತ್ತೆ ನಾನು. ಇದು ಯಾವ್ಯಾವಲ್ಲಿ ಹಾಕ್ತಾ ಕೇಳಿ ಅಲ್ಲಿ ಅದು 5 ಕೋಟಿ 6 ಕೋಟಿ ಎಲ್ಲ ಟೆಂಡರ್ ಕರೆಯುವಂತದಲ್ಲ, ಬಹಳ ಕಡಿಮೆ ಖರ್ಚಲ್ಲಿ ಆಗುವಂತ ಎಕ್ಸ್ಪರ್ಟ್ಸ್ ಒಂದು ಹೇಳ್ತಾರೆ, ವೈಶಾಂಪ್ ವಿಲ್ ನಾಟ್ ಇನ್ವಾಲ್ವ್ ಇನ್ ದಟ್ ಪ್ರೋಸೆಸ್. ಅದು ನಾನು ಮಾಡ್ತೇನೆ, ಯಾಕಂದ್ರೆ ನನಗೆ ನೋವಿದೆ ಅದು. ಸೊ ನ್ಯೂ ಜನರೇಟ್ ಫಾರ್ ದಿ ಮಂಗಳ ಆಡಿಟೋರಿಯಂ, ನ್ಯೂ ಸಿಟಿಂಗ್ ಅರೇಂಜ್ಮೆಂಟ್ಸ್, ಪ್ರಾಪರ್ ಮೇಂಟೆನೆನ್ಸ್ ಆಫ್ ಎಲ್ ಇ ಡಿ ಸ್ಕ್ರೀನ್, ಸೌಂಡ್ ಸಿಸ್ಟಮ್ ಸರಿ ಇಲ್ಲ, ಎ ಸಿ ಸರಿ ಇಲ್ಲ, ಆಮೇಲೆ ಸ್ಟ್ರಾಂಗರ್ ಸ್ಟೇಜ್, ಬಲಿಷ್ಠವಾದ ಸ್ಟೇಜ್ ಬೇಕಾಗುತ್ತೆ. ಅಲ್ಲಿ ಭರತನಾಟ್ಯ ಮಾಡುವಾಗ ಬಿದ್ದರೆ ಕುಲಪತಿಗಳ ಹೆಸರು ಪೇಪರ್ ಮಾಡಿ ಬರುತ್ತೆ ಅಂತ ಹೇಳಿದ್ದಾರೆ ನಮಗೆ ಅದನ್ನು ಹಿತಚಿಂತಕರು. ಆದ ಕಾರಣ ಅದು ಕೂಡ ಗಟ್ಟಿ ಇಲ್ಲ, ಗಟ್ಟಿ ಹಾಕಬೇಕಾಗುತ್ತೆ. ಅದು ಪ್ರಯಾರಿಟಿ ಬೇಸಲ್ಲಿ ನಾನು ಹೇಳಿದ್ದು ಬಿಡುದಿಲ್ಲ, ಅದರ ಹಿಂದೆ ಓಡ್ತಾ ಇರ್ತೇನೆ. ನನ್ನ ಜೊತೆ ಓಡುವವರು ಮಾತ್ರ ಇರ್ತಾರೆ, ಉಳಿದವರು ಬಳಕ್ತಾ ಇರ್ತಾರೆ. ಸೊ ಇಲ್ಲಿ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಲ್ಲಿ ನಾನು ಮಾತಾಡಿದ ಪ್ಲಾಸ್ಟಿಕ್ ಕ್ಯಾಂಪಸ್ ಅಂತೆ, ನನ್ನ ಕಣ್ಣಿಗೆ ಒಂದು ಪ್ಲಾಸ್ಟಿಕ್ ಸಿಗಬಾರ್ದು, ಸಿಕ್ಕಿದ್ರೆ ಯಾರು ಜವಾಬ್ದಾರರು ಅವರೇ ಹೆಕ್ಕಬೇಕಾಗುತ್ತೆ. ರೆಕಾರ್ಡ್ ಮಾಡ್ತಾರೆ ವಿಡಿಯೋ. ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್, ಎಸ್ ಟಿ ಪಿ ಪ್ಲಾಂಟ್ ಅದಂತ ಸಿವರೇಜ್ ಟ್ರೀಟ್ಮೆಂಟ್ ಪ್ಲಾಂಟ್, ವೇಸ್ಟ್ ವಾಟರ್ ಟ್ರೀಟ್ಮೆಂಟ್ ಪ್ಲಾಂಟ್, ಸೋಲಾರ್ ಎನರ್ಜಿ, ಯಾಕಂದ್ರೆ ಎಲ್ಲ ಬ್ಲಾಕ್ಗಳಿಗೆ ಜನರೇಟ್ ಬೇಕು ಅಂತ ಯೋಚನೆ ಮಾಡಿದೆ. ದೈವ ವರ್ಷಾಂತ ಏನಂತೀರ ಅದು ಅಗತ್ಯ ಇಲ್ಲ ಅಂತ ಬಂತು, ಸೋಲಾರ್ ಅಷ್ಟು ಬೇಕಾಗಿದೆ ಅಂತೇಳಿ. ಸೊ ಅದು ನಾನು ರಿವ್ಯೂ ಮಾಡ್ತೇನೆ, ಎಲ್ಲರ ಮಾತು ಕೇಳಲ್ಲ, ನಾನೇ ನೋಡ್ತೇನೆ ನೋಡಿ. ಸೋಲಾರ್ ಎನರ್ಜಿ ಸಿ ಸಿ ಟಿ ವಿ ಸರ್ವೈಲೆನ್ಸ್ ಉಂಟತ್ತೆ, ಎಷ್ಟು ಸಿ ಸಿ ಟಿ ವಿ ಕ್ಯಾಮರಾಗಳು ವರ್ಕ್ ಆಗ್ತದೆ ನಾನೇ ನೋಡ್ತೇನೆ. ಇದ್ರೆ ನಮ್ಮ ಜನ ಇಟ್ಕೊಂಡು ಎದುರುಗಡೆ ಆಗ ವಿಡಿಯೋ ರೆಕಾರ್ಡ್ ಆಗ್ತದೆ. ಸೊ ನನ್ನ ಜೊತೆಗೆ ಮಕ್ಕಳು ಅದು ಇದೇ ನೋಡೋರಿದೆಲ್ಲ ಅವ್ರು ರೆಕಾರ್ಡ್ ಆಗುತ್ತೆ, ಆ್ಯಂಡ್ ನಾನು ಅವರ ಆ್ಯಕ್ಷನ್ ಎಲ್ಲ ಆಗುತ್ತೆ. ಸಿ ಸಿ ಟಿ ಸರ್ವೈಲೆನ್ಸ್, ಬಯೋಮೆಟ್ರಿಕ್, ಇದು ಬಯೋಮೆಟ್ರಿಕ್ ನಾನು ಟೀಚರ್ಗೆ ಇಂಪ್ಲಿಮೆಂಟ್ ಮಾಡಿ ಹೋಗೋದಿಲ್ಲ, ಅದು ನಾನ್ ಪ್ರಾಕ್ಟಿಕಲ್. ನಾನ್ ಪ್ರಾಕ್ಟಿಕಲ್ ಯಾಕೆಂದ್ರೆ ಟೀಚರ್ಸ್ ಪಾಪ ಅಲ್ಲಿ ಇಲ್ಲಿ ಲೆಕ್ಕಗಳು ಇರ್ತಾರೆ, ಬಟ್ ಅದು ಮೋಸ ಮಾಡಬೇಕಾದ್ರೆ ಖಂಡಿತ ಮೋಸ ಮಾಡಬಹುದು ಟೀಚರ್ಸ್. ಆದ್ರೆ ಅದು ಇನ್ವೆಸ್ಟ್ ಮಾಡಿದ್ದಾರೆ ಏನ್ ಮಾಡೋದು ಗೊತ್ತಿಲ್ಲ, ವೇಸ್ಟ್ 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 ಎಕ್ಸ್ಪೆಂಡಿಚರ್ ಆಗಿದೆ. ನಾನ್ ಟೀಚಿಂಗ್ ಸ್ಟಾಫ್ ಈಗಾದ್ರೆ ಎಚ್ ಆರ್ ಎಂ ಎಸ್ ಬರುತ್ತೆ ಶಾರ್ಟ್ಲಿ, ಅದಕ್ಕೆ ನಾನು ಅದಕ್ಕೆ ಇಂಟಿಗ್ರೇಟ್ ಮಾಡ್ತಾರೆ ಅವ್ರಿಗೆ ಬೇಕಾಗುತ್ತೆ. ನೀವೆಲ್ಲ ಟೀಚರ್ಸ್ ಬೇಕು, ನಾನು ಐ ಆಮ್ ರೆಡಿ, ನೋ ಪ್ರಾಬ್ಲಮ್. ನಾನು 10 ಗಂಟೆಗೆ ಬರ್ತೇನೆ ಸ್ಪೇಸ್ ಮಾಡ್ತೇನೆ, ಆಗ್ರಹ ಅಂತ ಇರೋದಿಲ್ಲ, ನೀವು ಕೆಲಸ ಇಲ್ಲ, ಮತ್ತೆ ಗೆಸ್ಟ್ ಹೌಸ್ ಸಿಗ್ತೇನೆ. ಸೊ ಬಯೋಮೆಟ್ರಿಕ್, ಈ ವೇಸ್ಟ್ ಡಿಸ್ಪೋಸಲ್ ಇಲ್ಲಿ ಇಲ್ಲ ಕಾಣುತ್ತೆ, ಆ್ಯಂಡ್ ಇಕೋ ಫ್ರೆಂಡ್ಲಿ ಕ್ಯಾಂಪಸ್ ಇದಿದೆ. ಆಮೇಲೆ ಈ ಗವರ್ನೆನ್ಸ್ ಆಲ್ರೆಡಿ ನಾವು ಅದಕ್ಕೆ ನಿನ್ನೆ ಕೂಡ ಮಿನಿಸ್ಟರ್ಲಿ ಮಾತಾಡೋದು, ಈ ಗವರ್ನೆನ್ಸ್ ಬಗ್ಗೆ 10 ಇರಲ್ಲ ಬರೋದು ಪ್ರೆಸೆಂಟೇಷನ್ ಅಲ್ಲಿ. ನಾನು ಏನೋ ಮಾತಾಡಲಿಕ್ಕೆ ಒಟ್ಟು 5 ಗಂಟೆಗೆ ಕ್ಯಾಪ್ಟಿವ್ ಲಿಸನ್ ಆಗುತ್ತೆ, ಬಟ್ ಅದರಲ್ಲ ತುಂಬ ಒಳ್ಳೇದು, ಯಾಕಂದ್ರೆ ಸೈಬರ್ ಸೇಫ್ಟಿ ಇಲ್ಲ ನಮ್ಮ ಅದು ಇಡೀ ಸ್ಟೇಟಲ್ಲಿ ಎಲ್ಲ ಯೂನಿವರ್ಸಿಟಿಗಳಿಗೆ ಮಾಡಲಿಕ್ಕೆ ಮಾಡ್ತಾ ಇದ್ದಾರೆ. ಸೊ ನಂದು ಪ್ರಪೋಸಲ್ ಕೊಡ್ತೇನೆ ನಾನು ಅವರಿಗೆ. ಸೊ ನಿಮ್ಮನ್ನು ಚರ್ಚೆ ಮಾಡಿ ಅಗತ್ಯ ಅಂತ ಹೇಳಿ ಎಲ್ಲರೂ ಕೊಡಬೇಕು ಅಂತ ಮಿನಿಸ್ಟರ್ ಹತ್ರ ನಾನು ಹೇಳಬೇಕಿಲ್ಲ, ನಮಗೆ ಹಣ ಬೇಕು. ಕೆಲವೆಲ್ಲ ಅಲ್ಲಿ ಬಜೆಟ್ ಇದ್ರೆ ಮಾತ್ರ ನಾನು ಮಾಡ್ತೇನೆ ಅಂತ ಹೇಳಿದ್ದೇನೆ. ಬಟ್ ಈ ಗವರ್ನೆನ್ಸ್ ಬೇಕೇ ಬೇಕು. 4 ವರ್ಷಕ್ಕೆ ಎಂಡ್ ಆಗುವಾಗ ನನ್ನ ಕನಸು ಪೇಪರ್ಲೆಸ್ ಆಫೀಸ್ ಮಾಡಿ ಹೋಗ್ತೇನೆ. ಸೊ ಅದು ಮತ್ತೆ ಸಕಾಲ ಇಂಪ್ಲಿಮೆಂಟೇಷನ್ ಆಗಬೇಕು. ಯಾಕಂದ್ರೆ ನಾನು ಮೊನ್ನೆ ಒಂದು ಭಾಷಣ ನಿಮ್ಮ ಹೆಸರು ಹೇಳಿದ್ದೇನೆ, ನಮ್ಮ ಪ್ರೊಫೆಸರ್ ಬಿ ನಾರಾಯಣ ಪ್ರೊಫೆಸರ್ ಶಿವನಗಿ ಅವರಿಗೆ ಕಂಪ್ಲೀಟ್ ಮಾಡು, ಅವ್ರ ನಂಬರ್ 1 ಹೇಳುವ ಇಲ್ಲ ನಮ್ಮ ನಂಬರ್ 1 ಅಂತ, ಮತ್ತೆ ಅವರೇ ನಂಬರ್ 1 ಆಗಿತ್ತು ಅಂತ ಹೇಳಿ ಸರ್. ಮತ್ತೆ ಇಡೀ ನಮ್ಮ ಎಲ್ಲ ಯೂನಿವರ್ಸಿಟಿಗಳಿಗೆ ಅವರು ಮಾಡೆಲ್ ಆಗಿತ್ತು.
ನಾವು ವಿಡಿಯೋ ಕಾನ್ಫರೆನ್ಸ್ ಹೇಳಬೇಕು. ಸೊ ಹಾಗೆ ಸಕಾಲ ಇಂಪ್ಲಿಮೆಂಟೇಷನ್ ಮಾಡಬೇಕಾದ್ರೆ ಕೆಲವೆಲ್ಲ ಇವತ್ತೊಬ್ಬರು ನಾಯರ್ ಅಂತ ಹೇಳಿ ನನಗೆ ಅರ್ಧ ಗಂಟೆ ಫ್ಲೈಟಲ್ಲಿ ಲೇಟ್ ಆಗಿತ್ತು, ಕ್ಲಾಸ್ ತೆಗೊಂಡು ಆ ನಾಯರ್ ಯಾವಾಗ ಗೊತ್ತಿದ್ದೀನಿ ನಾನು ಹೆಚ್ಚು ಮಾತಾಡಲೇ ಹೋಗಿಲ್ಲ. ನೀವು ವೈಶಾಂತ ಹೀಗೆ ಯಾವಾಗ ಹೇಳಿದ್ರು ನಾನು ಫ್ಲೈಟಲ್ಲಿ ಹೇಳಿದೆ, ನೀವು ಫ್ಲೈಟಲ್ಲಿ ಏರ್ಪೋರ್ಟಲ್ಲಿ ಇರಿ ಅಂತ 20 ವರ್ಷ ಪ್ರಾಯ. ಸೊ ನೀವು ಅಜ್ಜ ಮಾತಾಡಿದಾಗ ಆಯಿತು, ನಾನು ನಮ್ಮಲ್ಲಿ ರೀತಿಯಲ್ಲಿ ಅವ್ರಿಗೆ ಉತ್ತರ ಕೊಟ್ಟೆ. ಬಟ್ ಈಗ 3 ದಿವಸ ಮಾಡಿದ್ರೆ ಅಜ್ಜ ವಿಷ್ಣು ಹಾಕ್ತಾನೆ, ಅವ್ರು ಹಾಕ್ಬೋದು ವಿಷ್ಣು ಪ್ರತಿಜ್ಞೆ ಆಗ್ಬೋದು ಏನಾಗ್ಬೋದು. ಆದ ಕಾರಣ ಅದನ್ನು ಓಪನ್ ಅಲ್ಲಿ ಯಾಕೆ ಹೇಳಿದೆ ಅಂತಂದ್ರೆ ಅದನ್ನು ನಾನು ಓಎಸ್ಡಿ ಹೇಳಿದ್ದೇನೆ, ಅವ್ರು 22 ಡಾಕ್ಯುಮೆಂಟ್ ಕಳಿಸಿದ್ರೆ ನೋಡಿ 3 ದಿವಸದಲ್ಲಿ ಏನು ಅಂತ ಬಿ ಎಸ್ ಸಿ ಈ ಡಿಲೀಟ್ ನಮ್ಮ ಸ್ಟ್ಯಾಚ್ಯೂಟ್ ಸರಿ ಇಲ್ಲ. ನಾನು ಹೇಳಿದ್ದೇನೆ ಕುಲಾಚಾರ್ಯರಿಗೆ ಸ್ಟ್ಯಾಚ್ಯೂಟ್ ಕಮಿಟಿಯಲ್ಲಿ ಎಷ್ಟೊಂದು ಗಟ್ಟಿ ಮಾಡಿ, ಇಲ್ಲ ಒಪ್ಪಂದ ತಡೆಯಲಿಕ್ಕೆ ಆಗಲ್ಲ ನನಗೆ, ಎಲ್ಲ ಡೀನ್ಸ್ಗಳು ಸೀನಿಯರ್ ಪ್ರೊಫೆಸರ್ಸ್ ಮುಂತಾದ ಮಾಡಿ ಬೇರೆ ಕಡೆ ತಗೊಂಡು ಬನ್ನಿ ನೋಡಿ ಕರೆಕ್ಟ್ ಆಗಿ ಡಿಸ್ಕ್ರೈಬ್ ಮಾಡಬೇಕಿಲ್ಲ ಅರ್ಧ ವ್ಯಕ್ತಿಗಳು ತಗೊಂಡು ಹೋಗಿ. ಸರಿ, ಆಮೇಲೆ ಥಿಂಕ್ ಟ್ಯಾಂಕ್ ಅಂತ 12 ಜನ ನಾನು ಆಲ್ರೆಡಿ ಇದೆ, ಅದು ಇಲ್ಲಿ ಹೋಗ್ತಾ ಇಲ್ಲ. ಅದು ಅಡ್ವೈಸರಿ ಕೆಪಾಸಿಟಿ ಕೆಲಸ ಮಾಡ್ತಾರೆ. ಆ ಕಮಿಟಿ ಇನ್ಕ್ಲೂಸಿವ್ ಆಗಿರ್ತದೆ, ಡೈವರ್ಸ್ ಆಗಿರ್ತದೆ, ನಮಗೆ ಡಿಸ್ಕಂಫರ್ಟ್ ಕ್ರಿಯೇಟ್ ಮಾಡೋ ಕಮಿಟಿ ಆಗುತ್ತೆ, ಮತ್ತೆ ಫ್ಯೂಚರ್ ಡೈರೆಕ್ಷನ್ ಕೊಡುವಂತದ್ದಾಗುತ್ತೆ. ಅದು ಕನಿಷ್ಠ 3 ತಿಂಗಳಿಗೆ ಒಮ್ಮೆ ಆಗಿ ಭೇಟಿ ಆಗ್ತಾರೆ. ಅವರು ಫಸ್ಟ್ ಮೀಟಿಂಗ್ ಅನ್ನು ಬೆದರಿಗೆ ಅವರಂತ ಮಗಳಾಗಿರೋ ಕೂತ್ಕೊಳಿಸಿ ಎಲ್ಲರೂ ನೀವು ಅವರ ಮಾತುಗಳನ್ನು ಕೇಳಬಹುದು. ಆ ನಂತರ ನಿಮ್ಮ ಅನಿಸಿಕೆಗಳನ್ನು ಅವರಿಗೆ ಕೊಟ್ಟು ನಾವು ಮುಂದೆ ಕೊಡಬಹುದು. ಇದು ನೀವು ಈ ಕಮಿಟಿಯ ಕೆಲಸ ಏನಂದ್ರೆ ಆ ಕಮಿಟಿ ಶುಡ್ ಚಾಲೆಂಜ್ ಸ್ಟೇಟಸ್ ಕೋ. ಈಗ ಒಂದು ಸ್ಟೇಟಸ್ ಕೋ ಅನ್ನು ಡಿಸೈಡ್ ಮಾಡಬೇಕು, ಅವರು ಬೇರೆ ಬೇರೆ ಡೈರೆಕ್ಷನ್ ಹೋಗ್ಲಿಕ್ಕೆ ಮಾಡಬೇಕು. ಆಫರಿಂಗ್ ಐಡಿಯಾಸ್ ಫಾರ್ ಪಾಲಿಸಿ ಡೈರೆಕ್ಷನ್ಸ್ ನ್ಯೂ ಇನಿಷಿಯೇಟಿವ್ಸ್ ಆ್ಯಂಡ್ ಸ್ಟ್ರಾಟಜಿಸ್ಗೆ ಅವರು ಕುಲಪತಿ ಮತ್ತು ಅವರ ಟಿಪಿಗೆ ಅವರು ಒಂದು ವಿಷನಲ್ಲಿ ಐಡಿಯಾಸ್ ಕೊಡ್ತಾರೆ. ಇನ್ಕಾರ್ಪೊರೇಟಿಂಗ್ ದಿ ಆಸ್ಪಿರೇಷನ್ಸ್ ಆಫ್ ಡಿ ಕೆ ಉಡುಪಿ ಆ್ಯಂಡ್ ಕೊಡಗು ಡಿಸ್ಟ್ರಿಕ್ಟ್ಸ್, ಈ 3 ಜಿಲ್ಲೆಗಳ ಆಸ್ಪಿರೇಷನ್ಸ್ ಅನ್ನು ರಿಫ್ಲೆಕ್ಟ್ ಮಾಡುವ ಹಾಗೆ ಎಲ್ಲ ಈ ಲೋಕಲ್ ಇನ್ಪುಟ್ಸ್ ಅನ್ನು ಸೇರಿಸಿ ನಮಗೆ ಮುಂದೆ ಮಾಡಲಿಕ್ಕೆ ಅವ್ರು ಹೆಲ್ಪ್ ಮಾಡ್ತಾರೆ. ಆಮೇಲೆ ನೆಕ್ಸ್ಟ್ ಇಯರ್ ಮೀನಿಂಗ್ಫುಲ್ ಆ್ಯಂಡ್ ಪ್ರೊಡಕ್ಟಿವ್ ಡೆಲಿಬರೇಷನ್ಸ್ ಆನ್ ಡ್ರಾಫ್ಟ್ ಎನ್ ಇವಿ 2019. ಈಗ ಜೂನ್ 30 ಇತ್ತು ಲಾಸ್ಟ್ ಡೇಟ್. ಈಗ ಅವರು MHRD ಮಿನಿಸ್ಟರ್ ಒಂದು ತಿಂಗಳು ಮುಂದೆ ಹಾಕಿದ್ದಾರೆ. ಆದ ಕಾರಣ ಐದರ ಸೆಕೆಂಡ್ ಆರ್ ಥರ್ಡ್ ವೀಕ್ ಇಲ್ಲಿ ನಾವು ಎಲ್ಲ ಸ್ಟೇಕ್ ಹೋಲ್ಡರ್ಸ್ ಪ್ರೊಫೆಸರ್ ಮಲ್ಲಿಕಾ ಬೇಡರಾಜೆ ಪೇರೆಂಟ್ಸು ಪಬ್ಲಿಕ್ ಎಲ್ಲವರು ನನ್ನ ಬಗ್ಗೆ ಏನು ಮಾತಾಡಲಿಕ್ಕೆ ಬರೋಲ್ಲ. ಡ್ರಾಫ್ಟ್ ನ್ಯೂ ಎಜುಕೇಷನ್ ಪಾಲಿಸಿ ಕನ್ಸ್ಟ್ರಕ್ಟ್ ಆಗಬೇಕು, ಎಲ್ಲ ಹೊಗಳ್ತಾ ಹೋಗಿರೋದೇನ ಇಲ್ಲ, ಅದೇನೋ ಇದೆ ಇಲ್ಲಿ. ಬಟ್ ಅದೆಲ್ಲ ಪೂರ್ತಿ ಓದ್ಕೊಂಡು ಮಾತಾಡಬೇಕು, ಅಲ್ಲಿ ಕಷ್ಟ ಆಗುತ್ತೆ. ಯಾಕೆ ನಮ್ಮ ಮೈಂಡ್ ಸೆಟ್ ಬೇರೆ ಬೇರೆ ಇರುತ್ತೆ. ಅದಕ್ಕಾಗಿ ನಾನು ಕುಲಾಚಾರ್ಯ ಹೇಳಿದ್ದೇನೆ, ಓಎಸ್ ಡಿ ಅಂತ ಕೊಡ್ತಾರೆ ಎಲ್ಲ 210 ಕಾಲೇಜಿಗೆ ಸಮ್ಮರಿ ನನ್ನ ಹತ್ರ ಇದೆ. ಥ್ಯಾಂಕ್ಸ್ ಟು ಡಾಕ್ಟರ್ ಎಂ ಕೆ ಶ್ರೀಧರ್, ನಮ್ಮ ಫ್ರೆಂಡ್ ಆದ ಕಾರಣ ಅವರು ಅಲ್ಲಿ ಕಳಿಸಿಕೊಟ್ಟಿದ್ದಾರೆ ಅದು ಆ ಸಮ್ಮರಿ. ಯಾಕಂದ್ರೆ ಅವರು ಮೆಂಬರ್ ಸೆಕ್ರೆಟರಿ ಆಗಿದ್ದರು ಮಾಡಿದರು ಅದನ್ನ ಎಲ್ಲ ಕಾಲೇಜುಗಳು ಎಲ್ಲ ವಿಭಾಗಕ್ಕೆ ಎಲ್ಲ ಟೀಚರಿಗೆಲ್ಲ ಕಳಿಸಿಕೊಡ್ತೇವೆ ನಾವು. ಅದನ್ನು ಓದಿ ನಮ್ಮ ರೆಡಿ ಅವರ ಡಾಕ್ಟರ್ ಎಂ ಕೆ ಶ್ರೀಧರ್ ಮತ್ತೆ ಪ್ರೊಫೆಸರ್ ಎಸ್ ಸಿ ಶರ್ಮಾ ಅವರು ಕರೆದಿದ್ದಾರೆ. ಯಾಕೆ ಥ್ಯಾಂಕ್ ನಾವು ಹೋಗ್ತಿದ್ದೇವೆ. ಥ್ಯಾಂಕ್ಸ್ ಡೈರೆಕ್ಟ್ರು. ಇವರ ಇಬ್ಬರನ್ನು ಕರೆದು ಮತ್ತೆ ಇಲ್ಲಿ ಲೋಕಲ್ ಯಾರು ಪ್ರೊಫೆಸರ್ ಬಿ ಎ ಕರೈ ಅಥವಾ ಬಿ ರಾಮ್ ಎಲ್ಲ ಮಾಡಿದ ಚರ್ಚೆ ಆಗಲಿ ಬೇರೆ ಬೇರೆ ಸೈಡಿಂದ ಫೋರಮ್ ಆಫ್ ಎಂಟರ್ಪ್ರೈಸ್ ಅದೆಲ್ಲ ಪಬ್ಲಿಕ್ ಎಲ್ಲ ಮಲ್ಟಿಪಲ್ ಇದೆ ಎಲ್ಲ ಬಂದು ಅವ್ರು ಹೇಳಿ ಅದು ನಾವು ಸರ್ಕಾರಕ್ಕೆ ಸಲ್ಲಿಸ್ತೇವೆ ಅಂತ ಮಿನಿಸ್ಟ್ರಿ ಹೇಳಿದ್ದೇನೆ. ಸೊ ಅದು ಐದರ ಸೆಕೆಂಡ್ ಆಫ್ ಥರ್ಡ್ ವೀಕ್ ಆಫ್ ಜುಲೈ ಆನ್ ದ ಕ್ಯಾಂಪಸ್ ಇಲ್ಲಿ ಆಗ್ತಿರೋದು. ಆಮೇಲೆ ಫ್ಯೂ ಪರ್ಫಾರ್ಮಿಂಗ್ ಡಿಪಾರ್ಟ್ಮೆಂಟ್ ಸೂಪರ್ ಕೀಪರ್ಸ್ ಅಂತ ಕರೀತಾರೆ ನಮ್ಮಲ್ಲಿದೆ, ಎಲ್ಲರಿಗೂ ಗೊತ್ತಿದೆ ಕೆಮಿಸ್ಟ್ರಿ ಇಂಗ್ಲೀಷ್ ವಾಡಿಯ ಲೆಕ್ಕದಲ್ಲಿ ಪರ್ಫಾರ್ಮಿಂಗ್ ಅದು ನಾನು ಹೇಳೋದಲ್ಲ, ನಿಮ್ಮ ಸ್ಕೋಪಸ್ ಇರ್ಬೋದು ಅಥವಾ ಬೇರೆ ಯಾವುದಾದ್ರು ಇದೆ ನಮಗೆ ಕ್ರೆಡಿಟ್ ಬಂದದ್ದು ಅವರನ್ನು ಸೂಪರ್ ಕೀಪರ್ಸ್. ಸೂಪರ್ ಕೀಪರ್ಸ್ ಆರ್ ದೋಸ್ ಹೂ ಎಕ್ಸೀಡ್ ಅವರ್ ಎಕ್ಸ್ಪೆಕ್ಟೇಷನ್ಸ್. ಅವರನ್ನು ನೋಡಿ ಪ್ರೇರಣೆ ತಗೊಳ್ಬೇಕು. ಅವರಿದ್ದಾರೆ ಮೆನಿ ಡಿಪಾರ್ಟ್ಮೆಂಟ್ಸ್ ಕಾಲ್ ಕೀಪರ್ಸ್, ನಮ್ಮಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ಸ್ ಕೀಪರ್ಸ್. ನೀವು ಎಷ್ಟು ಹೇಳಿದ್ರು ಅಷ್ಟು ಮಾಡ್ತಾರೆ, ತಪ್ಪುದಿಲ್ಲ ಇಲ್ಲಿ ಎಷ್ಟು ಮಾಡ್ತಾರೆ, ಬಹಳ ಆನೆಸ್ಟ್ ಸಿನ್ಸಿಯರ್ ಮಾಡ್ತಾರೆ. ಇವ್ರ ಕೀಪರ್ಸ್ ಜಸ್ಟ್ ಮ್ಯಾಚಿಂಗ್ ಅವರ್ ಎಕ್ಸ್ಪೆಕ್ಟೇಷನ್ಸ್, ಸಿಂಪ್ಲಿ ಮ್ಯಾಚಿಂಗ್ ಅವರ್ ಎಕ್ಸ್ಪೆಕ್ಟೇಷನ್ಸ್. ಅವರನ್ನು ಸೂಪರ್ ಕೀಪರ್ಸ್ ಆಗಿ ಮಾಡೋ ಜವಾಬ್ದಾರಿ ನನ್ನ ಮೇಲೆ ಇದೆ, ನನ್ನ ಅಡ್ಮಿನಿಸ್ಟ್ರೇಷನ್ ಮೇಲೆ ಇದೆ. ಇನ್ಸೆಂಟಿವ್ ಕೊಡಬೇಕು, ನಾನು ಮೋಟಿವೇಟ್ ಮಾಡಬೇಕು, ರೆಕಗ್ನಿಷನ್ ಮಾಡಬೇಕು, ಅವ್ರನ್ನ ಗುರುತಿಸಬೇಕು, ಪ್ರೋತ್ಸಾಹಿಸಬೇಕು, ಗೌರವಿಸಬೇಕು. ಆ್ಯಂಡ್ ಇಫ್ ಯು ಡಿಪಾರ್ಟ್ಮೆಂಟ್ಸ್ ಹ್ಯಾವ್ ನಾಟ್ ಎಟ್ ಯುಟಿಲೈಸ್ ದೇರ್ ಪೊಟೆನ್ಷಿಯಲ್, ಉಪಯೋಗ ಇಲ್ಲವರು ಯಾರು ಇಲ್ಲ ನನ್ನ ಜೊತೆ, ಎಲ್ಲ ಉಪಯೋಗ ಇದ್ದವರು. ಕೆಲವರು ಮಾತ್ರ ಕೆಲವು ಡಿಪಾರ್ಟ್ಮೆಂಟ್ ಅವರ ಪೊಟೆನ್ಷಿಯಲ್ ಯೂಸ್ ಮಾಡಿಲ್ಲ, ಅವರನ್ನು ಗುರಿ ಪ್ರಜ್ಞಾನ ಇಲ್ಲ. ಇಲ್ಲಿ ನಾನು ಸ್ಕ್ವೇರ್ಲಿ ವಿ ಎಂ ಐ ಅಡ್ಮಿನಿಸ್ಟ್ರೇಷನ್, ಅದರಲ್ಲಿ ನಾನು ಫಸ್ಟ್ ಕಲ್ಪರೇಟ್. ಸೊ ಆದ ಕಾರಣ ಅವರನ್ನು ಕೂಡ ಅವರೇ ಬೇಕಾದಂತಹ ಪೂರಕವಾದ ವಾತಾವರಣ ಕಲ್ಪಿಸಿ ಸಪೋರ್ಟ್ ಕೊಟ್ಟು ಅವರ ಕೈಯನ್ನು ಎತ್ತಿಕೊಂಡು ಇವರ ಜೊತೆ ಸೂಪರ್ ಕೀಪರ್ ಜೊತೆ ಅವರನ್ನು ಕೂರಿಸಿ ನಾವು ಮುಂದೆ ಕೊಡಬಹುದು ಅಂತ ಹೇಳುವಂತ ಒಂದು ಸ್ಟ್ರಾಟಜಿ ನನ್ನ ಹತ್ರ ಇದೆ. ಯಾಕಂದ್ರೆ ಅವರಿಗೆ ಸಾಲಿಡ್ ಸಿಟಿಸನ್ಸ್ ಕರೀತೇವೆ ನಮ್ಮ ಲ್ಯಾಂಗ್ವೇಜ್ ಅಲ್ಲಿ. ಅವ್ರಿಗೆ ಒಂದು ಕೆಪಾಸಿಟಿ ಇರೋದಿಲ್ಲ ಟ್ರೈನಿಂಗ್ ಕೊಡಿ ಅವರಿಗೆ,
ಅಥವಾ ಕೆಪಾಸಿಟಿ ಇದೆ, ಮನಸ್ಸಿಲ್ಲ, ವಿಲಿಂಗ್ನೆಸ್ ಇಲ್ಲ, ಅದು ಕೊಡಿ, ಅದಕ್ಕೆ ನಾನು ಮೋಟಿವೇಟ್ ಮಾಡಿ, ಇನ್ಸ್ಪೈರ್ ಮಾಡಿ, ಅವ್ರಿಗೆ ಏನೋ ನೋವು ಇರ್ಬೋದು, ಕೌನ್ಸಲಿಂಗ್ ಕೊಡಿ, ಸ್ವಲ್ಪ ಸಾಲ ಬೇಕಾಗುತ್ತೆ, ಸಾಲ ಕೊಡಿ, ಸ್ವಲ್ಪ ಮೊದಲೇ ಎತ್ತು ನಾವು ಇದ್ರೆ ಸಾಲ ಕೊಡೋದು ಏನೋ ಪಾಪ ಕಷ್ಟದಲ್ಲಿ ಇರ್ತಾರೆ, ಅವ್ರ ಪಾರ್ಟ್ ಸೇಫ್ ಪೇಂಟ್ ಆಗಿರೋದಿಲ್ಲ, ಮೇಂಟೆನೆನ್ಸ್ ಇಲ್ಲ, ಮೇಂಟೆನೆನ್ಸ್ ಬಜೆಟ್ ಮಾಡ್ತಿದೆ 5 ವರ್ಷ ಇಲ್ಲ. ಸೊ ಕ್ಯಾಂಟೀನ್ ಆಮೇಲೆ ಇದು ಯಾಕಂದ್ರೆ ಅವ್ರು 10 ವರ್ಷದ ಇದ್ದರೂ ನಾವು ಹಣ ತೆಗೊಳ್ಬೋದು, ಆ ಹಣ ಡೈವರ್ಟ್ ಮಾಡೋದಲ್ಲ, ಈಗ ನಾವು ಎಕ್ಸ್ಪೋರ್ಟ್ಸ್ ಡೈವರ್ಟ್ ಮಾಡಲಿ, ನೀವು ಮನೆಗೆ ಇರೋದ್ರೆ ನಾವು ಸ್ಮಶಾನಕ್ಕೆ ಆಗ್ತದೆ ಡೈವರ್ಟ್ ಮಾಡ್ತೇವೆ, ನಿಮ್ಮ ಹಣ ಡೈವರ್ಟ್ ಮಾಡಲ್ಲ, ನೀವು ರೆಂಟ್ ಕಲೆಕ್ಟ್ ಮಾಡ್ತೇವೆ ನಿಮ್ಮಿಂದ, ಅದನ್ನು ಪುನಃ ಮೇಂಟೆನೆನ್ಸ್ ಯೂಸ್ ಮಾಡ್ತೇವೆ ಅಂತ ಹೇಳಿ ಸಲ ನಾನು ಹೇಳಿದ್ದೆ. ಅದಕ್ಕೆ ನಾನು ಪಾಟಿಸುವಂತ ನೋವು ಅಲ್ಲಿ ಸಾಲ್ವ್ ಆಗುತ್ತೆ. ಸೊ ಅದ ಕಾರಣ ಇಲ್ಲಿ ನೋ ಮಿಸ್ಫಿಟ್ಸ್, ಸೂಪರ್ ಕೀಪರ್ಸ್ ಇದ್ದಾರೆ, ಕೀಪರ್ಸ್ ಇದ್ದಾರೆ, ಸಾರಿ ಸಿಟಿಸನ್ಸ್ ಇದ್ದಾರೆ, ಮತ್ತು ಮಿಸ್ಫಿಟ್ ಇದ್ದಾರೆ. ಮಿಸ್ಫಿಟ್ ಇದ್ದಾರೆ ದಾರಿ ತೋರಿಸ್ತಾರೆ, ನೀವು ಹೋಗಪ್ಪ ಇಲ್ಲಾಂದ್ರೆ ಬೇಡ ಅಂತವ್ರು ಯಾರು ಇಲ್ಲ ಅಂತ ಹೇಳಿ ಇಷ್ಟಪಡ್ತೇನೆ. ಯಾಕಂದ್ರೆ ಹಿಂದಿನ ಕುಲಪತಿ ಒಂದ್ಸಲ ನೀವು ಭೈರಪ್ಪ ಅವರು ನನಗೆ ಹೇಳಿದ್ರು, ಇಲ್ಲಿ ಯಾರು ಉಪಯೋಗ ಇಲ್ಲ ಅಂತ ಹೇಳ್ಬೇಡಿ, ಅವ್ರಿಗೆ ಜಾಗ ಇದೆ ಅಲ್ಲಿ ಕೂತ್ಕೊಳಿಸ್ಬೇಕು, ಅದು ಯಾವ ಜಾಗ ಕರೆಕ್ಟ್ ಆಗೋ ಜಾಗ ಅಂತ ಕಷ್ಟ. ಹಾಗೆ ನಾನು ಅಂದ್ಕೊಂಡಿದ್ದೆ ಇಲ್ಲಿ ಉಪಯೋಗ ಇಲ್ಲದವ್ರು ಯಾರಿಲ್ಲ, ಅಲ್ಲಿ ಎಲ್ಲಿ ಉಪಯೋಗ ಜಾಸ್ತಿ ಆಗ್ತಾರೆ ಅಂತಂದ್ರೆ ಪರ್ಸನಾಲಿಟಿ ಜಾಬ್ ಫಿಟ್ತೀಯ ಅಂತ ಹೇಳ್ತೇವೆ, ಫಿಟ್ ಆಗುತ್ತೆ, ಆ ರೀತಿ ಫಿಟ್ ಮಾಡಿ ಕೂತ್ಕೊಳಿಸ್ತೀವಿ ನಾವು. ಬಟ್ ಆದ ಕಾರಣ ಕೊನೆಗೆ ಕುಲಪತಿ ಆಗಿ ನಾನು ನಿಮಗೆ ಹೇಳುವಂಥದ್ದು, ಯಾಕಂದ್ರೆ ಲಾಂಗ್ ಸ್ಟೋರಿ ಶಾರ್ಟ್ ಅಂತಂದ್ರೆ ಆಲ್ ಆರ್ ಈಕ್ವಲ್ ಆನ್ ದ ಕ್ಯಾಂಪಸ್, ಬಟ್ ಸಮ್ ಆರ್ ಮೋರ್ ಈಕ್ವಲ್, ಅದು ನಾನು ಹೇಳೋದಲ್ಲ ನೀವು ಹೇಳಬೇಕಾಗುತ್ತೆ. ಆನಂತರ ಇನ್ನೊಂದು ಚರ್ಚೆಗೆ ಆಸ್ಪದೆ ಅಂದರೆ ಈಗ September 10th ಬರುತ್ತೆ, September 5 ಬರುತ್ತೆ, ಅಂದರೆ ನನ್ನ ಮನಸ್ಸಲ್ಲಿ ಈ ಬೆಸ್ಟ್ ಟೀಚರ್ ಅವಾರ್ಡ್ ಬೇಡ ಅಂತ ಯಾಕಂದ್ರೆ ಅದರ ಮಾನದಂಡಗಳು ಬಹಳ ಕಠಿಣವಾಗಿರಬೇಕಾಗುತ್ತೆ. ನನ್ನಲ್ಲಿ ಬೆಸ್ಟ್ ಟೀಚರ್ ಯಾರು ಗೊತ್ತಾ, ಯಾರು ರಿಟೈರ್ ಹೋಗ್ತಾನೆ ಅವ್ರ ಬೆಸ್ಟ್ ಟೀಚರ್, ಯಾಕೆ ಅವ್ರ ಸೇವೆ ಕಲಿಸಿದವ ಎಲ್ಲ ಸ್ಯಾಕ್ರಿಫೈಸ್ ಮಾಡಿದವ. ಇಲ್ಲಿ ನಾವು ಈಗ ಇಷ್ಟೊಂದು ತಗೊಂಡು ಅವ್ರ ಬೆಸ್ಟ್ ಟೀಚರ್ ಅವಾರ್ಡ್ ದಯಮಾಡಿ ತಿಳ್ಕೊಳ್ಬೇಡಿ, ಅವರೆಲ್ಲ ಬೆಸ್ಟೇ, ಬಟ್ ನನಗೆ ಆ ರೀತಿ ಹ್ಯಾಂಡಲ್ ಮಾಡೋ ಶಕ್ತಿ ಇಲ್ಲ ಅಂತ ನಾನು ಕನ್ಫೆಸ್ ಮಾಡ್ಕೊಳ್ತೀನಿ ಅಂದ್ರಿಗೆ. ಈ ಶಕ್ತಿ ಇಲ್ಲದ ಪ್ರಾಣಿ ಏನಾದ್ರು ಮಾಡಿದರೆ ನಾನು ಎಡವಟ್ಟಾದ್ರೆ ನೀವೇ ಕ್ಷಮಿಸಬೇಕಾಗುತ್ತೆ. ನಾನು ಆದ ಕಾರಣ ನಿಮ್ಮ ಮಾಹಿತಿ ತಗೊಳ್ತೀನಿ ಅಂತ ನನಗೆ ಅಡ್ವೈಸ್ ಮಾಡಬೇಕಾಗುತ್ತೆ. ಬೇಕು ಕಲಿಬಿಡೋ ಮಾಡೋ ಸಿಸ್ಟಮ್ ಮಾತ್ರ ಆ ರೀತಿ ಫಾಲೋ ಮಾಡಿ ಬಿಡಲ್ಲ, ಸ್ಟೂಡೆಂಟ್ ಫೀಡ್ಬ್ಯಾಕ್ ತಗೊಳ್ಳೇಬೇಕಾಗುತ್ತೆ. ಇಲ್ಲ ಟೀಚರ್ ಆಗ್ಬೋದು, ಬೆಸ್ಟ್ ರಿಸರ್ಚರ್ ಮಾಡ್ಬೋದು, ಸ್ಕೋಪಸ್ ಮೊದಲು ಇಟ್ಕೊಂಡು ನಿಮ್ಮ ರ್ಯಾಂಕಿಂಗ್ ಮಾಡಬೇಕು. ಬೆಸ್ಟ್ ಟೀಚರ್ ಬೇಕಾದ್ರೆ ಸ್ಟೂಡೆಂಟ್ಸ್ ಆರ್ ದ ಬೆಸ್ಟ್ ಜಡ್ಜಸ್, ಬಟ್ ಅವ್ರ ಫೀಡ್ಬ್ಯಾಕು, ಆ ಫೀಡ್ಬ್ಯಾಕ್ ಸರಿ ಇದೆಯೋ, ಆನ್ಲೈನ್ ಫೀಡ್ಬ್ಯಾಕ ನಿಷ್ಪಕ್ಷಪಾತವಾಗಿ ಕೊಟ್ಟಿದ್ದಾರೋ ಅಲ್ಲ, ಯಾರನ್ನು ಎತ್ತಿಕೊಂಡು ವಿದ್ಯಾರ್ಥಿಗಳು ಮಾಡಬಾರ್ದು ಸಿಸ್ಟಮ್ ಅದು, ಯಾರ ಮೇಲೆ ಹೂವೆ ಕೂರಿಸಿನ ಮಾಡಿದಾರೆ ಅಂತ. ಬಟ್ ಈ ಕನ್ಸೆಪ್ಟ್ ಬಗ್ಗೆ ನಾನು ಕನ್ಫ್ಯೂಷನ್ ಕೊಡ್ತಾ ಇಲ್ಲ, ನಿಮ್ಮ ತಲೆಗೊಂದು ಹುಳ ಬಿಡ್ತಾ ಇದ್ದೇನೆ, ಯೋಚನೆ ಮಾಡಿ. ಈಗ ಇನ್ನೊಂದು ಫೀಡ್ಬ್ಯಾಕ್, ನೆಕ್ಸ್ಟ್ ಒಂದು ಏನನ್ನು ಮಾಡ್ತಾ ಇದ್ರೆ ಡಿಸ್ಟ್ರೆಸ್ ಫ್ರೀ ಅಟ್ಮಾಸ್ಫಿಯರ್, ಕ್ಯಾಪಿಟಲೈಸಿಂಗ್ ಆನ್ ದ ಪಾಸಿಟಿವ್ ವರ್ಕ್ ಕಲ್ಚರ್ ಫಾರ್ ಎಂಪ್ಲಾಯೀಸ್. ನಮ್ಮ ಎಂಪ್ಲಾಯೀಸ್ ಎಲ್ಲರೂ ಬರ್ತಾರೆ, ಎಲ್ಲ ರಾಜ್ಯದಲ್ಲಿ ಅವರು ಹೇಳ್ತಾರೆ ಮಂಗಳೂರು ವರ್ಕ್ ಕಲ್ಚರ್ ಆಗಿ, ಇದನ್ನು ನಾನು ಪ್ರಾಪರ್ ಆಗಿ ಯುಟಿಲೈಸ್ ಮಾಡ್ಕೊಳ್ಬೇಕು, ಸದುಪಯೋಗ ಮಾಡ್ಕೊಳ್ಬೇಕಾದ್ರೆ ನಿಮಗೆ ಡಿಸ್ಟ್ರೆಸ್ ಫ್ರೀ ಎನ್ವೈರನ್ಮೆಂಟ್ ಹೇಳ್ತಾರೆ. ಒಬ್ರು ಯಾವಾಗಲೂ ಓಡಿ ಹೇಳ್ತಾರೆ ಅವ್ಲಿಕ್ಕೆ ಆಗಲ್ಲ, ಅಥವಾ ಯಾರೋ ಒಬ್ರು ಇಂಟರ್ನ್ಯಾಷನಲ್ ಮಾಡ್ಕೊಂಡು ಹೋಗ್ತಾರೆ ಬಾಯ್ ಅದು ಗೊತ್ತಾಗುತ್ತೆ ಅವ್ರು ಹೋಗ್ಬಾರ್ದು ಅಂತ ದಿವಸ ಇಂಪಾರ್ಟೆಂಟ್ ಮೀಟಿಂಗ್ ಇಟ್ಟು ರಿಜಿಸ್ಟರ್ ಆಗಿ ನಾನು ಹೇಳ್ತೇನೆ. ಏನು 100% ಇರಬೇಕು, ಇದು ಸ್ಟ್ರೆಸ್ ಅಲ್ಲ, ಸ್ಟ್ರೆಸ್ ಬೇಕು ಅಂತ ಹೇಳಿ ಡಿಸ್ಟ್ರೆಸ್ ಇರಲ್ಲ. ನೀವು ನೀವು ಮಾಡೋ ಕೆಲಸ ಕೂಡ ಸಂತೋಷದಿಂದ ನೆಮ್ಮದಿಯಿಂದ ಮಾಡಿದರೆ ಅದೇ ದೇಶದ ನನ್ನ ಅವರು ಮೋನಾಗಿರ ಪಾಪ ಕರೆಕ್ಟ್ ಆಗಿ ನನ್ನ ಮನಸ್ಸಲ್ಲಿರುವಂತಹ ಆ ರೀತಿಯ ವಾತಾವರಣ ಕಲ್ಪಿಸ್ತೇನೆ. ಅದು ಚಿಕ್ಕವಳಾಗಿರ್ಬೋದು, ನನ್ನ ಸ್ನೇಹಿತರು ಎಲ್ಲಿದ್ದಾರೆ, ಬಹಳ ಡಿಸ್ಟ್ರೆಸ್ ಅನುಭವಿಸಿದವರು, ಸಹೃದಯಿ ಲೈಬ್ರರಿ ಒಳ್ಳೆ ಕೆಲಸ ಮಾಡಿದವರು, ನಾನು ಹೊಗಳ್ಬೇಕಂದ್ರೆ ಅವ್ರ ಕೆಲಸ ಮಾಡಿ ಹೊಗಳು, ಜಾತಿ ಧರ್ಮ ಪಂಗಡ ಮಾಡಿ ಹೊಗಳು ಅಲ್ಲ, ನನ್ನನ್ನು ಆಗಿ ಹೊಗಳ್ಬೇಡಿ, ಕೆಲಸ ಮಾಡಿ ಆ ಕೆಲಸ ಕೇಳಿ. ಹೀಗೆ ಯಾಕಂದ್ರೆ ಇನ್ನೊಬ್ಬರಿಗೆ ಅದು ಪ್ರೇರಣೆ ಕೊಡ್ಬೇಕು, ಸ್ನೋಬಾಲಿಂಗ್ ಟೆಕ್ನಿಕ್ ಆಗಬೇಕು. ಸೊ ಆದ ಕಾರಣ ಅಲ್ಲಿ ಇಲ್ಲಿ ಎಲ್ಲಿಯೂ ಯಾರಿಗೂ ನೋವಾಗಬಹುದು, ಆ ರೀತಿ ವಾತಾವರಣ ಕಲ್ತಿದ್ರೆ ನನಗೆ ಒಂದು ಮೋಡಲ್ ರೈಟ್ ಇದೆ, ನಿಮಗೆ ಒಳ್ಳೆ ಕ್ವಾಲಿಟಿ ವರ್ಕ್ ಅನ್ನು ಎಕ್ಸ್ಪೆಕ್ಟ್ ಮಾಡುವಂಥದ್ದು, ಅಲ್ಲಿ ನನ್ನ ಕೈ ಮುಗಿದು ನಿಮ್ಮ ಸಹಕಾರ ಕೊಡ್ತೇನೆ. ಅಲ್ಲಿ ಇದೊಂದು ನೆಕ್ಸ್ಟ್ ರೆಸ್ಪೆಕ್ಟ್ ಇನ್ ದ ಪಂಕ್ಚುಯಾಲಿಟಿ. ನಾನು ಈಗಾಗಲೇ ನಾನು ಪ್ರಯತ್ನ ಮಾಡಿದ್ದೇನೆ, ಕೆಲವೊಮ್ಮೆ ಓಲ್ಡ್ ಹ್ಯಾಬಿಟ್ಸ್ ಡೈ ಹಾರ್ಡ್ ಅಂತ ಹೇಳಿ, ನಾನು 10 ಗಂಟೆಗೆ ಇದ್ದೇನೆ ಅಂತ ಹೇಳಿದ್ರೆ ಜನ ಬರುವ 10:30 12 ಆಗುದಿಲ್ಲ. ಸೊ ಅದ ಕಾರಣ 10 ಗಂಟೆಗೆ ನಾನು ಸಿಂಡಿಕೇಟ್ ಮೀಟಿಂಗ್ ಕೂಡ 10:00, 11:00, 11:00 ಈ ಸಲ ಅವರಿಗೆ ಅದು ಗೊತ್ತಾಗಲಿಲ್ಲ. ಒಂದುವರೆ ಮೀಟಿಂಗ್ ಹೇಳಿದ್ರೆ
ಅಲ್ಲಿದ್ದವ್ರ ಪಾಪ ಹೇಳಿಕೊಡಲ್ಲ, ಯಾಕಂದ್ರೆ ಕುಲಪತಿ ಅವರು ಅಧ್ಯಕ್ಷರಾಗಿರ್ತಾರೆ, ಅವರು ಇನ್ನೊಬ್ಬರನ್ನು ಅರ್ಥ ಮಾಡಿಕೊಂಡು ಅಧ್ಯಕ್ಷರನ್ನ ಮಾಡಿದ್ರೆ ಚಂದ. ಅದಕ್ಕಾಗಿ ಮೀಟಿಂಗ್ ಒಂದುವರೆ ಮಾಡಬೇಕು, ಮತ್ತೆ ಯಾವುದೇ ಮೀಟಿಂಗ್ ಆಗಲಿ ಅಜೆಂಡಾ ಬಿಟ್ಟು ಹೋಗಲ್ಲ, ಅಜೆಂಡಾ ಪೂರ್ತಿಯಾಗಿ ಅದೇನು ಬೇಕೋ ಮಾತಾಡಿ. ಮೊಬೈಲ್ ಇರುವುದಿಲ್ಲ, ಮೊಬೈಲ್ ಅಲ್ಲಿರುತ್ತೆ, ಅದು ಯಾರು ಸಂಬಂಧಿಕರು ಸತ್ರು ಅಲ್ಲಿರುತ್ತೆ. ಯಾಕಂದ್ರೆ ನಂದು ಇದು ದೇವರ ಸೇವೆ ಮಾಡ್ತಾ ಇರೋದು ಮೀಟಿಂಗ್ ಅಂತೇಳಿ, ಅಲ್ಲಿ ಮೊಬೈಲ್ ಇರುತ್ತೆ ಆಯ್ತಾ. ಹಾಗೆ ನೀವು ಬಳಸುವಂತ ಪ್ರಮೇಯ ಬರೋದಿಲ್ಲ, ಯಾಕೆ ನಾನೇ ಬಳಸ್ತಾ ಇಲ್ಲ ನೀವು ಬರೋದು. ಆದ್ರೆ ಫುಲ್ ಅಲ್ಲಿ ಫೋಕಸ್ ಇರುತ್ತೆ, ಅಜೆಂಡಾ ವಹಿಸೋದು, ಏನೋ ಬೇರೆ ಮಾತಾಡೋದು ಬೇಡ, ನಿಮ್ಮ ಮಗಳಿಗೆ ಮದುವೆ ಡೇಟ್ ಫಿಕ್ಸ್ ಆಯ್ತು ಅಂತಡಿಯಲ್ಲಿ ಮಾತಾಡೋದು ಬೇಡ, ಅಜೆಂಡಾ ಅಜೆಂಡಾ ಅಜೆಂಡಾ. ಆ ನಂತರ ಎನಿ ಅದರ್ ಕಾರ್ಡ್ ಪರ್ಮಿಷನ್ ಚೇರ್ ಅಂತ ಹೆಸರು ಹಾಕಿ ಹಾಕ್ತಾರೆ ಸ್ಟ್ಯಾಂಡರ್ಡ್ ಕ್ಲಾಸ್, ಅಲ್ಲಿ ನಾವು ಅದಕ್ಕೆ ಟೈಮ್ ಇಡೋ 10 ನಿಮಿಷ, ಇನ್ನೊಂದು ಮೀಟಿಂಗ್ ಫಂಕ್ಷನ್ ಇರ್ಬೋದು ಚರ್ಚೆ ಮಾಡೋದು, ಆನಂತರ ಬನ್ನಿ ನಾನು ಯಾವ ಘಟನೆ. ಸೊ ಅದೊಂದು ಪಂಕ್ಚುವಾಲಿಟಿ ನಾನು ನಿಮ್ಮಿಂದ ಅಪೇಕ್ಷೆ ಮಾಡ್ತೇನೆ. ಮೀಟಿಂಗ್ಸ್ ಆಸ್ ಫಾರ್ ಅಜೆಂಡಾ, ಆಮೇಲೆ ಎ ಟಿ ಆರ್ ಅಂದ್ರೆ ಆಕ್ಷನ್ ಟೇಕನ್ ರಿಪೋರ್ಟ್ ಬಿಫೋರ್ ಕನ್ವೀನಿಂಗ್ ದ ನೆಕ್ಸ್ಟ್ ಮೀಟಿಂಗ್. ಯಾವುದೇ ಮೀಟಿಂಗ್ ನಿಮಗೆ ನಾನು ಕರೆದ್ರೆ ಒಂದು ಎಮರ್ಜೆನ್ಸಿ ಇರ್ಬೋದು, ನೀವು ಕುಲಪತಿ ಹತ್ರ ಕೇಳಬೇಕು ಸಹಾಯ ದ್ವಾರ ATR ಇಲ್ಲದೆ ಈ ಮೀಟಿಂಗ್ ಹೇಗೆ ಮಾಡ್ತೀರಾ ಸರ್ ಅಂತ. ಆಗ ನಾನು ಏನು ಮಾತಾಡಿದ್ರು, ಅವ್ರು ಈ ಕಡೆ ತಿರುಗ್ತಾರೆ ಅಷ್ಟೇ, ನನ್ನ ಬಲಬದಿ ಲೆಫ್ಟ್ ಹ್ಯಾಂಡ್ ಅಲ್ಲ ಅದು ರೈಟ್ ಹ್ಯಾಂಡ್ ಅದು ಕ್ಲೋಸ್ ಹಚ್ಚು. ಆದ ಕಾರಣ ಅವರು ಬಹಳ ಫಾಸ್ಟ್ ಇದ್ದಾರೆ, ನಾನು ಕ್ಲೋಸ್ ಮಾಡಿರಲಿಲ್ಲ. ಈಗ ಎಕನಾಮಿಕ್ ಕೌನ್ಸಿಲ್ ಮೀಟಿಂಗ್ ಇವತ್ತು ಮುಂದೆ ನಾಳೆ ಪ್ರೊಸೀಡಿಂಗ್ಸ್, ಸಿಂಧಿ ಮೀಟಿಂಗ್ ಅವ್ರು ಸಂಜೆಯೇ ಪ್ರೊಸೀಡಿಂಗ್ಸ್. ಬಟ್ ಇಲ್ಲಿ ನಾನು ಸ್ವಲ್ಪ ಜಾಗ್ರತೆ ಇರಬೇಕಾಗುತ್ತೆ, ಬಿಡಿ ಬಿಡಿಯಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಒಂದು ಆಗಿದೆ ಸರಿ ಮಾಡೋದು. ಸ್ವಲ್ಪ ಸ್ವಲ್ಪ ಕಡಿಮೆ ಆದರೂ ನೀವು ಬಿಡಬೇಕು ಅಪಾಯಿಂಟ್ಮೆಂಟ್ ಆಫ್ ಚೇರ್ಪರ್ಸ್ ಗೊತ್ತಾಗಿದೆ, ಹಾಗೆ ಇಲ್ಲೆಲ್ಲ ಸಂಬಂಧ ಇದೆ ಅಂತ ಹೇಳೋದು. ಸೊ ರೆಸ್ಪೆಕ್ಟ್ ದ ಪಂಕ್ಚುಯಾಲಿಟಿ, ಮೀಟಿಂಗ್ಸ್ ಆಸ್ ಫಾರ್ ದ ಅಜೆಂಡಾ, ATR ಬಿಫೋರ್ ಕಮಿಂಗ್ ನೆಕ್ಸ್ಟ್ ಮೀಟಿಂಗ್, ಕಮಿಟೀಸ್ ನಲ್ಲಿ ರೀಕಾನ್ಸ್ಟಿಟ್ಯೂಟೆಡ್ ಒನ್ಸ್ ಇನ್ ಎವ್ರಿ ಇಯರ್, ಒಂದು ವರ್ಷಕ್ಕೆ ಮಾತ್ರ, ಇದು ಕೆಲವೊಂದು 3 ವರ್ಷ ಆದರೂ ಆ ಕಮಿಟಿ ವಾಸನೆ ಬರ್ತಾ ಇರ್ತದೆ. ಅದು ಈಗಾಗಲೇ ಅವರು ಫೈಲ್ ಹೋಗ್ತಾ ಇದ್ದಾರೆ, ಯಾವ ಕಮಿಟಿ ಎಷ್ಟು ಪ್ರಾಯ ಆಯಿತು, ಏಜಿಂಗ್ ಆಫ್ ದ ಕಮಿಟಿ ಅಂತ ಕರೀತಾನೆ, ಏಜಿಂಗ್ ಆಫ್ ದ ಕಮಿಟಿ ಅಂತ. ಯಾಕಂದ್ರೆ ಹೊಸ ಮುಖ ಬರಬೇಕು, ಹೊಸ ಜನ ಬರಬೇಕು, ಅದಿಲ್ಲ. ಯಾಕಂದ್ರೆ ನನ್ನ ಕೆಲಸ ಆಗಬೇಕು, ನನ್ನವರು ಯಾರಿಲ್ಲ, ನನ್ನವರೆಲ್ಲ ನೀವೇ, ಯಾರು ಹಾಕಿದ್ರೆ ನನ್ನ ಕಮಿಟಿ. ಆದ ಕಾರಣ ಕಮಿಟಿಯ ರೀಕಾನ್ಸ್ಟ್ರೂ ಮಾಡ್ಲಿಕ್ಕೆ ಕಷ್ಟ ಇರಲಿಲ್ಲ. ಬಟ್ ದ ಕಮಿಟಿ ಶುಡ್ ಬಿ ಇನ್ಕ್ಲೂಸಿವ್, ಪಾರ್ಟಿಸಿಪೇಟಿವ್, ಡೆಮೋಕ್ರಾಟಿಕ್ ಅಂಡ್ ಕನ್ಸಲ್ಟೇಟಿವ್ ಇನ್ ನೇಚರ್ ಅಷ್ಟೇ ಅದು. ಆಮೇಲೆ ಆಸ್ ಫಾರ್ ಆಸ್ ಪಾಸಿಬಲ್ ಟೀಚರ್ಸ್ ವಿಲ್ ನಾಟ್ ಬಿ ಬರ್ಡನ್ ವಿತ್ ಮೋರ್ ದನ್ ಒನ್ ಅಡಿಷನಲ್ ರೆಸ್ಪಾನ್ಸಿಬಿಲಿಟಿ, ನೀಡೆಡ್ ಅಡ್ಮಿನಿಸ್ಟ್ರೇಟಿವ್ ಸಪೋರ್ಟ್ ವಿಲ್ ಬಿ ಅಶ್ಯೂರ್ಡ್, ಸೋ ದಟ್ ಅಡ್ಮಿನಿಸ್ಟ್ರೇಷನ್ ವಿಲ್ ನಾಟ್ ಎಂಗೇಜ್ ಇನ್ ಡಿವೈಡೆಡ್ ರೋಲ್, ಸ್ಕೀಮಿಂಗ್ ಅಂಡ್ ಗೇಮಿಂಗ್, ಆರ್ ಇಂಡೈರೆಕ್ಟ್ಲಿ ಮ್ಯಾನೇಜಿಂಗ್ ದ ಫೇಲ್ಯೂರ್ ಆಫ್ ಸ್ಟೇಟ್ ಬೋರ್ಡ್ಸ್ ಆರ್ ಇವನ್ ಬ್ಯಾಕ್ ಸೀಟ್ ಡ್ರೈವಿಂಗ್. ಅದಕ್ಕೆ ನಾನು ಬೆಸ್ಟ್ ಎಕ್ಸಾಂಪಲ್ ಈ ಗೆಸ್ಟ್ ಬ್ಯಾಗಲ್ಲಿ ಕೂತ್ಕೊಳ್ಳಿಲ್ಲ, ಯಾಕಂದ್ರೆ ನಾನು ಎವಿಡೆನ್ಸ್ ಬಿಟ್ಟು ಮಾತಾಡಬೇಕು, ನಾನು ಹೇಳಿದ ಮಾತಿಗೆ ಅಲ್ಲಿ ಅರ್ಥ ಇರಬೇಕು. ಸೊ ಇದು ಮಾಡಲ್ಲ, ಈ ರೀತಿ ನಾನು ನನ್ನ ಅಶ್ಯೂರೆನ್ಸ್ ಕೊಡ್ತೇನೆ. ಒಬ್ಬಕ್ಕೆ ನನ್ನ ಪ್ರಕಾರ ಯಾರಿಗೆ ಅಡಿಷನಲ್ ರೆಸ್ಪಾನ್ಸಿಬಿಲಿಟಿ ಕೊಡಬಾರ್ದು, ಟೀಚರ್ ಕೆಲಸ ಟೀಚ್ ಮಾಡೋದು. ಆದರೆ ಇಲ್ಲಿ ಏನಾಗ್ತಿರ್ತಾರೆ, ಅಂತ ಸೀನಿಯರ್ ಟೀಚರ್ಸ್ ಎಲ್ಲ ರಿಟೈರ್ ಆಗ್ತಾರೆ, ಜೋಸಫ್ ರಿಟೈರ್ ಆಗುವಾಗ ಸಿಂಗ್ ಬಂದಿದೆ, ನಾನ್ ಟೀಚಿಂಗ್ ಸ್ಟಾಫ್ ಅಷ್ಟೇ, ಅವರು ಅನುಭವಿದ್ದವರೆಲ್ಲ ಜೋಸಫ್ ರಿಟೈರ್ ಆಗ್ತಾ ಇದ್ದಾರೆ. ಆದ ಕಾರಣ ಈ ಹೊಡೆದಲ್ಲಿ ಫಿಲ್ಅಪ್ ಆಗೋ ತನಕ, ಸ್ವಲ್ಪ ಅನುಭವ ಪಡೆಯೋ ತನಕ ಈಗಿದ್ದ ಟೀಚರ್ಗೆ ಅಟ್ಲೀಸ್ಟ್ ಒಂದು ಅಡಿಷನಲ್ ರೆಸ್ಪಾನ್ಸಿಬಿಲಿಟಿ ಕೊಡಬೇಕಾಗುತ್ತೆ. ಮತ್ತೆ ಯಾವ್ದಿನ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಮಾಡಬಹುದು, ಡಿ ಎಸ್ ಡಬ್ಲ್ಯೂ ಅಂತದೆಲ್ಲ ಡೈರೆಕ್ಟ್ ರಿಕ್ರೂಟ್ ಮಾಡ್ತೇವೆ, ಈಗ ಪ್ರಸಾರ ಕಟ್ಟುಕೊಂಡು ಮಾಡ್ತೇವೆ, ಆ ರೀತಿ ಕೆಲಸ ಆಗಬೇಕಿಲ್ಲ ಆಗಲ್ಲ. ಸೊ ಅಂತದೆಲ್ಲ ನಮ್ಮ ಪ್ರೊಫೆಸರ್ಗೆ ಯಾವ ಮಾಹಿತಿ ಕೊಟ್ಟಿದ್ದೇನೆ, ನಾನು ಮಾಡಬೇಕು ಅಂತೇಳಿ ಅವ್ರ ಹೆಲ್ಪ್ ತಗೊಳ್ತಾ ಇದ್ದೀನಿ ನಾನು. ಸೊ ಅದ ಕಾರಣ ಈಗಾಗಲೇ 3, 4, 5, 6 ಎಲ್ಲ ಇದ್ರೆ ಯೋಚನೆ ಮಾಡಿ, ಹಿಂದೆಲ್ಲ ಇಳಿದೋಗುತ್ತೆ, ಖಾಲಿ ಒಂದು ಅಡಿಷನ್. ಆಮೇಲೆ ಎಲಿಮಿನೇಟಿಂಗ್ ವೇಸ್ಟ್ ಎಕ್ಸ್ಪೆಂಡಿಚರ್ ಹೇಳಿದ್ದೇನೆ, ಅಂಡ್ ಆಗ್ಮೆಂಟಿಂಗ್ ಇಂಟರ್ನಲ್ ರಿಸೋರ್ಸಸ್. ಇಲ್ಲಿ 3 ಮೇಂಟೆನೆನ್ಸ್ ಪಾಲಿಸಿ, ಒಂದು ಪ್ರಿವೆಂಟಿವ್ ಮೇಂಟೆನೆನ್ಸ್, ಬ್ರೇಕ್ ಡೌನ್ ಆಗದೆ ಸಿಸ್ಟಮ್ ಅನ್ನು ನೋಡ್ಕೊಳ್ಳೋದು, ಪ್ರಿವೆಂಟಿವ್. ಪ್ರೆಡಿಕ್ಟಿವ್ ಮೇಂಟೆನೆನ್ಸ್, ಅದು ಬರುವ ವರ್ಷ ಅದು ಬಿದ್ದು ಹೋಗುತ್ತೆ, ಈಗಲೇ ಎಚ್ಚರ ಆಗಬೇಕು. ಈಗಲೇ ಏನಾಗುತ್ತೆ ಅಂತ ಹೇಳಿದ್ರೆ, ಯಾರ್ದೋ ಅವಧಿ 3-2 ತಿಂಗಳು ಆಗಿರ್ತದೆ, ಆನಂತರ ಫೈಲ್ ಬರುತ್ತೆ, ಅವ್ರ ದಾರಿ ಇದೆ ಏನಾದ್ರು ಮಾಡಬೇಕು. ಆದರೆ 2 ತಿಂಗಳು ಏನು ಮಾಡಿರಬೇಕು, ಅವರು ಅನಂತರ ಇದ್ದವರು, ಇದು ಅಲ್ಲ ಪ್ರೆಡಿಕ್ಟಿವ್ ಮೇಂಟೆನೆನ್ಸ್. ಅವರ ಅವಧಿ ಮುಗಿಯ 1 ತಿಂಗಳೊಂದೇ ಫೈಲ್ ನಮಗೆ ಬರುತ್ತೆ, ಅದಕ್ಕೆ ಈ ಗವರ್ನೆನ್ಸ್ ಹೋಗ್ತಾ ಇದೆ ನಮ್ಗೆ ಗೊತ್ತಾಗುತ್ತೆ. ಆಮೇಲೆ ಪ್ರೊಡಕ್ಟಿವ್ ಮೇಂಟೆನೆನ್ಸ್, ಯಾವುದೇ ಸಿಸ್ಟಮ್ ಪ್ರೊಡಕ್ಟಿವ್ ಅಲ್ಲ ಅಂತ ಹೇಳಿದ್ರೆ, ಅದು ಕೆಲವೊಂದು ನಾವು ವೇಹಿಕಲ್ ಇದೆ ಹೇಳಿದ್ದೇನೆ, ಆರ್ಟಿಒ ಅಂತ ಚೆಕಪ್ ಮಾಡಿ, ಕೆಲವು ಹಳೆ ವೇಹಿಕಲ್ ಅದು 20 ಕಿಲೋಮೀಟರ್ ಅಲ್ಲ 20 ಲೀಟರ್ ಕುಡಿತದೆ, 10 ಲೀಟರ್ ಕುಡಿಯುವ ಹಳೆ, ಅದರಲ್ಲಿ ಬಂದ್ ಮಾಡಿ ಇಡಿ, ಆಕ್ಷನ್ ಮಾಡಲಿಕ್ಕೆ ಆಗೋದ. ಡ್ರೈವರ್ ಇಲ್ಲ, ಡ್ರೈವರ್ ಕೆಲವು ಬಿಟ್ಟಾಯ್ತು, ರಿಟೈರ್ ಆದವ್ರು ಬೇಡ, ಗೌರ್ಮೆಂಟ್ ಅವ್ರು, ನಾನು ನೋಡಿದಲ್ಲ ಗೌರ್ಮೆಂಟ್ ರಿಟೈರ್ ಆದವರು ರಿಅಪಾಯಿಂಟ್ ಮಾಡುವಾಗ ಇಲ್ಲ ನಾವು, ಈಗ ಹೊಸ ಮಾಡೋದು ನಮಗೆ ಯಾರ ಮೇಲೆ ಇದಿಲ್ಲ, ಏನು
ಅನೌನ್ ಮಾಡಿದ ಹಾಗೆ ನಾನು ಕಾನೂನು ನಿಯಮಾನುಸಾರ ಮಾಡಬೇಕಾದ್ರೆ ಆನಂತರ ವೆಹಿಕಲ್ ಜಾಸ್ತಿ ಇದೆ ಗೊತ್ತಿಲ್ಲ ನಿಯಮಬದ್ಧವಾಗಿ ವೆಹಿಕಲ್ ಬಂದಿದೆ ಡ್ರೈವರ್ ತುಂಬಾ ಇದ್ದಾರೆ ನಿಯಮಾನುಸಾರ ಡ್ರೈವರ್ ಅಪಾಯಿಂಟ್ ಆಗಿಲ್ಲ ರೋಸ್ಟರ್ ಕಾಲ್ ಮಾಡಿದಾರೆ ಅಡ್ವರ್ಟೈಸ್ ಮಾಡಿದ್ರೆ ಗೊತ್ತಿಲ್ಲ ರಿವ್ಯೂ ಮಾಡಬೇಕಷ್ಟೇ ಬಟ್ ನನಗೆ ಮಾಹಿತಿ ಬಂದದ್ದು ಕೆಲವು ವೆಹಿಕಲ್ ಅನ್ಪ್ರೊಡಕ್ಟಿವ್ ಆಗಿದೆ ಪ್ರೊಡಕ್ಟಿವ್ ಮೇಂಟೆನೆನ್ಸ್ ಆಗ್ತಾ ಇಲ್ಲ ಅಂತದ್ದು ಅಲ್ಲಿಯಲ್ಲಿ ಐ ಕೆನ್ ಔಟ್ ಸೋರ್ಸ್ ಟ್ರಾನ್ಸ್ಪೋರ್ಟ್ ಬೇರೆ ಕಡೆಯಲ್ಲಿ ಮಾಡಿಸ್ಬೋದು ನಾವು ಈ ಕೆಲಸಗಳೇನು ವೇಸ್ಟ್ ಆಗೋದಿಲ್ಲ ಕಡಿಮೆ ಇದರಲ್ಲಿ ಆಗುತ್ತೆ ಬಟ್ ಬೇರೆ ರೀತಿಯಲ್ಲಿ ಮೊದಲು ಹರ್ಷದ ಅಡ್ಮಿನಿಸ್ಟ್ರೇಷನ್ ಇತ್ತು ಹರ್ಷ ಅಂತೇಳಿ ಆ ರೀತಿ ಅಡ್ಮಿನಿಸ್ಟ್ರೇಷನ್ ಎನ್ಕರೇಜ್ ಮಾಡಲ್ಲ ಬೇರೆ ರೀತಿಯಲ್ಲಿ ಮಾಡ್ತಾರೆ ಸೆಲಿಮೆಂಟಿಂಗ್ ವೇಸ್ಟ್ ಎಕ್ಸ್ಪೆಂಡಿಚರ್ ಆ ರೀತಿಯಲ್ಲಿ ಹೇಳಬಹುದು ಆಮೇಲೆ ನಾಟ್ ಫಿಕ್ಸಿಂಗ್ ಇಟ್ ವೆನ್ ಇಟ್ ಈಸ್ ಬ್ರೋಕನ್ ಅದು ಒಡೆದೋದಂತ ಫಿಕ್ಸ್ ಮಾಡೋದು ಸಂಪ್ರದಾಯ ಅಲ್ಲ ಮೇಂಟೆನೆನ್ಸ್ ಪ್ರಾಪರ್ ಆಗಬೇಕು ಮೋರ್ ಫೋಕಸ್ ಆನ್ ಅಕಾಡೆಮಿಕ್ ಅಂಡ್ ಇಂಟೆಲೆಕ್ಚುವಲ್ ಡೆವಲಪ್ಮೆಂಟ್ ಕೀಪಿಂಗ್ ಸ್ಟೂಡೆಂಟ್ ವೆಲ್ ಬೀಯಿಂಗ್ ಆಸ್ ಅ ನ್ಯೂಕ್ಲಿಯಸ್ ಸ್ಟೂಡೆಂಟ್ ಫ್ರೆಂಡ್ಲಿ ಅಡ್ಮಿನಿಸ್ಟ್ರೇಷನ್ ಸೋಮಶೇಖರ್ ಹೇಳಿದ್ದು ಈಗ ಮುಂದೆ ಚಿಂತನೆ ಮಾಡಿದ್ದೇನೆ ಬಿಲ್ಡಿಂಗ್ ಕಟ್ತೇನೆ ನಾನು ಬಿಲ್ಡಿಂಗ್ ಕಟ್ಟದೆ ಮುಖ್ಯ ಅಲ್ಲ ಸೆಕೆಂಡ್ ಈಗ ಆಲ್ರೆಡಿ ಕಟ್ಟಿದ್ದೇನೆ ಅದನ್ನು ಗತಿಗೋತ್ರ ತೋರಿಸುವಂತ ನಾನು ನೋವಲ್ಲಿದ್ದೇನೆ ತೊಂದರೆಯಲ್ಲಿ ಇನ್ನೇ ಕೂಡ ನಾವು ಮಾತಾಡಿದ್ದಾರೆ ಸಿ ಎಂ ಅಮೆರಿಕದಲ್ಲಿ ಇದ್ದಾರೆ ಬಂದಾಗ ಕೂಡ ಅದಕ್ಕೆ ನಾನು ಪರಿಹಾರ ಆಗುವಂತ ನಂಬಿದ್ದೇನೆ ನಾನು ಸೊ ಇಂಟೆಲೆಕ್ಚುವಲ್ ಡೆವಲಪ್ಮೆಂಟ್ ಫೋಕಸ್ ಮಾಡಬೇಕು ಎಲ್ಲ ವಿಭಾಗಗಳು ಏನೆಲ್ಲ ಕೊಡಬೇಕು ಅದೆಲ್ಲ ಕೊಟ್ಟು ಯಾವ ರೀತಿಯಲ್ಲಿ ನಾವು ಅದನ್ನು ಮಾಡಬೇಕು ಅದಕ್ಕೆ ಫೋಕಸ್ ಮಾಡ್ತೇವೆ ಇನ್ಫ್ಯೂಸಿಂಗ್ ಬೆಟರ್ ಫೈನಾನ್ಷಿಯಲ್ ಡಿಸಿಪ್ಲಿನ್ ಆಕ್ಟಿವೇಟಿಂಗ್ ಅಡ್ಮಿನಿಸ್ಟ್ರೇಟಿವ್ ಫಂಕ್ಷನಿಂಗ್ ಬೇಸ್ಡ್ ಆನ್ ದ ಟೆಸ್ಟ್ ಆಫ್ ನಾಟ್ ಔಟ್ಪುಟ್ ಬಟ್ ಔಟ್ಕಮ್ಸ್ ಯಾರೋ ಒಬ್ಬ ಎಂಪ್ಲಾಯ್ ಇರ್ತಾರೆ ನೀವು ನನ್ನ ಮೇಲೆ ಗುಂಪೆ ಕುಡಿಸ್ತೀರಿ ಸರ್ ನಾನು ಬೆಳಿಗ್ಗೆ ನಿಮ್ಮಿಂದ ಒಂದು 9:30 ಬರ್ತೇನೆ ಸರ್ 6:30 ತನಕ ನಂದು ಇರ್ತದೆ ಗಾಡಿ ನಾನು ಇರ್ತೇನೆ ಇಲ್ಲಿ ಅದು ಮುಖ್ಯ ಅಲ್ಲ ಅಷ್ಟು ಹೊತ್ತಿದ್ದು ಏನು ಮಾಡಿದ್ಯಾ ಇಷ್ಟು ರಿಪೋರ್ಟ್ ಜನರೇಟ್ ಮಾಡಿದ್ರು ಆಯ್ತು ಇಷ್ಟು ರಿಪೋರ್ಟ್ ಜನರೇಟ್ ಮಾಡಿ ಯಾರಿಗೆ ಲಾಭ ಆಯ್ತು ವಿದ್ಯಾರ್ಥಿಗಳಿಗೆ ಆಯ್ತಾ ಟೀಚರ್ಸ್ಗೆ ಆಯ್ತಾ ನಾನ್ ಟೀಚರ್ಸ್ ಲಾಭ ಆಯ್ತಾ ಪೇರೆಂಟ್ಸ್ಗೆ ಆಯ್ತಾ ಸರ್ಕಾರಕ್ಕೆ ಆಯ್ತು ರಾಜ್ಯಕ್ಕೆ ಆಯ್ತು ದೇಶಕ್ಕೆ ಆಯ್ತು ಯಾರಿಗೆ ಆಯ್ತು ಒಂದು ಪ್ರಾಣಿಗೆ ನಾಯಿಗೆ ಆಯ್ತು ಔಟ್ಕಮ್ ಬೇಸ್ಡ್ ಅಸೆಸ್ಮೆಂಟ್ ಇರೋದು ಓವಾ ಇವತ್ತು ಪ್ರತಿಯೊಂದು ಔಟ್ಕಮ್ ಬೇಸ್ಡ್ ಅಸೆಸ್ಮೆಂಟ್ ಇದಕ್ಕೆ ನಾವು ಮೈಂಡ್ ಸೆಟ್ ಡೆವಲಪ್ ಮಾಡಿಲ್ಲ ಅಂತ ಹೇಳಿದ್ರೆ ಆಗಲ್ಲ 3 ಗಂಟೆ ಪಾಠ ಮಾಡಿದೆ ಅವತ್ತು 1 ಗಂಟೆ ಪಾಠ ಮಾಡಬೇಕು ಆ 3 ಗಂಟೆ ಪಾಠ ಮಾಡಿ ಎನರ್ಜಿ ಎಲ್ಲ ಸ್ಯಾಪ್ ಆಗಿ ಇದು ಮಾಡಲಿಕ್ಕಾಗಲ್ಲ ಕೆಟ್ಟ ಪಾಠ ಆಯ್ತು 1 ಗಂಟೆ ಪಾಠ ಮಾಡಿ ಏನು ತೊಂದರೆ ಇಲ್ಲ ಮೂಡಿಲ್ಲ ಹೆಲ್ಪ್ ಪ್ರಿಪೇರ್ ಮಾಡಿ ಮಾಡಬೇಕು ಅಂತ ನಾನು ಹೇಳ್ತಾ ಇರೋದು ಪ್ರೊಡಕ್ಟಿವ್ ಆಗಿ ಔಟ್ಕಮ್ ಬೇಸ್ಡ್ ಇದಾಗಿರೋದು ಸೊ ಮತ್ತೆ ಅಡ್ವಾನ್ಸ್ ಹೇಳ್ಕೊಂಡು 1 ತಿಂಗಳಲ್ಲಿ ಕೊಡುವಂಥದ್ದು ಈ ಆಡಿಟರ್ ಇದೆ ಈಗ ಎಕ್ಸ್ಪರ್ಟ್ ಬಂದಿದ್ದಾರೆ ಅವರು 10 ತಿಂಗಳು ರಿಟೈರ್ ಆಗ್ತಾರೆ ಅಂತ ಮಾಹಿತಿ ಇದೆ ಅದರ ಒಳಗಡೆ ನಾನು ಸ್ಟೇಟ್ ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಬರಬೇಕಾಗುತ್ತೆ ಅದರ ಒಳಗಡೆ ನಾನು ಇಲ್ಲೆಲ್ಲ ಕ್ರ್ಯಾಕ್ ಹಾಕಿ ಅಲ್ಲಿ ಉಪ್ಪಿಸ್ಬೇಕಾಗುತ್ತೆ ಟ್ರೈನನ್ನು ಕೆಲವರು ರಿಟೈರ್ ಆಗ್ತಾರೆ ರಿಟೈರ್ ಅವರು ಹೇಳಿದ್ರೆ ಆಗಿ ಅಪ್ಲಿಕೇಶನ್ ಮಾಡಿ ಅಂತ ಅವರಿಗೆಲ್ಲ ಹೆಲ್ಪ್ ಮಾಡಲಿಕ್ಕೆ ನಮಗೆ ಸಿಸ್ಟಮ್ ಮಾಡಿದ್ದಾರೆ ಕಮಿಟಿ ಮಾಡಿದ್ದಾರೆ ಆಲ್ರೆಡಿ ಚಾಲನೆ ನಾನು ಬರೋದೇ ಚಾಲನೆ ಕೊಟ್ಟಿದ್ದಾರೆ ಅದನ್ನು ಆಕ್ಟಿವೇಟ್ ಮಾಡಬೇಕಾಗುತ್ತೆ ಸೊ ಆದ ಕಾರಣ ಟೈಮ್ ಬೌಂಡ್ ಟಾರ್ಗೆಟ್ ಓರಿಯೆಂಟೆಡ್ ಫಂಕ್ಷನಿಂಗ್ ಮಾಡ್ಕೊಳ್ಬೇಕಾಗುತ್ತೆ ಹೇಗೆ ಸಿಲೆಬಸ್ ಇಟ್ಕೊಂಡು ಇದೆಲ್ಲ ಮಾಡಿ ಪಾಠ ಮಾಡ್ತೇವೆ ಹಾಗೇ ನಂದು ವೈಶಾಂತ ರಿವ್ಯೂ ನಾನು ನನ್ನನ್ನು ನಾನೇ ರಿವ್ಯೂ ಮಾಡ್ಕೊಡ್ತೇನೆ 3 ತಿಂಗಳಿಗೆ ಮಾತ್ರ ಮಾಡ್ಕೊಡ್ತೇನೆ ನಾನು ಕುಲಪತಿ ಆಗಲಿಕ್ಕೆ ಒಂದು ಗ್ರ್ಯಾಂಡ್ ಸ್ಟ್ರಾಟಜಿ ಇರಲಿಲ್ಲ ಅದು ಇನ್ನೊಂದು ಬರ್ತೇನೆ ಯಾರು ಕುಲಪತಿಗಳು ಆಗೋದಿದ್ರೆ ಅಂತ ಬನ್ನಿ ಬಿಕಾಸ್ ಎವ್ರಿ ಪ್ರೊಫೆಸರ್ ಇಂದ ಯೂನಿವರ್ಸಿಟಿ ಸಿ ಪೊಟೆನ್ಷಿಯಲ್ ವೈಸ್ ಚಾನ್ಸಲರ್ ಅಂತ MI ಸದತ್ ಸಾಹೇಬ್ ಹೇಳ್ತಾರೆ ಮೊನ್ನೆ ಫೋನ್ ಮಾಡಿ ಬನ್ನಿ ಸೊ ಹಾಗೆ ನೆನಪಿಸ್ಕೊಂಡೆ ಹಾಗೆ ಅಲ್ಲಿ ಕುಲಪತಿ ಆಗಿದ್ದು ಒಂದು ಗ್ರ್ಯಾಂಡ್ ಸ್ಟ್ರಾಟಜಿ ಮಾಡಲಿಲ್ಲ ಅಂತ ಏನೊಂದು ಮಾಡಿದ್ರು ಯಾವುದೊಂದು ನಾಯಿ ಬಂದು ಕಾಣಿಸುತ್ತದೆ ಅದಕ್ಕೊಂದು ಫೋನಲ್ಲಿ ಓಡಿಸಿ ಓ ಹಾವು ಬಂತು ಅದು ವಿಷದ ಹಾವಾಗ ಅಂತ ಎತ್ತಿಕೊಳ್ಳೋದು ನೀವು ಯಾವ ಕೊಡೋದು ಶಿವ ಹಾಕೊಡೋದು ವಿಷದ ಆದ್ರೆ ದೂರ ಹೋಗೋದು ನಾನು ಕೊಲ್ಲಿಗೆ ಹೋಗೋದಿಲ್ಲ ಹಾವು ಕೊಲ್ಲುವಾಗ ಸೊ ಇದೆಲ್ಲ ನಾನು ಮಾಡಿದ್ದಾರೆ ಇನ್ನೊಮ್ಮೆ ನಿಮಗೆ ಏನು ಭಾಷಣ ಮಾಡಿದ್ರೆ ಟೈಮ್ ಇಲ್ಲ ಆದ ಕಾರಣ ಇಲ್ಲಿ ಕೂಡ ಅದೇ ರೀತಿಯಲ್ಲಿ ನಾವು ಹೆಲ್ಪ್ ಮಾಡಿದ್ದೆ ನೋಡ ಇಲ್ಲಿ ಯಾವುದೆಲ್ಲ ರೀತಿಯಲ್ಲಿ ಇದಾಗುತ್ತೆ ಅಂತ ಆದ ಕಾರಣ ಫೈನಾನ್ಸ್ ಅನ್ನ ಸ್ವಲ್ಪ ಗಟ್ಟಿ ಮಾಡಬೇಕಲ್ಲ ಏನು ಮಾಡಲಿಕ್ಕಾಗಲ್ಲ ಆಮೇಲೆ ನೆಕ್ಸ್ಟ್ ಐಟಮ್ ಹೇಳೋದು ಮೋರ್ ರಿಯಾಲಿಸ್ಟಿಕ್ ಅಂಡ್ ಔಟ್ಕಮ್ ಓರಿಯೆಂಟೆಡ್ ಬಜೆಟ್ರಿ ಎಸ್ಟಿಮೇಟ್ಸ್ ಬಜೆಟ್ ಲಾಸ್ಟ್ ಇಯರ್ 10% ಆಗಿ ಮಾಡಿ ಅಭ್ಯಾಸ ಅದಲ್ಲ ಆಮೇಲೆ ಕುಲಪತಿಗೆ ಫೈಲ್ ಬರ್ತದೆ ಅಲ್ಲಿ ಕಡಿಮೆ ಇದೆ ಸರ್ ಅವರಿಗೆ ಕಂಪ್ಯೂಟರ್ ಬೇಕಂತ ರಿವೈಸ್ಡ್ ಬಜೆಟ್ ಎಸ್ಟಿಮೇಟ್ ಆಮೇಲೆ ಆನ್ಯುವಲ್ ಅಕೌಂಟ್ಸ್ ಒಳಗೆ ಗೊತ್ತಾಗುತ್ತೆ ಮನೆ ಬರ ಬಜೆಟ್ ಮಾಡಿದ ಎಷ್ಟು ಬಂದಿದೆ ಕಂಪ್ನಿ ಎಕ್ಸ್ಪೆಂಡಿಚರ್ ಆಗಿದೆ ಗ್ಯಾಪ್ ಅನಾಲಿಸಿಸ್ ಅಂತ ಹೆಚ್ಚಿನ ಯೂನಿವರ್ಸಿಟಿ ಮಾಡೋದಿಲ್ಲ ಶಿವಲಿಂಗ ಅಲ್ಲಿ ಮಾಡಿರಬೇಕು ಈಗ ಕೆಲವೆಲ್ಲ ಪ್ರಶ್ನೆಗಳನ್ನು ತುಂಬ ಮಾಡಿದ್ದಾರೆ ತುಮಕೂರಲ್ಲಿ ಇವಾಗ ಮಾಡಿದ್ರು ಕೇಸಲ್ಲಿ ಕೂಡ ಮಾಡಿದ ಪ್ರಯತ್ನ ಮಾಡಿದ್ದಾರೆ ಸೊ ಹಾಗೆ ಇಲ್ಲಿ ಅದನ್ನು ನಾವು ಮಾಡ್ತಾ ಇದ್ದೇವೆ ಗ್ಯಾಪ್ ಅನಾಲಿಸಿಸ್ ಎಲ್ಲ ಮಾಡಬೇಕು ಆಗ ಬರ್ತದೆ ನಾವು ರಿಯಾಲಿಸ್ಟಿಕ್ ಬಜೆಟ್ ಆಗ್ತೇವೋ ಇಲ್ವೋ ಕೆಲವೊಮ್ಮೆ ಸುಮ್ಮನೆ ಅಂಬೇಡ್ಕರ್ ಪ್ರತಿ ಸಲ ಆಗ್ತದೆ ಗ್ರ್ಯಾಂಡ್ ಮಾಡಿದ್ದೀವಿ ಅಂದರೆ ನಂಗೆ ಗೊತ್ತಿಲ್ಲ ಒಂದು ಅಲ್ಲಿ ಅಲ್ಲಿ ಅದು ಹಾಗೆ ಇರ್ತದೆ ನೆಕ್ಸ್ಟ್ ಹೇಳ್ತೇವೋ ಅಂಬೇಡ್ಕರ್ ಭವನ್ ಮುಟ್ಟಿದ್ರೆ ಯಾರು ಬೇಜಾರಾದ್ರೆ ಈ ಸಲ ಕೂಡ ಇಲ್ಲಿ ಸುಮ್ಮನೆ ಇಡಬೇಕಲ್ಲ 1 ಕೋಟಿ ಬಜೆಟ್ ಅಲ್ಲಿ ಇರಲಿಕ್ಕೆ ಜಗ್ಲರಿ ಆಫ್ ಫಿಗರ್ಸ್ ಹಾಗಾಗ ಅದು ನೋಡುವವರೆ 10 ಸ್ಥಾನಮಾನ ಗೌರವ ಕೊಡಬೇಕು ಅಷ್ಟು ಸ್ಯಾಂಕ್ಷನ್ ಇರ್ತದೆ ಎಸ್ಟಿಮೇಟ್ ಆದರೂ ಕೂಡ ನಾವು ಮಾಡುವಾಗ ಪ್ಲಾನ್ ಮಾಡಿ
ಆಸ್ಪಿರೇಷನ್ಸ್ ಎಲ್ಲ ಅವಕಾಶ ಕೊಟ್ಟು ಮಾಡಬೇಕಾಗುತ್ತೆ. ಅದನ್ನ ಈ ಸಲ ಸ್ವಲ್ಪ ಸೈಂಟಿಫಿಕ್ ಆಗಿ ನಾವು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ, ಆ ನಿಟ್ಟಿನಲ್ಲಿ ಗಮನ ಸೆಳೆಯುತ್ತೇವೆ ನಾವು. ಹಾಗೆ ಸ್ಪೀಡಿ ಡಿಸ್ಪೋಸಲ್ ಆಫ್ ಪೆಂಡಿಂಗ್ ಆಡಿಟ್ ಆಬ್ಜೆಕ್ಷನ್ಸ್ ಅಂಡ್ ಆಡಿಟ್ ರಿಕವರಿ ಕೇಸಸ್, ಇಲ್ಲಿ ನೆವರ್ ಟ್ರೈ ಟು ಬಿಕಮ್ ದ ಪಾರ್ಟ್ ಆಫ್ ದ ಪ್ರಾಬ್ಲಮ್ ಬಟ್ ದ ಸೊಲ್ಯೂಷನ್ ಅಂತ ಹೇಳ್ತೇನೆ ನಾನು. ಅವ್ರಿಗೆ ಹೇಳಬೇಕು, ನಿಮಗೆ ಯಾವ ಆಬ್ಜೆಕ್ಷನ್ ಇದೆ ನೀವು ಕೂಡ ಮನಸ್ಸು ಬೆಚ್ಚಿ ಮಾತಾಡಬೇಕು. ಅವರದೇ ತಪ್ಪು ಹೇಳಿಕೊಳ್ಬೇಡಿ, ನಿಮ್ಗೆ ತಪ್ಪಿದ್ರೆ ಹಣ ಕಟ್ಟಿಬಿಡಿ, ಅದು ಶಾರ್ಟ್ ಔಟ್ ಮಾಡೋದು. ಹಾಗೆ ನಾವು ನಿಮಗೆ ಎಕ್ಸ್ಪರ್ಟ್ ಕೌನ್ಸೆಲಿಂಗ್ ಕೊಡ್ತೇವೆ, ನಿಮ್ಮ ಕೇಸ್ ಇದ್ದಿದೆ ಅಂತೇಳಿ. ಆಮೇಲೆ ಅದನ್ನು ಬೇರೆ ಬೇರೆ ದಾರಿ ಇದೆ, ಆ ದಾರಿಯಲ್ಲಿ ಹೋಗಿ, ನಾನು ಯಾವುದಕ್ಕೂ ಅಡ್ಡ ಬರೋದಿಲ್ಲ, ನನಗೆ ಆ ಬುಕ್ಕು ತಿನ್ನಬೇಕು. ಬಟ್ ವಾಮದಾರಿ ಹಿಡಿದು ಹೇಳೋದಿಲ್ಲ, ಇದೆಲ್ಲ ಹಿಡಿದು ಮಾಡಿಸಿದ್ದಾರೆ, ಸರಿಯಾದ ದಾರಿಯಲ್ಲೇ ಮಾಡಬಹುದು ನಾವು. ಯಾಕಂದ್ರೆ ಪ್ರೊಫೆಸರ್ ಶ್ರೀಪತಿ ಕಲ್ಲೂರಿ ಅದಕ್ಕೆ ಅಟೆಂಪ್ಟ್ ಮಾಡಿದ್ರು, ಪೂರ್ತಿ ಮಾಡಲಿಕ್ಕೆ ಅವರಿಗೆ ಅಲ್ಲಿ ಬೇಕಾದ ವಾತಾವರಣ ಸಿಗಲಿಲ್ಲ. ಹಾಗೆ ಅವ್ರ ಡಿಪಾರ್ಟ್ಮೆಂಟ್ ಬಂದು ನಾನು ಅವ್ರಿಗೆ ಅತಿಥಿಗೂ ಪೂರ್ತಿಯಾದ ವಾತಾವರಣ ಕೊಡ್ತೇನೆ, ಆದರೆ ಕೆಲಸ ಜಾಸ್ತಿ ಇರ್ತದೆ, ಅವರು ಮಾಡೋ ದೇವರ ಕೆಲಸ ಅಂತ ಅವ್ರು ತಿಳ್ಕೊಳ್ಬೇಕು, ಎಡಪಡಿಕೆ ಅದಲ್ಲ. ಅವ್ರದ್ದು ಮೈಂಡ್ ಸೆಟ್ ಸೇಮ್ ಇದ್ದಾಗ ನಾನು ಹೇಳ್ಬೋದು ಅವ್ರ ಪರವಾಗಿ ಇದೆಲ್ಲ ಆಗಬೇಕು. ಆದರೆ ಅವ್ರ ಅತ್ತಿಗೂ ಸಕ್ಸಸ್, ಇಲ್ಲಾಂದ್ರೆ ಅವ್ರು ಫೇಲ್ಯೂರ್ ಅಲ್ಲ, ಎಡಪಡಿಕೆ ಫೇಲ್ಯೂರ್. ಸೊ ಆದ ಕಾರಣ ಅವರನ್ನು ಸಕ್ಸಸ್ ಮಾಡೋ ಜವಾಬ್ದಾರಿ ನಂದು. ನನ್ನ ಏನೆಲ್ಲ ಮಾಡ್ತಿದ್ದೇನೆ ನೀವು ಜಸ್ಟ್ ಇದು ಪಕ್ಷಿ ನೋಟ ಕೊಡ್ತಾ ಇದ್ದಾರೆ ಅಷ್ಟೇ. ಸ್ಟ್ರೆಂಥನಿಂಗ್ ಅಂಡ್ ರೀಫೋಕಸಿಂಗ್ ದ ಫಂಕ್ಷನ್ಸ್ ಆಫ್ ಪ್ರಸಾರಾಂಗ, ಈ ಮೂರು ಜಿಲ್ಲೆಗಳಲ್ಲಿ ಎಷ್ಟೋ ಸಾಧಕರಿದ್ದಾರೆ, ಶ್ರೀನಿವಾಸ ಮಲ್ಯನ್ ಹೇಳಿದೆಲ್ಲ, ಪುತ್ತೂರು ರಂಗರಾವ್ ಹೇಳಿದ್ರು, ಅವರ ಬಗ್ಗೆ ಅಥೆಂಟಿಕ್ ಅಥಾರಿಟಿ ಟು ರೈಟ್ ಅಪ್ ಅಂತ ಅರ್ಥ ಇಲ್ಲ. ಹತ್ತು ಗೆಜ್ ಇದೆ, ಈಗ ಹತ್ತು ಗೆಜ್ ಅಲ್ಲ, ವಾಲ್ಯೂಮ್ನೆಸ್ ಇದೆ. ಅದಕ್ಕೆ ಪ್ರಸಾರಾಂಗ ಈ ಲೋಕಲ್ ಕುಲಪತಿ ಬಂದ ಕಾರಣ ನಾ ಅಂತ ಆಸ್ಪಿರೇಷನ್ಸ್ ಅನ್ನು ರೆಸ್ಪೆಕ್ಟ್ ಮಾಡಬೇಕಾಗುತ್ತೆ. ಆಮೇಲೆ ಚೇರ್ಸ್ ಅಂಡ್ ಸ್ಟಡಿ ಸೆಂಟರ್ಸ್ ಅನ್ನು ಇವರು ಕಲ್ಲುರೇರಿರುವಂಥದ್ದನ್ನು ಮಾಡಿದ್ದಾರೆ. ಪ್ರಸನ್ನ ರೇ ಸಿಟಿಗೆಟ್ ಮಕ್ಕಳು ಬಹಳ ಅದಕ್ಕೆ ಬದ್ಧತೆಯಿಂದ ಕೆಲಸ ಮಾಡಿದ್ದಾರೆ. ಅದನ್ನು ಇಟ್ಕೊಂಡು ಸಣ್ಣ ಸಣ್ಣ ಚಾರ್ ಗಪ್ ಮಾಡಿ 20 ಕೋಆರ್ಡಿನೇಟರ್ ಬೇಡ, ಒಂದೇ ಫುಲ್ ಟೈಮ್ ಕೋಆರ್ಡಿನೇಟರ್ ರಿಟೈರ್ಡ್ ಆಗಿ ಪಂಡಿತರು ನನಗೆ ಮಾಡ್ತೇನೆ. ಅಲ್ಲಿ ಬ್ಯಾಕ್ಗ್ರೌಂಡ್ ಆಗ್ತದೆ, ಅಲ್ಲಿ ಎರಡು ಟೈಮ್ ಸ್ಟೇಟ್ ಇಟ್ಕೊಳ್ಳಿ, ಎರಡು ಕಂಪ್ ಇಟ್ಕೊಳ್ಳಿ, ನಾನು ಈ ಕನ್ ಸೇವ್ ಇದು ಮಾಡ್ಬೋದು. ತೊಟ್ಟೊತ್ತಿಗೆ ಯಕ್ಷಗಾನ ಕಲಾ ಏನಿಲ್ಲ ಅಂತಂದ್ರೆ ಹೋಗಿ ಕೆಟ್ಟ ಹಣ. ಸೊ ಅದಕ್ಕೆ ಇಂಡಿಪೆಂಡೆಂಟ್ ಆಗಿ ಮಾಡ್ಬೋದು. ಆಮೇಲೆ ಡಿಸ್ಟೆನ್ಸ್ ಎಜುಕೇಷನ್ ಕೂಡ ನಾವು ಇನ್ನೂ ಸ್ಟ್ರೆಂಥನ್ ಮಾಡ್ತೇವೆ. ನಾವು ಇಲ್ಲಿ ನಮ್ಮ ನನ್ನ ಸ್ನೇಹಿತರು ಅಂತ ಧರ್ಮ ಪ್ರಕಾಶ್ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾರೆ, ಇನ್ನೂ ಚೆನ್ನಾಗಿ ಕೆಲಸ ಮಾಡಬೇಕಾಗುತ್ತೆ. ಅವರಿಗೆ ಅವರಿಗೆ ಯಾರೇ ಬೇಕು ಅಸಿಸ್ಟೆನ್ಸ್ ಮಾಡ್ತಾರೆ. ಈಗ ಶಾರ್ಟ್ ಲೈನ್ ಅಡ್ವೈಸರಿ ಕಮಿಟಿ ನಡೆಯುತ್ತಿದೆ, ಅಡ್ವೈಸರಿ ಕಮಿಟಿಗೆ ಎಷ್ಟು ಅವಕಾಶ ಬೇಕಾದ್ರೆ ಹಾಕುವ, ಬಟ್ ಎನ್ಎಸ್ ಕಾಮೇಗೌಡ ಮಾತ್ರ ಇರಲೇಬೇಕು. ಯಾಕಂದ್ರೆ ಅವರು ಬಹಳ ಒಂದು ಇದರಲ್ಲಿ ಮಾಡ್ತಾರೆ, ಅವರು ಬರಬೇಕು. ಮತ್ತೆ ಉಳಿದ ಜನ ಬೇಕಾದ್ರೆ ನಾವು ರೀವ್ ಮಾಡೋ ಬೇರೆ ಚೇಂಜ್ ಮಾಡೋ, ನಿಮ್ಮ ರೆಕಮೆಂಡೇಶನ್ ಮೇಲೆ ನಾವು ಮಾಡುವ. ನಾನು ಯಾರು ತೆಗಿಬೇಕು ಅಂತ ಹೇಳಿಲ್ಲ, ಇರೋದು ಇರಬೇಕು ಹೇಳಿದ್ರೆ ಎನ್ ಎಸ್ ರಾಮೇಗೌಡ. ಯಾಕಂದ್ರೆ ಅವರು ತುಂಬ ಮಾತಾಡಿದ್ದಾರೆ, ನಮ್ಮ ವಿ ಸಿ ಸೆಲೆಕ್ಷನ್ ಮೀಟಿಂಗಲ್ಲಿ ಇದ್ದಾರೆ ಅಂತಲ್ಲ ಅವರು, ಅದು ಎಲ್ಲರೂ ತಿಳ್ಕೊಳ್ತಾರೆ. ಬಹಳ ಬುದ್ಧಿವಂತರನ್ನ ಯೂಸ್ ಮಾಡ್ಕೊಂಡು ಓ ಅವರ ಅಧಿಕಾರಿ ಅಲ್ವೇ ಅಲ್ಲ, ಆ ನಿಟ್ಟಿನಲ್ಲಿ ಅವರನ್ನು ಮನೆಯವರಿಗೆ ಭೇಟಿ ಮಾಡೋದು ಸನ್ನಿವೇಶವನ್ನು ಒದಗಿ ಮಾಡಿತು. ಸೊ ಅವರ ಮನಸ್ಸಿನ ಅಂತರಗಳ ಏನು ಅಂತ ಗೊತ್ತಾಗಿತ್ತು, ಸಚ್ಚೆ ಗಾಡ್ಲಿ ಪರ್ಸನ್. ಸೊ ಅಂಥವ್ರು ನಾನು ಸಹಾಯ ತಗೊಳ್ಬೇಕು ಅದಕ್ಕೆ. ಮತ್ತೆ ಕಾನೂನಾತ್ಮಕವಾಗಿ ಇಲ್ಲ ಅಂತ ಕೂಗು ಹೇಳಿಕೆ ಬರ್ತಾರೆ ನಮ್ಮ ಡಿಜಿಟಲ್ ಎಜುಕೇಶನ್, ಎಲ್ಲ ಕಾನೂನಾತ್ಮಕವಾಗಿದೆ. ಆದರೆ ಏನಂತಂದ್ರೆ ಈಗ ಹೊಸ ಗೈಡ್ಲೈನ್ ಬಂದಿದೆ, ನಾವು ಮೂರು ಮಾಡಬೇಕಿದೆ, ಮೂರು ಜಿಲ್ಲೆಗಳಲ್ಲಿ ಮಾತ್ರ ಆಗಬೇಕು, ಕೊಡಗು ಉಡುಪಿ ಮತ್ತೆ ದಕ್ಷಿಣ ಕನ್ನಡ, ಬೇರೆ ಕಡೆ ಹೋಗೋರು ಇಲ್ಲ. ಅದು ಕೂಡ ಇವರು ಕಾಪಾಡಿದ್ರು ಅವರು. ಈಗ ಕೆ ಎಸ್ ವೈ ಕೂಡ ಹೇಳ್ತಾ ಇದ್ದಾರೆ, ಇಲ್ಲ ನೀವೆಲ್ಲ ಮಾಡೋರಿಲ್ಲ, ಅದೊಂದು ಯೂನಿವರ್ಸಿಟಿ ಪೂರ್ತಿ ಅದಕ್ಕೆ ಕೊಡಿ. ಸೊ ಆಗ ಏನಾಗ್ತದೆ ಗೊತ್ತಿಲ್ಲ. ಹಾಗೆ ಪ್ರೊಫೆಸರ್ ಸಚ್ಚಿದಾನಂದ ಅವರ ಸಿಕ್ಕಿದ್ರು, ವಿ ಸಿ ಆರ್ ಜಿ ಎಚ್ ಎಸ್, ಅವ್ರು ಹೇಳಿದ್ರು ನೀವು ನರ್ಸಿಂಗ್ ಮಾಡ್ತೀರಿ ಸರ್, ಪಿ ಎಸ್ ಎಲ್ ಪಿ ಎಮ್ ಎಸ್ ಎಲ್ ಪಿ ಮಾಡ್ತೀರಿ ಸರ್, ಅದು ನಾವು ಮುಂದೆ ಸಾರ್ ಕೊಟ್ಬಿಡಿ ಸರ್. ಆಗ ನಾನು ಹೇಳಿದೆ ನಾನು ಇದನ್ನು ಕೊಟ್ಬಿಡ್ತೇನೆ, ತಮಾಷೆಗೆ ಆಗ್ತದೆ. ಯಾಕೆ ಅವರು ಇಲ್ಲೊಂದು ಕ್ಯಾಂಪಸ್ ಆಗ್ತದೆ ರಿಕ್ರೂಟ್ಮೆಂಟ್ ಆಳ್ವಾಸಲ್ಲಿ, ಆಗ ನನ್ನ ಜೊತೆಯಲ್ಲಿ ತುಂಬ ಮಾತಾಡಿದ್ರು. ಅದು ಯಾರು ನಾನೇ ತಮಾಷೆಗೆ ಹೇಳ್ತಾ ಇದೆ, ಇದೆಲ್ಲ ಯೋಚನೆಗಳು ಲವ್ ಥಿಂಕಿಂಗ್ ಇದೆ ಅಲ್ಲಿ. ಇಂಥದ್ದೊಂದು ನೀವು ಸುಮ್ಮನೆ ಬರೋದಿಲ್ಲ, ಪ್ರಯತ್ನ ನಡೆದ್ರೆ ನಮಗೆ ಇನ್ನೂ ಕಷ್ಟ ಇದೆ ಅಂತ ಹೇಳಿದ್ರು ನಾನು. ಹಾಗಾಗಿ ನಾವು ಡಿಜಿಟಲ್ ಎಜುಕೇಶನ್ ಅನ್ನು ಸ್ವಲ್ಪ ಮೋರ್ ಟ್ರಾನ್ಸ್ಪರೆಂಟ್ ಆಗಿ ನಾವು ಮಾಡ್ತೇವೆ ಅಂತ ಆಶ್ವಾಸನೆ ಕೊಡ್ತಾ ಇದ್ದೇನೆ. ಈಗ ಪೇಪರ್ ನಾನು ಎಲ್ಲ ಬಂದಿದ್ದು ನಾನು ನೀವು ಓದಿರ್ಬೋದು, ನನ್ನ ಗಮನಕ್ಕೆ ಬಂದಿದೆ. ಸೊ ಅದನ್ನು ನಾವು ಒಂದು ಸ್ಟ್ರಾಂಗ್ ಆಗಿ ಮಾಡ್ತೇವೆ. ಆಮೇಲೆ ಕಂಪ್ಲೀಷನ್ ಆಫ್ 400 ಮೀಟರ್ ಟ್ರ್ಯಾಕ್ ಅಂಡ್ ಗ್ಯಾಲರಿ, ಅದು ಕಂಪ್ಲೀಟ್ ಆಗದೆ ಇಂಟರ್ನ್ಯಾಷನಲ್ ಅವಶ್ಯಕತೆ ಕೊಡಬಾರ್ದು. ನಾನು ಸಿಂಧಿಗೆ ಮೇಲೆ ಎಲ್ಲ ಬಿಡ್ತಿರಲಿಲ್ಲ, ರಿಜಿಸ್ಟರ್ ಆಗ್ತಾ ಬಿಟ್ಟಿದ್ದೆ ನನಗೆ ಪವರ್ ಇಲ್ಲ, ಪವರ್ ಏನು ಮಾಡಿಲ್ಲ. ಸೊ ಅದು ಪ್ರಯಾರಿಟಿ, ಅಲ್ಲಿ ಕೋಟಿಗಟ್ಟಲೆ ಹಣ ಬಿತ್ತು, ಇಲ್ಲಿ ಅರ್ಧಂಬರ್ಧ ಮಾಡಿ ತಿರುಪತಿ ಕಟ್ ಮಾಡಿ ಹಾಗೆ ಮಾಡಿಟ್ಕೊಂಡ್ರೆ ನೆಕ್ಸ್ಟ್ ಬಂದ ಬಾಬಾರಿಗೆ ಕಷ್ಟ ಆಯ್ತಲ್ಲ. ನಾನೇನು ಮಾಡಿ ಅದನ್ನು ಸರಿ ಮಾಡ್ತೇನೆ, ಕೈ ಚಲಿ ಕೂತ್ಕೊಳ್ಳೋದಿಲ್ಲ ನಾನು, ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡ್ತಾ ಇದ್ದೇವೆ ನಾವು. ಯಾಕೆ ನನ್ನ ಟೀಮ್ ಆ ರೀತಿ ಇದೆ, ನಮ್ಮ ಜೊತೆ ಇದ್ದಾರೆ ಅದನ್ನು ಯಾರು ಹೇಳಿದ್ರು ವಂಡರ್ಫುಲ್ ಟೀಮ್ ಅಂತ ಮಲ್ಲಿಗೆ ಹೇಳ್ಕೊಂಡಿದ್ದೆ, ಅದು ಅದನ್ನು ನಾವು ಮಾಡ್ತೇವೆ.
ಅದನ್ನು ಬ್ಯಾಕ್ ತಗೊಳ್ಬೇಕು. ಬೆಳಗುವಲ್ಲಿ ಪಿ ಜಿ ಶಂಕರ ಆಗಬೇಕು ಅನ್ನೋ ಹೋರಾಟದ ಶಿವಶಂಕರ ಮೂರ್ತಿ ಅವರಿರುವಾಗ, ಆ ನಂತರ ಏಕಾಏಕಿ ಅಡ್ವಾನ್ಸ್ ಸೈನ್ಸ್ ಸೆಂಟರ್ ಅಂತ ಆಯ್ತು ಸಂತೋಷ. ಆ ಸೈನ್ಸ್ ಸೆಂಟರ್ ಮಾಡಬೇಕಾದ್ರೆ 20 ಕೋಟಿ ಬೇಕು, ಪೂನಾ ಜೊತೆ ನಾನು ಕಂಪ್ಲೀಟ್ ಮಾಡಲ್ಲ. ಆದ್ರೆ ಹಿಂದಿನ ಕುಲಪತಿಗೆ ಅವಮಾನ ಮಾಡಲಿಕ್ಕೆ ಇಷ್ಟ ಇಲ್ಲ, ಅದಕ್ಕೆ ನಾನು ಸೈನ್ಸ್ ಸೆಂಟರ್ ಒಂದು ಬ್ಲಾಕ್ ಅನ್ನು ಮಾಡ್ತೇನೆ ಅಲ್ಲಿ. ಮತ್ತೆ ಪಿ ಜಿ ಸೆಂಟರ್ ಉಡುಪಿ ಅವರ ಆಸ್ಪಿರೇಷನ್ಸ್ ಅಲ್ಲಿ ಕೂಡ ಕೆಲವು ಪಿ ಜಿ ಕೋರ್ಸಸ್ ಮಾಡಿ ಅಲ್ಲಿ ಜನರಿಗೆ ನಾನು ಸಹಾಯ ಮಾಡಬೇಕಾಗುತ್ತೆ. ಲೋಕಲ್ ಕುಲಪತಿ ಆಗಿ ಬಂದು ಆ ಆಸ್ಪಿರೇಷನ್ಸ್ ಅನ್ನು ಗೌರವಿಸಬೇಕಾಗುತ್ತೆ. ಹಾಗೆ ವಿನ್ ವಿನ್ ಸಿಚುವೇಶನ್. ಹಾಗಾಗಿ ಬೆಳಗುವೆ ನಾವು ಅಲ್ಲಿ ಕೆಲಸ ಮಾಡಲೇಬೇಕು, ಪ್ರಾರಂಭ ಆಗಿದೆ. ಅದನ್ನು ಅದು ಮಂದಗತಿಯಲ್ಲಿ ಸಾಕ್ತಾ ಉಂಟು ಬೇರೆ ಬೇರೆ ಕಾರಣಕ್ಕೆ. ಅದಕ್ಕೆಲ್ಲ ಗೊತ್ತಾಗಿದೆ ಕಾಯಿಲೆ ಏನು ಅಂತ. ಅದಕ್ಕೆಲ್ಲ ಸಿರಪ್ ಸಾಕಾಗೋದಿಲ್ಲ, ಸಣ್ಣ ಆಪರೇಷನ್ ಆಗಬೇಕು ಮಾಡಿ ಅಲ್ಲಿ ಕೆಲಸ ಎಲ್ಲ ಪೇಷಂಟ್ ಆಗುತ್ತೆ. ಸೋ ಕಾಲ್ಡ್ ಇಂಟರ್ನ್ಯಾಷನಲ್ ಸ್ಟೂಡೆಂಟ್ ಹಾಸ್ಟೆಲ್ ಅಂತ ಇದೆ, ಅದು ಕೂಡ ಅದಕ್ಕೆ ಒಂದು ಕಾಯಕಲ್ಪ ಕೊಡ್ತೇವೆ. ಅಲ್ಲಿ ಏನಾಗುತ್ತೆ ಅಂತಂದ್ರೆ ಒಂದು ಬ್ಲಾಕಲ್ಲಿ ಈಗಿರುವ ವಿದ್ಯಾರ್ಥಿಗಳನ್ನು ಹಾಕ್ತೇವೆ. ಸೊ ಅಲ್ಲಿ ಡೆವಲಪ್ಮೆಂಟಲ್ಲಿ ಕೊಡುವ ಹಣ ಆಗ್ತದೆ. ಕಾಸ್ಟ್ ಸೇವ್ ಇಸ್ ಮನಿ ಸೇವ್, ಮನಿ ಸೇವ್ ಇಸ್ ಮನಿ ಯಾರು ಕೇಳಿ ಇದು ಮಾಡ್ತದೆ. ಮತ್ತೊಂದರಲ್ಲಿ ರೀಸರ್ಚ್ ಸ್ಕಾಲರ್ಸ್ ಅಥವಾ ಯಾರಿಗೆಲ್ಲ ಅಕಮಡೇಷನ್ ಅದನ್ನು ಮಾಡುವ. ಮತ್ತೊಂದಕ್ಕೆ ಯಾವ್ದೊಂದು ಡಿಪಾರ್ಟ್ಮೆಂಟ್ಗೆ ಶಿಫ್ಟ್ ಮಾಡುವವರು, ಆಗ ನಾನು ಹಣ ಹಾಕುವವರು. ಇಂಟರ್ನ್ಯಾಷನಲ್ ಹಾಸ್ಟೆಲ್ ನಾನು 1 ವಯಸ್ಸಾಗಲಿ ನೋಡೋದು ಹಣ ಇದೆ, ನಾನು 10 ಕೋಟಿ ಕೊಡಲಿಕ್ಕಿದೆ. ಅದು ಇನ್ನೊಂದು ವಾರದಲ್ಲಿ ಬರುತ್ತೆ, ಸಿ ಎಂ ಹತ್ರ ಮಾತಾಡಿದೆ. ಸೊ ಅದಕ್ಕೆ ಅಷ್ಟು ಮಾತ್ರ ಪೆಂಡಿಂಗ್ ಇಲ್ಲ, ಅದಕ್ಕೆ ಮಾತ್ರ ಕೊಡ್ತಾರೆ ಅವರು, ಬೇರೆ ಯಾವುದು ಕೊಡಲ್ಲ. ಅದು 10 ಕೋಟಿ ಅವರು ಕೊಟ್ಟರೆ ಕೆಲಸ ಆಗಿರೋದು, ನನಗೆ ಸಂಬಂಧ ಇಲ್ಲ. ಇನ್ನು ಮಾಡಬೇಕಾದ್ರೆ ನಮ್ಮ ಒಳಗಿನ ಹಣ ಕೊಡಬೇಕು. ಎಷ್ಟೋ ಜನ ಇ ಎಂ ಇಲ್ಲ, ಅದಕ್ಕಾಗಿ ಅದೇ ಹೆಚ್ಚಿನ ಕೊಟ್ಟಿಗೆ ಮಕ್ಕಳಿಗೆ ಆಗುತ್ತೆ. ನನ್ನ ನೋವಿನ ಸ್ವಲ್ಪ ಜ್ವರ ಬರ್ತಾ ಉಂಟು ಅಂತ ಹೇಳ್ತೇನೆ. ನನಗೆ ಜ್ವರ ಯಾವ ಕಾಯಿಲೆ ಅನ್ನೋದು ಗೊತ್ತಿಲ್ಲ, ಏಡ್ಸ್ಬೋದು. ಹಾಗೆ ಎಂತದ್ದು ನಾನು ಇನ್ನೂ ಡಾಕ್ಟರ್ ಸರ್ಟಿಫಿಕೇಟ್ ತಗೊಳ್ಬೇಕು ಅಂತ ಡಾಕ್ಟರ್ಸ್ ಕೊಡ್ತಾರೆ. ಎಂತ ಕಾಯಿಲೆ ಅದರದು ಸಿಕ್ಕಿದೆ, ಸಿಂಪ್ಟಮ್ ಸಿಕ್ಕಿದೆ. ಸೊ ಅದು ಆದ ಕಾರಣ ಕೊನೆಗೆ ನಾನು ಏನ್ ಹೇಳ್ತೇನೆ ಅಂತಂದ್ರೆ, ನೆವರ್ ಟ್ರೀಟ್ ದ ಸಿಂಪ್ಟಮ್ ಬಟ್ ದ ಡಿಸೀಸ್. ಜ್ವರ ಜ್ವರಕ್ಕೆ ಔಷಧ ತಗೊಳ್ಳೋದಿಲ್ಲ ನಾನು, ಕಾಯಿಲೆ ಏನು ಅಂತ ನೋಡ್ಕೊಂಡೇ ಮಾಡ್ತಾರೆ. ರಿಲೇಷನ್ಶಿಪ್ಸ್ ಮ್ಯಾಟರ್. ನಾನು ಹಣಕಾಸು ಅಧಿಕಾರಿ ಆಗಿರುವಾಗ ನನಗೆ ಫೈನಾನ್ಸ್ ಏನು ಗೊತ್ತಿಲ್ಲ, ಮಲ್ಲಿಗೆ ಅಂತಾನೆ ಗೊತ್ತಿಲ್ಲ, ಅದೇ ಗೊತ್ತಿಲ್ಲ. ಹಾಗಾದ್ರೆ ನೀವು ಹೇಗೆ ಸಕ್ಸಸ್ ನಾನೇ ಹೇಳಿಲ್ಲ, ನಾನು ಸಕ್ಸಸ್ ನಾನು ಹೇಳಿಕೊಳ್ಳೇ ಇಲ್ಲ, ಇನ್ನೊಬ್ಬರು ಹೇಳಿದ್ದಕ್ಕೆ ಒಂದು ಉತ್ತರ ಅಷ್ಟೇ. ಅಲ್ಲಿ ಏನಾದ್ರೆ ಕಲ್ಲುರಾಯರು ಹೇಳಿದ್ರು, ನನ್ನ ನಾನ್ ಟೀಚಿಂಗ್ ಸ್ಟಾಫ್ ಅಭಿಮಾನಿಗಳಲ್ಲಿ ಇದ್ದಾರೆ, ಅವರು ಹೇಳ್ತಾರೆ ಕಾಲಿ ಸಂಬಂಧಗಳು ಆ ಮಾತಿನ ಮೂಲಕವೇ ನಾವು ಮಾಡ್ಕೋಬಹುದು ಸಂಪಾದಿಸಿದ್ರೆಲ್ಲ. ಸೊ ಎಚ್ ಆರ್ ಸ್ಕಿಲ್ ನಾನು ಕಲ್ತದ್ದು ಸಂಶೋಧನೆ ಮಾಡಿದ್ದು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಯಾಕಂದ್ರೆ ಸ್ನೇಹಿತರು ವಿಜಯ ರಾಜಲ್ಲಿದೆ, ಅವ್ರಿಗೆ ಗೊತ್ತಿದೆ ಫೈನಾನ್ಸ್ ಅಲ್ಲಿ ನಮ್ಮನ್ನೆಲ್ಲ ಮಾಡಿದ್ದಾರೆ ಸಂತಸ್. ಸೊ ಆದ ಕಾರಣ ರಿಲೇಷನ್ ಸಂಬಂಧಗಳು ಬಹಳ ಮುಖ್ಯ.